आधारं सर्वविद्यानां हयग्रीवमुपास्महे व्यासं वसिष्ठनप्तारं शक्तेपौत्रमकल्मषं पराशरात्मजं वन्दे सुखदातन्तपोनिधिं व्यासाय विष्णुरूपाय व्यासरूपाय विष्णवे नमो वै ब्रह्मनिधये वासिष्ठाय नमो नमः सम्यग्ज्ञाय कलापेन महता भारतेन च उपब्रह्मित वेदाय नमो व्यासाय विष्णवे मुनिं स्निग्धाम्बुदाभासं वेदावासं मकल्मषं वेदव्यासं सरस्वत्यावासं व्यासं नमाम्यहं नमोस्तुते व्यास विशालबुद्धे फुल्लारविन्दायत पत्रनेत्राय नत्वया भारत तैलपूर्णः प्रज्वालितो ज्ञानमय प्रदीपः जडान्धवज्रोन्मत्तं तमोभूतं जगद्भवेति यदि ज्ञानहुताशेन त्वया नोज्ज्वलितं भवेति धर्मार्थकाममोक्षार्थी समासव्यासकीर्तनैः त्वया भारतहूर्येण नृणां विधिहतन्तमहाप्रपन्नपारिजाताय वेत्ततोत्रैकपाणि ज्ञानमुद्राय कृष्णाय गीतामृतदुहे नमः कृष्णं कमलपत्राक्षं पुण्यश्रवणकीर्तनं वासुदेवं जगद्योनिं नमोमि नारायणं हरिं कृष्णाय यादवेन्द्राय ज्ञानमुद्राय योगिने नाथाय रुक्मिणीशाय नमो वेदान्तवेदिने सारथ्यमर्जुनस्याजौ कुर्वन् गीतामृतं ददौ लोकत्रयोपकाराय तस्मै कृष्णात्मने नमः करकमलनिदर्शितात्ममुद्रः परिकलितोन्नतपर्हिचूडः इतरकरगृहीतवेत्रतोत्रो मम हृदि सन्निधिमातनोतु शौरिः अग्रे कृत्वा कमपि चरणम् जानुनैकेन तिष्ठन् पश्चात्पार्थम् प्रणय सजुषः चक्षुषा वीक्षमाणः सव्येतोत्रम् करसरसुजे दक्षिणे ज्ञानमुद्राम् आविभ्राणो रथमधिवसन् पातु नः पार्थसूतः मलनिर्मोचनम् पुंसाम् जलस्नानम् जने जने सकृद्गीताम् भजस्नानम् संसारमलमोचनम् गीता सुगीता कर्तव्या किमन्यैः शास्त्रविस्तरैः यः स्वयम् पद्मनाभस्य मुखपद्माद्विनिःसृता सर्वशास्त्रमयी गीता सर्वधर्ममयो मनुः सर्वतीर्थमयी गङ्गा सर्वतत्त्वमयो हरिः गीता गङ्गा च गायत्री गोविन्देति हृदि स्थिते चतुर्गकारसंयुक्ते पुनर्जन्मन विद्यते यस्मिन् प्रसादु सुमुखे कवयोऽपि ते ते शास्त्राण्यशास्त्रिहयम् महिमाश्रयाणि कृष्णेन येन हरिणा स्वयमेव गीतम् शास्त्रस्य तस्य किमिहास्ति परम् नु शास्त्रम् न वेदान्ताच्छास्त्रम् न मधुमथनात्तत्त्वमधिकम् न तद्भक्तात्तीर्थम् न तद्विमतात् सात्विकपदम् न सत्त्वादारोग्यम् न बुधवचनात् बोधमधिकम् न मुक्ते सौख्यम् न द्वयवचनतो क्षेमकरणम् दुर्विज्ञानैः नियमगहनैः दूरविश्रान्तिदेशैः बालानर्हैः बहुविरयणैः शोचताम् न सुबन्धाः निष्पत्योऽहम् निजपदमसौ नेतु कामस्वभूम्ना सत्पाथेयम् किमपि विदधे सारथिः सर्वनेता अनुचितपदवीभिश्चिन्तयित्वा प्रयातानि अलमलमतिमात्रत्रासु चिन्ताविषादैः उपनिषदमुदाराम् उद्वमन् पाण्डवार्थम् शरणमुपगतः न स्त्रायते शार्ङ्गधन्वा भीष्मद्रोणतटा जयध्वजल गान्धारनीलोत्पला शल्यग्राहवती कृपेण वहिनी कर्णेन वेलाकुलः अश्वत्थामविकर्णघोरमकरा दुर्योधनावर्तिनिः सोत्तीर्णा खलु पाण्डवैर्णनदी कैवर्तके केशवे जोतेल् हेळि नारायणम् नमस्कृत्य नरम् चैव नरोत्तमम् देवीम् सरस्वतीम् व्यासम् ततो जयमुदीरयेत् धर्मक्षेत्रे कुरुक्षेत्रे समवेतायुयुत्सवः मामकाः पाण्डवाश्चैव किमकुर्वत सञ्जयः यत्र योगेश्वरः कृष्णो यत्र पार्थो धनुर्धरः तत्र श्रीर्विजयो भूतिः
ध्रुवानी चर्मचर्मम श्रीकृष्णाय परब्रह्मणे नमः। ತಮಗೆಲ್ಲರಿಗೂ ವಂದನೆಗಳು. ಇಂದು ಮೂರನೆಯ ಈ ಪ್ರವಚನದಲ್ಲಿ ಅರ್ಜುನ ವಿಷಾದವನ್ನು ಇನ್ನಷ್ಟು ವಿಸ್ತರಿಸಿ ಅವನು ಕೇಳಿದ ಆರಂಭಿಕ ಪ್ರಶ್ನೆಗೆ ಒಟ್ಟಿನಲ್ಲಿ ಎಲ್ಲಿ ಗೀತೆಯಲ್ಲಿ ಉತ್ತರವಿದೆ ಅದು ಒಂದೇ ಕಡೆಯಲ್ಲಿ ಬರುವಂತೆ ಇಂದಿನ ಪ್ರವಚನದಲ್ಲಿ ಮೊದಲು ನಿರೂಪಣೆಯನ್ನು ಮಾಡಿ ಅದರ ಮೇಲೆ ಅನೇಕರು ಬುದ್ಧಿಜೀವಿಗಳು ಅಂತ ಕರೆದುಕೊಳ್ಳುವ ಇಂದಿನ ಕೆಲವು ಭ್ರಷ್ಟರು, ನಮಗೆ ಬುದ್ಧಿ ಇಲ್ಲ ಅವ್ರಿಗೆ ಮಾತ್ರ ಇದೆ, ವಿಚಾರವಾದಿಗಳು ಅಂತ ಅವರು ತಿಳ್ಕೊಂಡಿದ್ದಾರೆ, ನಮಗೆ ವಿಚಾರವಿಲ್ಲ. ಭಂಡಾರಿಕೇರಿ ಮಠಾಧೀಶ್ವರರು ಕೆಲವು ದಿವಸಗಳ ಹಿಂದೆ ನನಗೆ ಸನ್ಮಾನವನ್ನು ಮಾಡಿ ಚಿಂತನ ವಿಚಕ್ಷಣ ಅಂತ ಟೈಟ್ಲ್ ಕೊಟ್ಟರು, 25,000 ರೂಪಾಯಿ ನಗದು ಬಹುಮಾನ, ಅದರ ಜೊತೆಗೆ ಇನ್ನೂ ಪದಾರ್ಥಗಳನ್ನು. ಇದು ಲೋಕಕ್ಕೆ ಇನ್ಯಾತಕ್ಕೆ ಹೇಳ್ತೇವೆ ಅಂದರೆ ಚಿಂತನವೆಂಬುದು ನೀವು ನಿಮ್ಮ ಸ್ವಘೋಷಣೆಯಿಂದ ಮಾಡಿಕೊಂಡ್ರೆ ಬರೋದಿಲ್ಲ, ನಿಮ್ಮ ಅನುಷ್ಠಾನದಲ್ಲಿ ಬರಬೇಕು. ಬುದ್ಧಿಗ್ಲಾನಿ ಧರ್ಮಗ್ಲಾನಿ ಇದು ಬಹಳ ಸುಲಭವಾಗಿ ಆಗೋಗುತ್ತೆ ಜೀವನದಲ್ಲಿ, ಅದು ಯುಗಕ್ಷಯದ ಸೂಚನೆ. ಬುದ್ಧಿವಂತರೆಂಬುವರಿಗೆ ಬುದ್ಧಿ ಕಳೆದು ಹೋಗಿ ಕಳೆದು ಹೋದ ಬುದ್ಧಿಯವರೇ ತಮ್ಮನ್ನು ಬುದ್ಧಿಜೀವಿಗಳು ಅಂತ ಕಳೆದುಕೊಳ್ಳುವುದಕ್ಕಿಂತ ಒಂದು ಯುಗ ಮುಗೀತಾ ಇದೆ ಎನ್ನುವುದಕ್ಕೆ ಬೇರೆ ಸೂಚನೆ ಇಲ್ಲ. ಭೀಷ್ಮನಿಗೆ, ದ್ರೋಣನಿಗೆ, ಕೊನೆಗೆ ಅರ್ಜುನನಿಗೆ, ಧರ್ಮರಾಜನಿಗೆ, ಕೌರವರನ್ನು ಬಿಟ್ಟುಬಿಡಿ, ಪಾಂಡವ ಕುಲದಲ್ಲಿಯೂ ವೀರೋತ್ತಮನಾದ ಅರ್ಜುನನಿಗೆ ಒಂದು ಭ್ರಾಂತಿ ಉಂಟಾಯಿತು. ಆ ಭ್ರಾಂತಿಯ ನೀಗುವಿಕೆಗೋಸ್ಕರವಾಗಿ ಭಗವದ್ಗೀತೆ ಅವತಾರ. ಆದ್ದರಿಂದ ಅರ್ಜುನ ವಿಷಾದ ಯೋಗವನ್ನು ನೀವು ಗಂಭೀರವಾಗಿ ಪರಿಗಣಿಸದೇ ಇದ್ದರೆ ಇಲ್ಲಿ ಒತ್ತಿಗೆ ಏನಾದರೂ ಒಂದು ಕೊಡಬೇಕು, ಗಾಳಿಗೆ ಹಾರಿಬಿಡುತ್ತೆ ಅದು, ಇಲ್ಲ ಒಂದು ಅಡ್ಡುಪಟ್ಟಿ ಇದ್ದಾಗಬೇಕು. ಇಲ್ಲ ಇಲ್ಲ ಮಾಡ್ತೇನೆ ಬಿಡಿ, ಇದನ್ನು ಇಲ್ಲಿ ಕೆಳಗಿಟ್ಬಿಡ್ತೇನೆ, ಇದನ್ನು ಹೇಗಿಟ್ಕೊಳ್ತೇನೆ, ಈ ಪೀಠ ಎತ್ತರವಾದ್ರಿಂದ ಪ್ರಾಬ್ಲಮ್ ಇದು, ತುಂಬ ಎತ್ತರಕ್ಕೆ ಇರೋರಿಗೆ ಬರುವಂಥ ಗಂಡಾಂತರ ಇದು. ಆಯಿತು, ವ್ಯಾಸಪೀಠ ತಂದಿದ್ದೇನೆ. ಅರ್ಜುನನಿಗೆ ಏನು ತೊಂದರೆ ಉಂಟಾಯಿತು ನಿನ್ನೆ ಪೂರ್ತಿ ಹೇಳಲಿಲ್ಲ, ಆರಂಭಕ್ಕೆ ನಿಂತು ಹೋಯ್ತು ಅದು, ಉಪನ್ಯಾಸದ ವೇಳೆ ಆಯಿತು, ಇವತ್ತು ಪ್ರಾರಂಭ ಮಾಡ್ತೇನೆ. ಎರಡು ಸೈನ್ಯದ ಮಧ್ಯದಲ್ಲಿ ನನ್ನ ರಥವನ್ನು ನಿಲ್ಲಿಸು, ಕೃಷ್ಣನಿಗೆ ಅಪ್ಪಣೆ ಮಾಡಿಬಿಟ್ಟ ಹುಜೂರ್ ಸಾಹೇಬರು ಟಾಂಗಾ ಸಾಹೇಬಿಗೆ ಹೇಳೋ ಹಾಗೆ, ತಗೊಂಡು ಹೋಗಿ ರಥದ ಎರಡು ಸೈನ್ಯದ ಮಧ್ಯದಲ್ಲಿ ನಿಲ್ಲಿಸು. ಅದಕ್ಕೇನು ಕಾರಣ? ಯಾವದೇತಾನ್ ನಿರೀಕ್ಷೇಹಂ ಯೋದ್ಧು ಕಾಮಾನ್ ಅವಸ್ಥಿತಾಹಂ. ಯಾರ ಜೊತೆಯಲ್ಲಿ ಯುದ್ಧ ಮಾಡಬೇಕು, ಯಾರು ನನ್ನ ಜೊತೆಯಲ್ಲಿ ಯುದ್ಧ ಮಾಡೋಕ್ಕೆ ಬಂದಿದ್ದಾರೆ ಅವರನ್ನು ನೋಡ್ತೇನೆ. ನಿಂತ ಕಡೆಯೇ ಕಾಣಿಸೋದಿಲ್ವೇ, ದೆವ್ವ ನಿಂತಾಗ ನಿಂತಿದ್ದಾರೆ ಎಲ್ಲರೂ. ಅವನಿಗೆ ಕಳ್ಳ ಅರ್ಜುನ, ಮಹಾಕಳ್ಳ, ಕೃಷ್ಣನ ಎದುರಿಗೆ ಬಾಯಿ ಬಿಡಿಯೋ ಹಾಗಿಲ್ಲ. ಇದು ಯುದ್ಧದಲ್ಲಿ ಓಡಿ ಹೋಗಬೇಕು ಅಂತ ಹೇಳಬೇಕು ಅಂತ ಅವನ ಮನಸ್ಸು ಈಗಾಗಲೇ ಅರ್ಧಂಬರ್ಧ ತೀರ್ಮಾನಕ್ಕೆ ಬಂದಿದೆ, ಅದನ್ನು ಹೇಳೋಕೆ ಧೈರ್ಯವಿಲ್ಲ. ಉಪಾಯದಲ್ಲಿ ಹೇಳಿ ಅಲ್ಲಿ ನಿಲ್ಲಿಸು ನೋಡೋಣ ಅನ್ನೋದು, ಆಟ ಆಡೋದು, ಕೊನೆಯಲ್ಲಿ ನಾವು ಓಡಿ ಹೋಗ್ತೇನೆ ಅನ್ನೋದು, ಅದಕ್ಕೆ ಪೀಠಿಗೆ ಹಾಕ್ತಾ ಇದ್ದಾನೆ. ತಾನ್ ಸಮೀಕ್ಷ ಸ ಕೌಂತೆಯ ಅವೇಕ್ಷೆ ಅಂತ ಮೊದಲು ಹೇಳ್ದ, ಸಮೀಕ್ಷ ಅಂತಿಲ್ಲಿ ಹೇಳಿದರು. ಕಣ್ಣು ಸರಿಯಾಗಿಲ್ಲದೆ ಇದ್ರೆ ನೀವು ಏನನ್ನು ನೋಡಿದರೂ ಸರಿಯಾಗಿ ಕಾಣಿಸೋದಿಲ್ಲ. ಫಸ್ಟ್ ಬೆಂಚಲ್ಲಿ ಕೂಡ್ತಾ ಇದ್ರು ವಿದ್ಯಾರ್ಥಿಗಳು, 11 ಗಂಟೆ ಕ್ಲಾಸು, ಮುರುಘಾಮಠದಲ್ಲಿ ಧಾರವಾಡದಲ್ಲಿ ಮುದ್ದೆಗಿದ್ದೆ ತಿನ್ಕೊಂಡು ಬಂದು ಕೂತಿರೋರು, ವೈಡ್ ಓಪನ್ ಐಸ್. ಏನಯ್ಯ ತಿಳಿತಾ ಇದೆಯೇ? ತಿಳಿತಾ ಇದೆ ಸರ್. ಕಣ್ಣು ತೆಗೆದೇ ನಿದ್ದೆ ಮಾಡುವ ವಿದ್ಯಾರ್ಥಿಗಳು, ಫ್ರಂಟ್ ಬೆಂಚಲ್ಲಿ ಕೂತಿದ್ದಾನೆ, ಓಡಿ ಬಂದು ನಡ್ಕೊಂಡು ಬಂದಿದ್ದಾನೆ ಬಸ್ ಇಲ್ಲ ಆಗಿನ ಕಾಲ. ಕಣ್ಣು ತೆಗೆದೇ ಕಣ್ಣು ಕಾಣಿಸೋದಿಲ್ಲ, ಕಿವಿ ತೆರೆದೇ ಕಿವಿ ಕೇಳಿಸೋದಿಲ್ಲ. ಯಾಕೆ? ಅದರ ಸ್ವಿಚ್ ಇರುವುದು ಮನಸ್ಸಿನಲ್ಲಿ.
ಮನಸ್ಸಿನಲ್ಲಿ ಸ್ವಿಚ್ ಇದೆ, ಆ ಮನಸ್ಸು ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಕಣ್ಣು ಕಿವಿ ಮೂಗು ಇಂದ್ರಿಯಗಳೆಲ್ಲ ಯದ್ವಾ ತದ್ವಾ ನೋಡ್ತೇವೆ. ಒಬ್ಬ ಸತ್ತೋದ ಮೇಲೆಯೂ ಕಣ್ಣು ತೆರೆದೇ ಇರುತ್ತದೆ, ಹೆಣಕ್ಕೂ ಕಣ್ಣಿದೆ, ಹೆಣಕ್ಕೂ ಕಿವಿ ಇದೆ, ಹೆಣಕ್ಕೂ ಚರ್ಮವಿದೆ ಸುಡೋ ತನಕ. ಆದರೂ ಯಾವುದೇ ಜ್ಞಾನ ಯಾತಕ್ಕಿಲ್ಲ ಅಂದರೆ ಮನಃಷ್ಠಾನಿ ಇಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ ಶರೀರಂ ಯದವಾಪ್ನೋತಿ ಯಚ್ಚಾಪಿ ಉತ್ಕ್ರಾಮತೀಶ್ವರ ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾಶಯಾನಿ. ಇವೆಲ್ಲ ಗೀತೆ ಓದಿದ್ದೀರಿ, ಶ್ಲೋಕ ತುಂಬ ಸಂತೋಷ. ನಾ ಹೇಳಿದ ಜೊತೆಗೆ ಶ್ಲೋಕ ನೀವು ಗುರುತು ಹಚ್ಚಿಬಿಟ್ಟು ಅರ್ಥ ಆಗಿಬಿಡುತ್ತೆ. ಅದು ಒಬ್ಬ ಸತ್ತ ಕೂಡಲೇ ಅವನ ಆತ್ಮ ಜೊತೆಯಲ್ಲಿ ಮನಸ್ಸೆಂಬುದು ಅವನ ಜೊತೆಯಲ್ಲಿ ಹೋಗಿಬಿಡ್ತದೆ, ಅದನ್ನು ಎಳ್ಕೊಂಡೇ ಹೋಗ್ತಾನೆ. ಮನಸ್ಸು ಹೋದ ಕೂಡಲೇ ಇದು ಪ್ಯಾಕೇಜು, ಕಣ್ಣು ಕಿವಿ ಮೂಗು. ಮನಃಷ್ಠಾನಿ ಇಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಆಗ ಕಣ್ಣು ಹೊರಗಿನ ಕಣ್ಣಿದ್ರೂ ಕಾಣಿಸೋದಿಲ್ಲ, ಶಕ್ತಿ ಹೋಗಿರ್ತದೆ, ಮನಸ್ಸು ಹೋಯಿತು. ಸೊ ಟೇಕ್ ಕೇರ್ ಆಫ್ ಯುವರ್ ಮೈಂಡ್, ದ ಮೈಂಡ್ ವಿಲ್ ಟೇಕ್ ಕೇರ್ ಆಫ್ ಯುವರ್ ಐಸ್, ಯುವರ್ ಇಯರ್ಸ್. ಈ ಸಂಸ್ಕಾರವೆಲ್ಲ ಮನಸ್ಸಿಗೆ, ಅರ್ಧಕ್ಕಿಂತ ಹೆಚ್ಚು ಭಗವದ್ಗೀತೆ ಇರುವುದೇ ಈ ಮನಸ್ಸಿನ ಸಂಸ್ಕಾರಕ್ಕೆ. ಆದ್ದರಿಂದ ಈಗ ನೋಡ್ತಾನೆ, ಸಮೀಕ್ಷಸ ಕೌಂತೇಯ ಸರ್ವಾನ್ ಬಂಧೂನ್ ಅವಸ್ಥಿತಾನ್. ಎಲ್ಲ ಬಂಧುಗಳು ನಿಂತಿದ್ದಾರೆ. ಕೃಪಯಾ ಪರಯಾ ವಿಷ್ಟೋ ವಿಷೀದಂ ಇದಮಬ್ರವೀತ್. ಇಲ್ಲಿ ಅವನಿಗೆ ಮನಸ್ಸು ವಿಕಾರವಾಯಿತು. ಮನಸ್ಸು ವಿಕಾರವಾಗುವುದು ಅಂದರೆ ಅದು ಹೇಗಿರಬೇಕೋ, ದೇಶಕಾಲ ವರ್ತಮಾನದಲ್ಲಿ ಹೇಗೆ ನಡೆಯಬೇಕೋ ಹಾಗೆ ಇಲ್ಲದೇ ಇರುವುದಕ್ಕೆ ವಿಕೃತಿ ಅಂತ ಹೆಸರು. ಬೆಳಗ್ಗೆ ಹಾಲು ಕಾಯಿಸಿರ್ತೀರಿ, ಹಾಲನ್ನು ಅದೇ ದ್ರವಿವೆ, ಮಧ್ಯಾಹ್ನ ಕಾಯಿಸಿರೋದಿಲ್ಲ, ಸುಡು ಬೇಸಿಗೆ ಬಿಸಿಲು, ಸಾಯಂಕಾಲ ನೋಡ್ತೀರಿ ವಿಕೃತಿ. ನೋಡಿ ಕಾಲ, ಮನಸ್ಸು ಹಾಗೆಯೇ. ಇದು ನವನೀತ ತಾಜಾ ಬೆಣ್ಣೆ. ಈ ನವನೀತ ಶಬ್ದಕ್ಕೆ ವೇದದಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ಈ ತುಪ್ಪ ಅಂದ್ರೇನು, ಬೆಣ್ಣೆ ಅಂದ್ರೇನು, ಗಟ್ಟಿ ತುಪ್ಪ ಅಂದ್ರೇನು, ತಿಳಿ ತುಪ್ಪ ಅಂದ್ರೇನು, ಇದೆಲ್ಲ ಮನಸ್ಸಿಗೆ ಹೇಗೆ ಸಂಕೇತ? ವೇದದಲ್ಲಿ ಬೇಕಾದಷ್ಟು ಕೊಟ್ಟಿದ್ದಾರೆ. ವೇದದಲ್ಲಿರೋದೆಲ್ಲ ಯೋಗ ನಮಗೆ ಅರ್ಥ ಆಗೋದಿಲ್ಲ. ಅದರಲ್ಲಿ ಅತ್ಯಂತ ತಿಳಿಯಾದ ತುಪ್ಪ ಏನಿದೆಯಲ್ಲ, ಅಗ್ನಿಪುರುಷನಿಗೆ ಗಟ್ಟಿ ತುಪ್ಪ ಹಾಕಬಾರದು. ಹಾಗೆ ತಿಳಿಯಾದ ಮನಸ್ಸು ಏನಿದೆಯಲ್ಲ, ಪರಿಶುದ್ಧವಾದದ್ದು, ಅದನ್ನು ಕೃಷ್ಣ ಬಯಸ್ತಾನೆ. ನವನೀತವನ್ನು ಕೃಷ್ಣ ಬಯಸೋದು ಆ ಪರಿಶುದ್ಧ ಮನಸ್ಸು. ಇಲ್ಲಿ ಕೃಷ್ಣ ಕೂತಿದ್ದಾನೆ ಸಾರಥಿಯಾಗಿ. ಇವನ ಮನಸ್ಸು ವಿಕಾರವಾಯಿತು, ಕೃಷ್ಣನಿಗೆ ಅರ್ಪಿತವಾಗದೇ ಇರುವಂತಹ ಮನಸ್ಥಿತಿಯಾಯಿತು. ಕೃಪಯಾ ಪರಯಾ ವಿಷ್ಟ. ಇದಕ್ಕೆ ಕೃಪೆ ಅಂತ ಇವನು ಕರ್ಕೊಂಡ. ಆತ್ಮವಂಚನೆ, ಸೆಲ್ಫ್ ಡಿಸೆಪ್ಷನ್. ಈ ಮನಸ್ಸು ನಮಗೆ ತಾನೇ ವಂಚನೆ ಮಾಡಿ ಇಲ್ಲದೇ ಇದ್ದ ಬೋಧಗಳನ್ನು ಕೊಡುತ್ತದೆ, ದೊಡ್ಡ ಶತ್ರುವಾಗಿಬಿಡುತ್ತೆ ಅದು. ಆತ್ಮ ನಿಮ್ಮನ್ನು ವಂಚನೆ ಮಾಡೋದಕ್ಕೆ, ಮನಸ್ಸು ನಿಮ್ಮನ್ನು ವಂಚನೆ ಮಾಡೋದಕ್ಕೆ ನೀವು ಬಿಡಬಾರದು. ಒಬ್ಬ ದಾಂಡಿಗ, ಒಬ್ಬ ಕಡ್ಡಿ ಪೈಲ್ವಾನ ಇಬ್ಬರೂ ಸೇರಿದರು. ಸಂಜೆ ಹೊತ್ತು ಕಡ್ಡಿ ಪೈಲ್ವಾನನಿಗೆ ಅವನ ಆಹ್ವಾನ ಕೊಟ್ಟ, ಕುಸ್ತಿಗೆ ಬಾ ಅಂತ. ಆ ದಾಂಡಿಗನ ಕೈಯಲ್ಲಿ ಸಿಕ್ಕರೆ ತಾನು ಸಾಯ್ತೇನೆ ಅಂತ ಗೊತ್ತು. ಅದಕ್ಕೆ ಹೇಳ್ದ, ಇವತ್ತು ಮಂಗಳವಾರವಾಗಿದೆ, ನಿನ್ನನ್ನು ಬಿಟ್ಟಿದ್ದೇನೆ ಹೋಗು, ಕೃಪೆ ಅಂತೀರ ಇದಕ್ಕೆ? ಇದು ಕಂಪ್ಯಾಷನ್ನ ಇದು? ತಕ್ಷಣ ಅವನ ಉಪಾಯ ಏನು ಬಂತು, ಮಂಗಳವಾರ ಇವತ್ತು ನಿನ್ನ ಕೊಲ್ಲೋದಿಲ್ಲ ಹೋಗು ಅಂದ. ಏ ಮಂಗಳವಾರವೇನು, ಶುಕ್ರವಾರ ಹೊಡಿತೀನಿ ನೋಡು ಮಗನೆ ಅಂದ. ಅವನು ಎರಡು ಡೇಟ್ ಹಾಕಿದ, ಅವನು ಸತ್ಯ ಹೋದ. ಅವನು ನಮಗೆ ಬೇಕಾದವರ ವಿಷಯದಲ್ಲಿ ದುರ್ಗುಣಗಳಿದ್ದರೂ ಅದನ್ನು ಸುಗುಣವೆಂಬುದಾಗಿ ಮನಸ್ಸು ಪೇಂಟ್ ಮಾಡುತ್ತೆ. ಬಿಳಿ ತಲೆಗೆ ಕಪ್ಪು ಬಣ್ಣ ಪೇಂಟ್ ಮಾಡಿದಾಗೆ. ನಮಗೆ ಬೇಡದೇ ಇದ್ದವರ ವಿಷಯದಲ್ಲಿ ಒಳ್ಳೆಯ ಗುಣಗಳನ್ನು ಕೆಟ್ಟದ್ದಾಗಿ ಇದು ಚಿತ್ರಣ ಮಾಡಿಕೊಡ್ತದೆ. ಅನುಕೂಲ ಅನನುಕೂಲ ಸಂದರ್ಭ, ದಿ ಅನ್ಥಿಂಕಿಂಗ್ ಮೈಂಡ್, ದಿ ಇನ್ಸ್ಟಿಂಕ್ಟಿವ್ ಮೈಂಡ್, ಇದೆಲ್ಲ ಅರವಿಂದರಷ್ಟು ಯಾರು ವಿವೇಚನೆ ಮಾಡಿದ್ದಾರೆ? ಮನಸ್ಸಿನ ಪದರಗಳೆಷ್ಟು! ಪ್ರಾಣಿಗೂ ಮನಸ್ಸಿದೆ. ಮುಟ್ಟಿದ್ರೆ ಮುನಿ ಅಂತ ಒಂದು ಗಿಡ ನೋಡಿದ್ದೀರಿ, ಆ ಉಫ್ ಅಂತ ನೀವು ಊದುಬಿಟ್ರೆ ಅಷ್ಟಕ್ಕೆ ಅದು ಮುರುಟಿಕೊಂಡು ಬಿಡ್ತದೆ. ಅದರಲ್ಲಿ ಪ್ರಾಣವಿದೆ, ಅದರಲ್ಲಿ ಜೀವ ಇದೆ, ಅದರಲ್ಲಿ ಮನಸ್ಸಿದೆ. ಅತ್ಯಂತ ಅಸಂಸ್ಕೃತವಾದ ಮನಸ್ಸು ಅದು. ಒಳ್ಳೆಯವರು ಕೆಟ್ಟವರು ಭೇದವಿಲ್ಲ, ಉಫ್ ಅಂದ್ರೆ ಮುದುಕೊಂಡ್ಬಿಡುತ್ತೆ. ಅದಕ್ಕೆ ಇಟ್ ವರ್ಕ್ಸ್ ಇನ್ಸ್ಟಿಂಕ್ಟಿವ್ಲಿ, ಯಾವುದೋ ಒಂದು ಕ್ಷುಲ್ಲಕ ಮಾಧ್ಯಮದಲ್ಲಿ ಕೆಲಸ ಮಾಡುತ್ತೆ ಮನಸ್ಸು. ಸಂಸ್ಕಾರವಂತನಾದ ಮನುಷ್ಯನಿಗೆ ಅತ್ಯಂತ ಪ್ರಜ್ಞಾವಂತ ಸ್ಥಿತಿಯಲ್ಲಿದ್ದು ತನ್ನನ್ನು ತೆರೆದುಕೊಂಡು ತತ್ವಂ ಪೂಷನ್ ಅಪಾವೃಣು ಸತ್ಯಧರ್ಮಾಯ ದೃಷ್ಟೆಯೇ
ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯ ಅದು ಬಾರ್ಡರ್ ಲೈನ್ ಇದ್ದ ಹಾಗೆ ಮನಸ್ಸಿನಲ್ಲಿ ಐದು ಆರು ಪದರುಗಳಿವೆ ಅದು ಯೋಗದಲ್ಲಿದೆ ವೇದದಲ್ಲಿದೆ ನಮಗೆ ಗೊತ್ತಿಲ್ಲ ಅನೇಕರು ಹೇಳಿದ್ರೆ ಅರ್ಥ ಆಗೋದಿಲ್ಲ ಅರವಿಂದರು ತುಂಬ ಶೋಧನೆ ಮಾಡಿ ಬರೆದಿದ್ದಾರೆ ಅದಕ್ಕೆ ಉಪವಾಸ ಕೆಡಬೇಕು ಸತ್ಸಂಗ ಮಾಡಬೇಕು ಒಳ್ಳೆಯ ಗ್ರಂಥಗಳನ್ನು ನೋಡಿಸಬೇಕು ಆಗ ಮನಸ್ಸು ನಾನು ನಿನಗೆ ಸೋತಿದ್ದೇನಪ್ಪ ದಾರಿ ತೆರೆದು ಕೊಟ್ಟಿದ್ದೇನೆ ಹೋಗು ಸೂರ್ಯಮಂಡಲ ವೇರಿಸಿಕೊಂಡು ಹೋಗು ವ್ಯಪಹ್ಯ ಶೀರ್ಷ ಕಪಾಲೇ ಭೂರಿತ್ಯಗ್ನೌ ಪ್ರತಿಷ್ಠತಿ ಭುವ ಇತಿ ವಾಯೌ ಸುವರಿತ್ಯಾದಿತ್ಯೇ ಇದು ಮುಂದೆ ಹೇಳ್ತಾರೆ ನೋಡಿ ಇದು ಆಪ್ನೋತಿ ಸ್ವರಾಜ್ಯಂ ಆಪ್ನೋತಿ ಮನಸಸ್ಪತಿಂ ವಾಕ್ಪತಿಶ್ಚಕ್ಷುಷ್ಪತಿ ಶ್ರೋತ್ರಪತಿರ್ವಿಜ್ಞಾನಪತಿ ಏತತ್ತಥೋಭವತಿ ಆಕಾಶ ಶರೀರಂ ಬ್ರಹ್ಮ ಪ್ರಾಣಾರಾಮಂ ಮನ ಆನಂದಂ ಶಾಂತಿ ಸಮೃದ್ಧಂ ಅಮೃತಂ ಇತಿ ಪ್ರಾಚೀನ ಯೋಗ್ಯೋಪಾಸ್ವ ಇದು ಒಳಗೆ ಇದೆ ನಿಮ್ಮ ಹೃದಯದಲ್ಲಿ ಕಣ್ಣಿಗೆ ಕಾಣಿಸದೇ ಇರುವ ಪರಾರ್ಧ ದಿ ಹೈಯರ್ ಹಾಫ್ ಅದರಲ್ಲಿ ಆ ಸ್ವರ್ಲೋಕವಿದೆ ಭಗವಂತ ಇದ್ದಾನೆ ಅದಕ್ಕೆ ದಾರಿ ಮಧ್ಯದಲ್ಲಿ ಅಡ್ಡಗೋಡೆಯಂತೆ ನಿಂತಿದೆ ಈ ಮನಸ್ಸು ಇದಕ್ಕೆ ನೀವು ಸಂಸ್ಕಾರ ಮಾಡಿದರೆ ಮೇಲಕ್ಕೆ ಹೋಗೋಕ್ಕೆ ದಾರಿ ಕೊಡುತ್ತೆ ಅದು ಸಂಸ್ಕಾರ ಮಾಡಿದೆ ಅದು ಹೋದ ದಾರಿಗೆ ಬಿಟ್ಟರೆ ಕೆಳಗೆ ತಳ್ಳಿಬಿಡುತ್ತೆ ಇಲ್ಲಿ ಕೂತಿದ್ದ ಜಾಗದಲ್ಲಿ ನರಕವನ್ನು ಮಾಡುತ್ತೆ ಇದನ್ನು ತಿಳ್ಕೊಂಡು ಪ್ರಹ್ಲಾದ ಅಷ್ಟಾಕ್ಷರ ಮಂತ್ರವನ್ನು ತಾಯಿ ಗರ್ಭದಲ್ಲಿ ಕೂತವನು ಏಳನೇ ವರ್ಷ ಉಪನಯನವಾಗಿದೆಯೋ ಇಲ್ವೋ ಮನೆಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ ಶ್ರೀಮದ್ ಭಾಗವತದಲ್ಲಿ ಮನಸ್ಸೇ ಮನುಷ್ಯರ ಬಂಧನಕ್ಕೆ ಮೋಕ್ಷಕ್ಕೆ ಕಾರಣ ಅಂತ ಹೇಳಿದ ನಾವು ಭಾರತೀಯರು ಇನ್ನೂ ತಿಳ್ಕೊಂಡಿಲ್ಲ ಪ್ರಹ್ಲಾದನ ಕಥೆ ಹೇಳ್ತೇವೆ ನರಸಿಂಹಾವತಾರದ ಕಥೆ ಹೇಳ್ತೇವೆ ಪ್ರಹ್ಲಾದ ಹೇಗೆ ಯೋಗದನ್ನು ಅಭ್ಯಾಸ ಮಾಡಿದ್ದ ಏನು ಕಂಡುಕೊಂಡ ಅವನ ಮಾತುಗಳಿಗೆ ಬೆಲೆ ಹಚ್ಚೋದಿಲ್ಲ ಅವನು ಮಾಡುವ ನರಸಿಂಹ ಸ್ತುತಿಯಲ್ಲಿ ಸಕಲವೇದ ಸಾರವಿದೆ ಮನಸ್ಸು ಹೇಗೆ ಹೇಳ್ತಾನೆ ಜಿಹ್ವೈಕಥೋಚ್ಯುತ ಮನಃ ಪ್ರಕರ್ಷತಿ ಐದು ಮಂದಿ ಬೇರೆ ಬೇರೆ ಸ್ವಭಾವದ ಹೆಂಡತಿಯರು ಒಬ್ಬ ಮನುಷ್ಯನನ್ನು ಐದು ಕಡೆ ಹರಿದು ಚೂರು ಮಾಡುವಂತೆ ಈ ನಾವಿಗೆ ಒಂದು ಕಡೆ ಮನಸ್ಸು ಒಂದು ಕಡೆ ಕಣ್ಣು ಒಂದು ಕಡೆ ಕಿವಿ ಒಂದು ಕಡೆ ಶಿಷ್ಣ ಒಂದು ಕಡೆ ನನ್ನನ್ನು ಹರಿದು ಚೂರು ಮಾಡ್ತಾ ಇದೆ ಪ್ರಭು ಈ ಮನಸ್ಸನ್ನು ನಿನ್ನಲ್ಲಿ ನಿಲ್ಲಿಸಿಕೊಳ್ಳುವುದಕ್ಕೆ ಅವಕಾಶವನ್ನು ಕೊಡುವಂತೆ ಕೇಳಿದ ಅರ್ಥ ಮಾಡಿಕೊಳ್ಳಿ ನಿಮ್ಮ ಉದ್ಧಾರಕ್ಕೆ ಬೇಕಾದ ಸಾಧನವನ್ನು ಭಗವಂತ ನಿಮ್ಮಲ್ಲಿ ಕೊಟ್ಟೇ ಸೃಷ್ಟಿ ಮಾಡಿದ್ದಾನೆ ಮುಂದಿನ ಜನ್ಮ ಹಿಡ್ಕೊಂಡೇ ಹಿಂದಿನ ಜನ್ಮವನ್ನು ಬಿಡುತ್ತೆ ಹುಲ್ಲಟೆ ಎಂಬ ಈ ಹುಲ್ಲಿನಲ್ಲಿ ಬರುವಂತಹ ಒಂದು ಕ್ರಿಮಿ ಕಂಬಳಿ ಹುಳ ಮುಂದಿನ ಕಾಲದಿಂದ ಜಾಗ ಹಿಡ್ಕೊಂಡು ಹಿಂದಿನದನ್ನು ಬಿಡುವಂತೆ ಮುಂದಿನ ಜನ್ಮ ಸಿದ್ಧ ಮಾಡಿಕೊಂಡೇ ಹಿಂದಿನ ಜನ್ಮವನ್ನು ಬಿಡುತ್ತೇವೆ ಇವನಿಗೆ ಅರ್ಜುನನಿಗೆ ಆ ಮನಸ್ಸು ಕೈ ಕೊಟ್ಟು ಬಿಡಿತು ಅದಕ್ಕೆ ಕೃಪೆ ಎಂಬುದಾಗಿ ಹೆಸರಿಟ್ಟ ಕೃಪೆ ಅಂದರೆ ಏನು ಬಲಿಷ್ಠನಾದವನು ಧನಿಕನಾದವನು ಉಪಾಯ ಕುಶಲನಾದವನು ಆಪತ್ತಿನಲ್ಲಿರುವವನನ್ನು ಸಂರಕ್ಷಣೆ ಮಾಡಬಲ್ಲ ಶಕ್ತಿ ಉಳ್ಳವನು ಅವನನ್ನು ಕೊಲ್ಲಬಲ್ಲವನು ರಕ್ಷಿಸಬಲ್ಲವನು ಎರಡೂ ಅವನ ಕೈಯಲ್ಲಿದ್ದಾಗ ಆಯಿತು ನೀ ಮಾಡಿದ ತಪ್ಪನ್ನು ಮನಸ್ಸಿದ್ದೇನೆ ಹೋಗು ಬದುಕೋ ಬಲಿಷ್ಠನಿಗೆ ಮಾತ್ರ ಕೃಪೆಯುಂಟು ದುರ್ಬಲನಿಗೆ ಕೃಪೆ ಎಂಬುವುದು ಇಲ್ಲ ಬಡವನ ಕೋಪ ದವಡ ಎಂಬುವುದು ಅಂತ ಕೇಳಿದ್ದೀರಿ ಯಾರು ಆತ್ಮಶಕ್ತಿಯನ್ನು ಚೆನ್ನಾಗಿ ಸಂಪಾದನೆ ಮಾಡಿರ್ತಾರೆ ಅವರು ಕೃಪೆ ತೋರಿಸಬಹುದು ಅರ್ಜುನನಿಗೆ ಕೃಷ್ಣ ಕೃಪೆಯನ್ನು ತೋರಿಸಿದ ಕೌರವರಿಗೆ ಅರ್ಜುನ ಕೃಪೆ ತೋರಿಸಿದ ಇದು ಹುಸಿ ಮಾತು ಇದು ಕೃಪೆಯಲ್ಲ ಮನಸ್ಸಿನ ವಿಕಾರ ವಿಕಾರಕ್ಕೆ ಕೃಪೆ ಅಂತ ಇಟ್ಕೊಂಡಿದ್ದಾನೆ ಪರಯಾವಿಷ್ಟ ಅದು ಅದರಲ್ಲಿ ಸುಪೀರಿಯರ್ ಅಂತೆ ಕೃಪೆ ಕೃಪೆಯ ಪರಯಾವಿಷ್ಟ ವಿಷೀರನ್ನಿದಮ್ರವೀತ್ ಕೃಪೆ ಇದ್ರೆ ವಿಷಾದ ಹೇಗೆ ಬರ್ತದೆ ಮನಸ್ಸು ಆನಂದದಲ್ಲಿದ್ದಾಗ ಕೃಪೆ ಬರ್ತದೆ ಮನಸ್ಸು ವಿಷಾದದಲ್ಲಿ ದುಃಖದಲ್ಲಿ ಬೇಯ್ತಾ ಇರುವಾಗ ಕೃಪೆ ಎಂಬುವುದು ಬರುವುದಿಲ್ಲ ಇದು ಪರಸ್ಪರ ವಿರುದ್ಧ ಇದು ಖೋಟ ಕೃಪೆ ಅಲ್ಲೇ ಗೊತ್ತಾಗತ್ತೆ ದುರ್ಯೋಧನನಿಗೂ ಇವನಿಗೂ ಏನು ವ್ಯತ್ಯಾಸ ಅಂದರೆ ಅವನೂ ವಿಷಾದವನ್ನು ಮಾಡಿದ ಆದರೆ ಅವನಿಗೆ ಅದರಲ್ಲಿ ಅನಿಶ್ಚಿತತೆ ಇರಲಿಲ್ಲ ಪಾಂಡವರನ್ನು ಕೊಲ್ಲುವುದು ತಪ್ಪು ಸೂತರಾಮ್ ತಿಳುವಳಿಕೆ ಇಲ್ಲ ಕೋಣನ ಬುದ್ಧಿ ಪ್ರಾಣಿ ಬುದ್ಧಿ ಹಠ ದ್ವೇಷ ಕ್ರೋಧ ಇವುಗಳಿಂದ ಮನಸ್ಸು ವಿಷಾದದಿಂದ ಹೊರಗೆ ಎಂದೆಂದೂ ಬರದೇ ಇರುವಂತೆ ಆಗಿ ಹೋಯಿತು ಆದರೆ ಅರ್ಜುನನಿಗೆ ಆ ವಿಕಾರ ರೂಪದ ಮನಸ್ಸು ಮುಂದಕ್ಕೆ ಹೋಗುವುದಕ್ಕೆ ದಾರಿಯಾಯಿತು ಅಲ್ಲಿ ಒಂದು ಚಿಕಿತ್ಸೆಯನ್ನು ಕೇಳಿದ ನಿನಗೇನಾಗಿದೆ ಎಂದೆ ಕೃಷ್ಣ
ನನಗೆ ನಿಶ್ಚಯ ಜ್ಞಾನವಿಲ್ಲ ಅಂತ. ಮತ್ತೆ ಕೃಪೆ ಕೃಪೆ ಅಂತ ಹೇಳ್ತೀಯಲ್ಲ, ಅದೇನೋ ಹಾಗೆ ತಿಳಿತು ಹೇಳಿದೆ. ಎಲ್ಲ ಮಂಕೆ, ಅದು ಕೃಪೆಯಲ್ಲ, ದೌರ್ಬಲ್ಯ. ಕ್ಷುದ್ರಂ ಹೃದಯ ದೌರ್ಬಲ್ಯಂ, ಹೃದಯದ ದೌರ್ಬಲ್ಯಕ್ಕೆ ಕೃಪೆ ಎಂಬ ಹೆಸರನ್ನಿಟ್ಟರೆ ಹೇಗೆ? ಹೃದಯದ ದೌರ್ಬಲ್ಯವೆಂದರೇನು? ಕ್ಲೈಬ್ಯಂ ಅಸ್ಮಗಮಪ್ಪಾರ್ಥ ನ ಏತತ್ವಯಿ ಉಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ. ಕಶ್ಮಲ ಅಂತಾನೆ ಅದನ್ನು ಮುಂದೆ ಭಗವಂತ. ಕಶ್ಮಲ ಶಬ್ದಕ್ಕೆ ಮೂರ್ಛೆ ಅಂತ ಹೆಸರು ಸಂಸ್ಕೃತದಲ್ಲಿ. ಅದು ಸ್ವಲ್ಪ ಪರಾಮರ್ಶೆ ಮಾಡ್ತೇನೆ. ಮೂರ್ಛೆಗೂ ಸಮಾಧಿ ಸ್ಥಿತಿಗೂ ಏನು ವ್ಯತ್ಯಾಸ? ಎರಡರಲ್ಲಿ ಡಿಸ್ಕಂಟಿನ್ಯೂಟಿ ಆಫ್ ಮೈಂಡ್ ಇರ್ತದೆ. ಇದು ಹೆಚ್ಚು ಹೇಳಿದ್ರೆ ಗೊತ್ತಲ್ಲ, ಇಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಇದು ಒಂದು ವರ್ಷ ಹೇಳಿದ್ರು ಮುಗಿಯೋದಿಲ್ಲ ಭಗವದ್ಗೀತೆ. ಇದನ್ನು ಆಚಾರ್ಯ ತ್ರಯರು ಸಂಧ್ಯೆ ಸೃಷ್ಟಿರಾಹಹಿ ಬ್ರಹ್ಮಸೂತ್ರದಲ್ಲಿ ಮೂರನೇ ಅಧ್ಯಾಯ ಬ್ರಹ್ಮಸೂತ್ರ ಚರ್ಚೆ ಮಾಡಿದ್ದಾರೆ. ಎಪಿಲೆಪ್ಸಿ ಕೇಳಿದ್ದೀರಿ, ಮೂರ್ಛೆ ಅಂದರೆ ಏನು ಅಂತ ಎಲ್ಲರಿಗೂ ಗೊತ್ತಿದೆ. ಮೂರ್ಛೆಯಲ್ಲಿ ಏನು ನಡೆಯುತ್ತೆ? ಅವನು ಅಡುಗೆ ಮಾಡ್ತಿರ್ತಾನೆ, ಅವನಿಗೆ ಬೆಂಕಿ ಕಂಡ್ರೆ ಆಗೋದಿಲ್ಲ. ವಿಧಿ ಇಲ್ಲ, ಅಡುಗೆ ಕೆಲಸ ಮಾಡ್ತಿರ್ತಾನೆ. ದೊಡ್ಡ ಚೌಲ್ಟ್ರಿ, ಮದುವೆ ಕೆಲಸ ನಡೀತಿರ್ತದೆ. ಒಂದು ಪಾತ್ರೆ ತೆಗೆದು ಅಲ್ಲ ಇಟ್ಟ, ಅಷ್ಟರಲ್ಲಿ ಮೂರ್ಛೆ ಬಂತು, ಬಿದ್ದ, ಬೆಂಕಿಯಲ್ಲಿ ಕೈ ಸಿಕ್ಕಾಕಿಕೊಂಡಿತು, ಸುಟ್ಟು ಹೋಯಿತು. ಸುಟ್ಟು ಹೋದ ನೋವೇ ಅನುಭವಕ್ಕೆ ಬರಲಿಲ್ಲ. ಇದಕ್ಕೆ ಬ್ರಾಹ್ಮಿ ಸ್ಥಿತಿ ಅಂತ ಹೇಳ್ತೀರಾ? ಏಷಾ ಬ್ರಾಹ್ಮಿ ಸ್ಥಿತಿ ಪಾರ್ಥ ನಯನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾ ಸ್ಯಾಮಂತ ಕಾಲೇತು ಬ್ರಹ್ಮ ನಿರ್ವಾಣ. ಇದಕ್ಕೆ ಯಾರು ಬ್ರಹ್ಮ ನಿರ್ವಾಣ, ಮೋಕ್ಷ ಸ್ಥಿತಿ, ಬ್ರಾಹ್ಮಿ ಸ್ಥಿತಿ ಅಂತ ಹೇಳೋದಿಲ್ಲ. ಅದಕ್ಕೆ ಮೂರ್ಛೆ ಅಂತಾರೆ. ಪರಮಯೋಗಿಗಳಿಗೇನಾಗುತ್ತೆ? ಪದ್ಮಾಸನದಲ್ಲಿ ಕುಳಿತು ಭ್ರುವೋರ್ ಮಧ್ಯೆ ಪ್ರಾಣಮಾವೇಶ್ಯ ಸಮ್ಯಕ್, ಅವರು ಭಗವಂತನ ಧ್ಯಾನದಲ್ಲಿರ್ತಾರೆ. ದಿನ ದಿನದ ಸಮಾಧಿಗಿಂತ ಮಹಾಸಮಾಧಿ ಅಂತ ಒಂದೇನು ಬರ್ತದೆ. ಶರೀರದಿಂದ ತಾವೇ ಪರಂಜ್ಯೋತಿ ಸಮುತ್ಥಾಯ, ತಾವೇ ಉಪಸಂಬದ್ಧತೆ, ತಾವೇ ಹೋಗಿ ಪರಮಾತ್ಮನ ಸೇರಿಬಿಡ್ತಾರೆ. ಶರೀರ ಮುಟ್ಟಿದರೂ ಪ್ರಜ್ಞೆ ಇರೋದಿಲ್ಲ. ಇದಕ್ಕೆ ಮೂರ್ಛೆ ಅನ್ನೋದಿಲ್ಲ, ಇದಕ್ಕೆ ಸಮಾಧಿ ಅಂತಾರೆ. ಏನೂ ಓದ್ತಾ ಇರ್ತೀರಿ ದಿವ್ಯ ಗ್ರಂಥ, ಯಾರು ಎದುರಿಗೆ ಬಂದು ನಿಂತರೂ ಗೊತ್ತಾಗೋದಿಲ್ಲ. ದೇವ್ರ ಪೂಜೆಯಲ್ಲಿರ್ತೀರಿ, ತಾಳ ತಂಬೂರಿ ಹಿಡ್ಕೊಂಡು ಧ್ಯಾನ ಮಾಡ್ತಾ ಇರ್ತೀರಿ. ತ್ಯಾಗರಾಜರ ಹಾಗೆ, ಪುರಂದ್ರದಾಸರ ಹಾಗೆ, ಯಾರೋ ಬಾಗಿಲು ತಟ್ತಾರೆ, ಯಾರೋ ಹೇಳ್ತಾರೆ, ಮನೆಯಲ್ಲಿ ಸಿಡುಕ್ತಾ ಇರ್ತಾರೆ. ಕೂತ್ಬಿಟ್ಟಿರೋರು ಧ್ಯಾನಕ್ಕೆ ಪೂಜೆಗೆ ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಮತ್ತೊಂದಿಲ್ಲ. ಅಡುಗೆ ಮನೆಯಿಂದ ಪುಂಖಾನುಪುಂಖವಾಗಿ ಆಕಾಶವಾಣಿ ಬರ್ತಾ ಇರುತ್ತೆ. ಇವ್ರಿಗೆ ಆ ಕಡೆ ಲಕ್ಷ್ಯವೇ ಇರೋದಿಲ್ಲ. ಇದಕ್ಕೆ ಮೂರ್ಛೆ ಅನ್ನೋದಿಲ್ಲ. ಯಾಕೆ ಹೇಳೋದಿಲ್ಲ? ಆದರೆ ಹಿಂದೆ ಮುಂದಿನ ಕಂಡೀಷನ್ಸ್ ನೋಡಿ. ಈ ಮನುಷ್ಯನಿಗೆ ತಾನು ಎಲ್ಲಿದ್ದೇನೆ ಎನ್ನುವ ದೇಶಕಾಲದ ವಿಸ್ಮೃತಿ ಆಗ್ತದೆ. ಆ ವಿಸ್ಮೃತಿಗೆ ಕಾರಣ ಅಲ್ಲಿ ಒಂದು ಶೂನ್ಯಾವಸ್ಥೆ ಏರ್ಪಟ್ಟು ಮನಸ್ಸು ಕೊಚ್ಚೆಯತ್ತ ಅಧಸ್ಥಿತಿಯತ್ತ ಹೋಗ್ತಾ ಇದ್ರೆ ಅದಕ್ಕೆ ಮೂರ್ಛೆ ಅಂತಾರೆ. ಅದು ಮೇಲಕ್ಕೆ ಉನ್ನತ ಸ್ಥಿತಿಗೆ ಏರಿದರೆ ಸಮಾಧಿ ಅಂತಾರೆ. ಅದು ಎಲ್ಲಿ ಹೋಗ್ತದೆ ಮನಸ್ಸು, ಅದರ ಮೇಲೆ ಹೆಸರನ್ನು ಕೊಡಬೇಕು. ಅರ್ಜುನನಿಗೇನಾಗಿದೆ? ಅಯ್ಯೋ, ಇಷ್ಟು ಜನರನ್ನು ಕೊಲ್ತಾ ಇದ್ದೇನೆ, ನಾನು ಯುದ್ಧ ಮಾಡಿದರೆ ಅವರೆಲ್ಲ ಸಾಯ್ತಾರೆ, ಅಂದರೆ ನಾನು ಕೊಲ್ತೇನೆ ಎನ್ನುವ ಅಹಂಕಾರ ತುಂಬಿದೆ ಅವನ ತಲೆಯಲ್ಲಿ. ಅಲ್ಲ, ಅವರು ಒಂದು ವೇಳೆ ನಾನು ಕೊಲ್ಲಬಹುದು ಅನ್ನೋ ತಿಳುವಳಿಕೆ ಇಲ್ಲ. ಭೀಷ್ಮನ ಬಾಣಕ್ಕೆ ತಾನೇ ತುತ್ತಾಗಬಹುದು, ದುರ್ಯೋಧನೇ ಕೊಲ್ಲಬಹುದು, ಕರ್ಣನೇ ಕೊಲ್ಲಬಹುದು. ಯುದ್ಧದಲ್ಲಿ ಜಯಾಪಜಯಗಳು ಯಾರಿಗೆ ಅಂತ ಗೊತ್ತಿಲ್ಲ. ನಾನೇ ಸಾಯುವ ಸಂಭವವಿದೆ, ಅವನಿಗೆ ತಿಳುವಳಿಕೆಯೇ ಇಲ್ಲ. ನಾ ಹೇಳ್ತೇನೆ, ಕೊಂದರೆ ನಾನೇ ಕೊಲ್ಲುವುದು, ಇಡೀ ಯುದ್ಧದಲ್ಲಿ ನಾನೇ ವಿಜಯ ಆಗ್ತೇನೆ, ಭೀಷ್ಮನನ್ನು ಕೊಲ್ತೇನೆ, ದ್ರೋಣನನ್ನು ಕೊಲ್ತೇನೆ. ಈ ಅಹಂಕಾರ ತುಂಬಿರುವಾಗ ಅಯ್ಯೋ ಇವರೆಲ್ಲ ಸತ್ತು ಹೋಗ್ತಾರಲ್ಲ ಅಂತ ಅವರನ್ನು ನೋಡಿ ಸಲ್ಲದೇ ಇರುವಂತಹ ಭಾವದಲ್ಲಿ ಮನಸ್ಸು ಗದ್ಗದಿಸಿ ವೀರನಿಗೆ ಉಚಿತವಲ್ಲದ ಒಂದು ರೀತಿಯ ಮೂರ್ಛಾವಸ್ಥೆ ಪ್ರಾಪ್ತವಾಗಿದೆ. ಕೃಪೆಯ ಪರಯ ಅವಿಷ್ಟ ವಿಷೀದನ್ನಿದಮ್ರವೀತ್. ಆದರೆ ವಿಷಾದ ಸ್ಥಿತಿಯಲ್ಲಿ ಮಾತು ಬೇರೆ ಆಡ್ತಾ ಇದ್ದಾನೆ. ಮೂರ್ಛೆಯಲ್ಲಿ ಮಾತನಾಡೋದು ಅಪರೂಪ. ಕನಸಿನಲ್ಲಿ ಬಡಬಡಿಸಿಕೊಂಡ ಹಾಗೆ ಇಲ್ಲಿಂದ ಮುಂದಿನ ಆ ಶ್ಲೋಕಗಳನ್ನು ಏಕಾನ್ವಯ ಒತ್ತ ಕಡೆ ಹೇಳಿಬಿಟ್ಟು ಅರ್ಥವನ್ನು ವಿವರಿಸ್ತೇನೆ. ನಿಮಗೊಂದು ಹೋಮ್ವರ್ಕ್ ಕೊಡ್ತೇನೆ. ಶ್ಲೋಕ ಕೈಯಲ್ಲಿ ಗೀತೆ ಇಟ್ಕೊಂಡವರು ಬಾಯಲ್ಲಿ ಹೇಳಬಲ್ಲವರು, ಅರ್ಜುನನ ವಾದ ಸರಣಿಯಲ್ಲಿ ಎಲ್ಲಿ ತಪ್ಪಿದೆ ಅಂತ ಹೇಳಬೇಕು. 94 ವರ್ಷದ ಮುದುಕರು ಆರ್ ಜಿ ಕುಲಕರ್ಣಿ ಅಂತ ಒಬ್ಬರಿದ್ದರು, 40 ವರ್ಷಕ್ಕೆ ಹಿಂದೆ. ಧಾರವಾಡದಲ್ಲಿ ನಾನು ಗೀತಾ ಪ್ರವಚನ ಆರಂಭ ಮಾಡಿದ್ದೇನೆ. ಒಂದು ಕಿವಿ ಕೇಳ್ತಾ ಇರಲಿಲ್ಲ, ಪಕ್ಕದಲ್ಲೇ ಕೂತ್ಕೊಂಡ್ರು. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಬಹಳ ದೊಡ್ಡ ಕೆಲಸದಲ್ಲಿದ್ದರು. 18 ಅಧ್ಯಾಯ ಕೇಳಿದ ಮೇಲೆ ಹೇಳ್ತಾರೆ ಅವರು,
ಅಲ್ಲ ಅರ್ಜುನನ ವಾದ ಸರಣಿಯಲ್ಲಿ ತಪ್ಪೆಲ್ಲಿದೆ ಅಂತಲೇ ಹೇಳಲಿಲ್ವಲ್ಲ ನೀವು ಗೀತೆ ಮುಂದೆ ಬರೋ 17 ಅಧ್ಯಾಯಕ್ಕೂ ಇದಕ್ಕೂ ಏನೂ ಸಂಬಂಧ ತಿಳಿಯಲಿಲ್ವಲ್ಲ ಅಂದರು ಹಾಗಿದ್ರೆ ನನ್ನನ್ನು ಕೊಂದ್ರೆ ಇವತ್ತು ನೀ ದೇವಸ್ಥಾನದಲ್ಲಿ ಹಿಂದೆ ಆಮೇಲೆ ಯೋಚನೆ ಮಾಡಿಕೊಂಡೆ ಅಲ್ಲಿ ಲಿಂಕ್ ಏನಿತ್ತು ಅದನ್ನು ನಾನು ಹೇಳೋದು ಮರೆತಿದ್ದೆ ನನ್ನ ತಪ್ಪಿತ್ತು ದ ವೇ ಐ ಎಕ್ಸ್ಪ್ಲೈನ್ಡ್ ಎಂಫಸಿಸ್ ವಾಸ್ ನಾಟ್ ಪ್ರಾಪರ್ಲಿ ಗಿವನ್ ಅದರಿಂದ ಅದರ ಭಾವನೆ ಉಂಟಾಯಿತು ಅಲ್ಲಿಂದ ಆಚೆಗೆ ಭಗವದ್ಗೀತಾ ಪ್ರವಚನದಲ್ಲಿ ಅದನ್ನು ಮೊದಲೇ ಹೇಳಿ ಮುಂದೆ ಹೋಗೋ ಪದ್ಧತಿ ಇಟ್ಟುಕೊಂಡಿದ್ದೇನೆ ಗಡಿಬಿಡಿಯಲ್ಲಿ ತಪ್ಪಬಾರದು ಅರ್ಜುನ ಹೇಳ್ತಾನೆ ದೃಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಜುತ್ಸಂ ಸಮುಪಸ್ಥಿತಂ ಸೀರಂತಿ ಮಮ ಗಾತ್ರಾಣಿ ಮುಖಂಚ ಪರಿಶುಷ್ಯತಿ ಅವನ ವಿಕಾರ ಕೃಪೆ ಅನ್ನೋದು ವಿಕಾರ ಅಂದವಲ್ಲ ವಿಕಾರದ ಲಕ್ಷಣಗಳನ್ನು ಕೇಳಿ ಆಯುರ್ವೇದದಲ್ಲಿ ರೋಗಕ್ಕೆ ನಿಧಾನ ಅಂತ ಹೇಳ್ತಾರೆ ನಿಧಾನ ಅಲ್ಲ ನಿಧಾನ ರೋಗ ಲಕ್ಷಣಗಳು ಗೊತ್ತಾಗಬೇಕು ಈ ಊರು ಓದ್ತಾ ಇದ್ದೆ ಬೆಂಗಳೂರು ಮೈಸೂರಲ್ಲಿ ನಾನು ಎನ್ ಕೆ ಸಿ ಎ ಫಾರ್ಮಸಿ ಯಾವುದೋ ಔಷಧಿ ತಗೋಬೇಕು ಅಂತ ಹೋದೆ ಅಲ್ಲಿ ಔಷಧಿ ಕೊಡ್ತಿದ್ದವ್ರು ಮಹಾಪಂಡಿತರು ವೈದ್ಯರು ಅವ್ರು ನಾನು ನೋಡಿದ ಕೂಡಲೇ ನಿಮಗೆ ಆಸ್ತಮಾ ರೋಗ ಇರೋ ಹಾಗಿದೆಯಲ್ಲ ಅಂದ್ಬಿಟ್ರು ಬರೀ ಎರಡು ಕಣ್ಣು ಊದಿದ್ದ ಕಣ್ಣು ಸ್ವೆಲ್ಲಿಂಗ್ಸ್ ಆ ಕಣ್ಣು ನೋಡಿ ನಿಮಗೆ ಈ ರೋಗವಿದೆಯಲ್ಲ ನಿಮಗೆ ಹೇಗೆ ಗೊತ್ತಾಯಿತು ಇಲ್ಲಿ ಕೂತ್ಕೊಳ್ಳಿ ಯಾವುದೋ ಒಂದು ಕಡೆ ಮುಟ್ಟಿದ್ರು ಯಮಯಾತನೆ ಆಯಿತು ಇದಕ್ಕೆ ಔಷಧ ಕೊಡ್ತಾರೆ ಅಂದರು ಕೊಟ್ಟರು ಮುಂದಕ್ಕೆ ಅದರಿಂದ ಸ್ವಲ್ಪ ಪರಿಣಾಮ ಆಯಿತು ಬೇರೆ ವಿಷಯ ನೋಡಿದ ಕೂಡಲೇ ಗೊತ್ತಾಗ್ಬಿಡಿ ಇವನಿಗೆ ಕಫ ರೋಗವಿದೆ ವಾತ ರೋಗವಿದೆ ಪಿತ್ತ ರೋಗವಿದೆ ಯಾಕೆ ಅದಕ್ಕೆ ಲಕ್ಷಣಗಳಿರುತ್ತೆ ಅಲೋಪತಿಯಲ್ಲಿ ಲಕ್ಷಣಗಳನ್ನೇ ಟ್ರೀಟ್ ಮಾಡಿ ಲಕ್ಷಣಗಳನ್ನು ತೆಗೆದು ಬಿಡ್ತಾರೆ ರೋಗ ಉಳಿದು ಬಿಡುತ್ತೆ ಹೋಮಿಯೋಪತಿಯಲ್ಲಿ ಆ ಲಕ್ಷಣಗಳನ್ನು ಇನ್ನಷ್ಟು ಹೊರಗೆ ಅವಲಕ್ಷಣಗಳನ್ನು ಹೊರಗೆ ತರಿಸಿ ಅದಕ್ಕೆ ಬುಡ ಸಮೇತ ಕಿತ್ತು ಹಾಕುವಂಥ ಔಷಧಿ ಕೊಡ್ತಾರೆ ಕೊಡೋವರೆಗೂ ಔಷಧಿ ತಗೊಳ್ಳೋವರೆಗೂ ತಾಳ್ಮೆ ಬಹಳ ಬೇಕು ಹೋಮಿಯೋಪತಿಯನ್ನು ಕೈ ಬಿಟ್ಟರೆ ಕೊನೆಯಲ್ಲಿ ಶ್ರೀಪತಿ ಈ ಎಲ್ಲ ಪತಿಗಳಲ್ಲಿ ಕೊನೆಯ ಪತಿ ಶ್ರೀಪತಿ ಆದ್ದರಿಂದ ಈ ರೋಗ ಲಕ್ಷಣ ಏನು ದೃಷ್ಟ್ವೇಮಂ ಸ್ವಜನಂ ಆ ಸ್ವಜನ ರೌಂಡ್ ಹಾಕ್ಕೊಳ್ಳಿ ಇವರೆಲ್ಲ ನನ್ನವರು ಅಂತ ತಿಳಿದ ಯುದ್ಧ ಭೂಮಿಯಲ್ಲಿ ಇರತಕ್ಕವರನ್ನು ನಮ್ಮವರು ನಿಮ್ಮವರು ನೋಡ್ತಕ್ಕದ್ದಲ್ಲ ನೆನ್ನೆ ಹೇಳಿ ಯಾರನ್ನವರು ಯಾರು ನಮ್ಮವರು ಯಾರು ನಮ್ಮವರಲ್ಲ ಲೋಕಕ್ಕೆ ಮಂಗಳ ಕಾರ್ಯವನ್ನು ಮಾಡತಕ್ಕವರೆಲ್ಲರೂ ನಮ್ಮವರೇ ಅವರು ಮ್ಲೇಚ್ಛರೋ ಹೂಣರೋ ಪುಳಿಂದರೋ ಪುಲ್ಕಸರೋ ಯಾರಾಗಿದ್ದರೂ ನಮ್ಮವರೇ ಸೂರ್ಯನಿಗೆ ಬೆಳಕನ್ನಿತ್ತ ಪ್ರಖರ ತೇಜೋಮಯನಾದ ಭಗವಂತ ನನ್ನ ಬುದ್ಧಿಯನ್ನು ಪ್ರಚೋದಿಸಲಿ ಎನ್ನುವ ಗಾಯತ್ರಿಯ ಮಂತ್ರವನ್ನು ಯಾರು ಅನುಮೋದಿಸಿ ಅದರಂತೆ ದೇವರು ಕೊಟ್ಟ ಬುದ್ಧಿ ಅಂತ ನಡೀತಾರೆಯೋ ಅವರು ಗಾಯತ್ರಿ ಮಂತ್ರ ಅರ್ಥ ತಿಳಿದಿರಲಿ ಉಚ್ಚಾರ ಮಾಡಲಿ ಬೀಳಲಿ ಅವರೆಲ್ಲರೂ ನಮ್ಮವರೇ ಯಾರು ನಿಮ್ಮ ಗೋತ್ರದಲ್ಲಿ ಸೂತ್ರದಲ್ಲಿ ಮನೆಯಲ್ಲಿ ರಕ್ತದಲ್ಲಿ ಸಂಬಂಧ ಇಟ್ಟುಕೊಂಡು ದೇವರನ್ನು ದ್ವೇಷ ಮಾಡ್ತಾರೆಯೋ ವೇದವನ್ನು ದ್ವೇಷ ಮಾಡ್ತಾರೆಯೋ ಚಿಂತನೆಯನ್ನೇ ದ್ವೇಷ ಮಾಡ್ತಾರೆಯೋ ಲೋಕ ಕೆಳಕೆಳಗೆ ಹೋಗುವಂತೆ ಅದಕ್ಕೆ ಸಹಾಯವನ್ನು ಮಾಡ್ತಾರೆಯೋ ಅವರೆಲ್ಲರೂ ನಮ್ಮವರಲ್ಲ ರಾವಣ ವಿಭೀಷಣ ವಾಲಿ ಮತ್ತು ಸುಗ್ರೀವ ರಕ್ತ ಸಂಬಂಧವಿದ್ದರೂ ಸ್ವಜನರೇ ವಿಜನರೇ ನೋಡಿಕೊಳ್ಳಿ ಇವನು ಭೀಷ್ಮ ದ್ರೋಣರನ್ನು ಇಟ್ಕೊಂಡು ಹೇಳ್ತಿದ್ದಾನೆ ಆದರೆ ಅದರಲ್ಲಿ ದುರ್ಯೋಧನನು ಸೇರ್ತಾ ಇದ್ದಾನೆ ದಿಷ್ಟ್ವೇಮಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ ಸೀದಂತಿ ಮಮ ಗಾತ್ರಾಣಿ ಮೈಯೆಲ್ಲ ಒಣಗುತ್ತಾ ಇದೆ ಅಂತ ಇದು ಆನಂದದ ಲಕ್ಷಣವಲ್ಲ ಮೈ ಒಣಗೋದು ಯಾವಾಗ ಏನೋ ಒಂದು ಭಯಂಕರವಾದ ಕೋಪವೋ ತಾಪವೋ ಶಂಕರ ಭಾಷೆಯಲ್ಲಿ ಮುಂದೆ ಒಂದು ಕಡೆ ಹೇಳ್ತಾರೆ ಬಾಯಿ ನೊರೆ ಬರುವಂಥ ಕೋಪ ಬರ್ತದಂತ ಕೆಲವರಿಗೆ ಅದಾಗ ಬಂದಾಗ ತೋರಿಸ್ತೇನೆ ಕೋಪದಲ್ಲಿ ಅದು ಕ್ರೋಧಾವಸ್ಥೆ ಮುಟ್ಟಿದರೆ ಬಾಯಿ ನೊರೆ ಬಂದು ಮೂರ್ಛೆ ಬಂದು ಬಿದ್ದು ಬಿಡ್ತಾರೆ ನೋಡಿದ್ದೇನೆ ನಾನು ಆ ಕೋಪ ಅಂದರೆ ಎಂಥ ಕೋಪ ಹಿರಣ್ಯಕಶಿಪುಗೆ ಅಂಥ ರೋಗ ಇದ್ದಿರಬೇಕು ಸ್ಟಾಲಿನ್ಗಿದ್ದಿರಬೇಕು ಇಂದಿರಾ ಗಾಂಧಿಯವರಿಗೆ ಇತ್ತು ಅಂತ ಕೇಳಿದ್ದೇನೆ ಪ್ಯಾರಾನೋಯ್ಯ ಅರ್ಧ ಹುಚ್ಚು ಹಿಟ್ಲರ್ನಿಗಿತ್ತು ಈ ಭಯಗ್ರಸ್ತ ಚೇತನಗಳನ್ನು ನೀವು ಅಧಿಕಾರಕ್ಕೆ ತಂದು ಬಿಟ್ಟರೆ ತನ್ನ ರಕ್ಷಣೆಗೆ ಇತರರನ್ನು ಕೊಂದು ಹಾಕಿಬಿಡ್ತಾರೆ ಕಂಸನಿಗಿದ್ದು ಭಾರೋಗ ಅದು ಭಯಾತ್ ಕಂಸ ಮೊದಲನೇದು ಸೀರಂತಿ ಮೊದಲು ಸ್ವಜನ ಅಂತ ನೋಡಿದ ಸೀರಂತಿ ಮಮ ಗಾತ್ರಾಣಿ ಗಾತ್ರ ಶಬ್ದ ನಿತ್ಯ ಬಹುವಚನ ಮೈಯೆಲ್ಲ ಒಣಗುತ್ತಾ ಇದೆ ಮುಖಂಚ ಪರಿಶುಷ್ಯತಿ ಇದು ಮಾರೀಚನಿಗಾದದ್ದು ರಾಮನನ್ನು ನೋಡಿ ಉಂಟಾದ ಒಂದು ಹಿಂಸೆ ವೇಪತುಶ್ಚ ಶರೀರೇ ಮೇ ಮೈಯೆಲ್ಲ ಬೆವರ್ತಾ ಇದೆ ರೋಮಹರ್ಷಶ್ಚ ಜಾಯತೆ ಆನಂದದಿಂದ ಬರುವಂಥ ರೋಮಹರ್ಷವಲ್ಲ ಇದು ಭಯದಿಂದ ಬರುವಂಥದ್ದು ಪರೀಕ್ಷೆಗೆ ಓದ್ದೆ ಹುಡುಗರಿಗೆ ಕ್ವಶನ್ ಪೇಪರ್ ಕೊಟ್ಟರೆ ಆಗ್ತದಲ್ಲ
ಗಾಂಡೀವಂ ಶ್ರಂಸತೆ ಹಸ್ತಾತ್ ಛೀ ಅರ್ಜುನ ಅನ್ಬೇಕು, ಕೈಯಿಂದ ಬಿಲ್ಲು ಜಾರ್ತಾ ಇದೆ ಗಾಂಡೀವ ಅಂತಾನೆ ಹೇಳಿ, ಗಾಂಡೀವಂ ಶ್ರಂಸತೆ ಹಸ್ತಾತ್ ತ್ವಕ್ಷೈವ ಪರಿದಹ್ಯತೆ, ಮೈ ಸುಡ್ತಾ ಇದೆ, ನಚ ಶಕ್ನೋಮಿ ಅವಸ್ಥಾತಂ, ಒಂದು ಕಡೆ ನಿಂತ್ಕೊಳ್ಳೋಕ್ಕೂ ನನಗಾಗ್ತಾ ಇಲ್ಲ, ಹೀಗೆ ಹಾಗೆ ಕಾಲು ಬದಲಾಯಿಸ್ತಾ ಇರಬೇಕು, ಮನಸ್ಸು ಚಂಚಲವಾಗಿ ಎಲ್ಲಿ ಎಲ್ಲಿ ಏನೋ ಅಂದರೆ ನೀವು ಕೂತ ಕಡೆ ಮನಸ್ಸು ಕೂಡಿಸೋದಿಲ್ಲ, ಕೋತೆ ಹಾಗೆ ಆಡಿಸುತ್ತೆ ಶರೀರವನ್ನು. ಟ್ರಾಫಿಕ್ ಪೊಲೀಸರಿಗೆ ಆ ರೋಗ ಇದೆ ಅಂತ ತಿಳ್ಕೋಬೇಡಿ, ಅವರು ಕೈ ಕಾಲು ಹೀಗೆ ಮಾಡ್ತಾರೆ, ಅವ್ರು ಸಾವಧಾನವಾಗಿ ಮಾಡ್ತಾರೆ, ಭಗವಂತನ ಅಪ್ಪಣೆಯಂತೆ ಆಕ್ಸಿಡೆಂಟ್ ಆಗದೇ ಇರೋ ನೋಡ್ತಾರೆ, ಅವರಿಗೇನು ವಿಕಾರವಿರೋದಿಲ್ಲ. ಮನಸ್ಸು ವಿಕಾರವಾದ್ರೆ ಸೈಕಾಲಜಿ ಫ್ರಾಯ್ಡ್ ಹೇಳ್ತಾನೆ, ಅದು ಇಲ್ಲಿಂದಲ್ಲಿ ಅಲ್ಲಿಂದಿಲ್ಲಿ ಶತಪಥ ಹಾಕೋದು, ಸಿಕ್ಕಿದ್ನೆಲ್ಲ ಎಸೆಯುವುದು, ಮನಸ್ಸು ಶರೀರವೇನು ಮಾಡುವ ಪರಿಣಾಮ. ನಶ ಶಕ್ನೋಮಿ ಅವಸ್ಥಾತುಂ ಭ್ರಮತಿ ವಚಮೇ ಮನಃ, ಮನಸ್ಸಿಗೆ ಭ್ರಮೆ ಹಿಡಿದು ಬಿಟ್ಟಿದೆ. ಭ್ರಮೆ ಒಪ್ಕೊಂಡ ನೋಡಿ, ಭ್ರಮೆ ಅಂದ್ರೇನು? ಸುತ್ತುವುದು. ಮನಸ್ಸು ಸುತ್ತುವುದಂದ್ರೇನು? ಸುಮ್ಮನೆ ಗರಗರಗರ ಗಿರಿಗಿಟ್ಲೆ ತಿರುಗಿದ್ರೆ ಕಣ್ಣು ಹೇಗೆ ಏನು ನೋಡಿದ್ರು ಬಿಲ್ಡಿಂಗ್ ಎಲ್ಲ ಆಕಾಶದಲ್ಲಿ ಹಾರುವಂತೆ ಕಾಣ್ತದೆಯೋ, ಈ ಲೋಕ ಯದ್ವಾ ತದ್ವಾ ಕಾಣ್ತಾ ಇದೆ. ಇದಿಷ್ಟು ಒಂದು ರೀತಿಯ ಮನಸ್ಸಿನ ವಿಕಾರ. 31ನೇ ಶ್ಲೋಕದಲ್ಲಿ ಎರಡನೇ ರೀತಿಯ ಲಕ್ಷಣಗಳನ್ನು ಹೇಳ್ತಾರೆ. ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ, ಶಕುನಗಳೂ ಸರಿ ಇಲ್ಲ ಅಂದ. ನಿನಗೆ ಶಕುನ ಯಾತಕ್ಕೆ ಹೋಗಬೇಕು? ನಿನ್ನ ಮನಸ್ಸು ಏನಿದೆ ಅದನ್ನು ಹೇಳು. ಶಕುನ ಅನ್ನೋದು ಒಂದು ಶಾಸ್ತ್ರ, ಅದು ಸುಳ್ಳಲ್ಲ. ಮೈಸೂರು ವಾಸುದೇವಾಚಾರ್ಯರು ಅಂತಿದ್ರು, ದೊಡ್ಡ ಸಂಗೀತಗಾರರು. ಅವ್ರ ಚರಿತ್ರೆಯಲ್ಲಿ ಅವ್ರ ಮೊಮ್ಮಕ್ಕಳು ಕೃಷ್ಣಮೂರ್ತಿ ಬರೆದಿದ್ದಾರೆ. ಒಳ್ಳೆಯ ಶಕುನಗಳನ್ನು ತಾವೇ ಸೃಷ್ಟಿ ಮಾಡಿಕೊಂಡು ಹೋಗ್ತಿದ್ರಂತೆ. ಅರಮನೆಗೆ ಹೋಗಬೇಕು, ಮಹಾರಾಜರ ಕೈಲಿ ಬೈಗಳ ಕೇಳಬಾರದು, ಸೊಸೆಯನ್ನು ಕರೆದಮ್ಮ ಲಕ್ಷಣವಾಗಿ ಕುಂಕುಮ ಇಟ್ಕೊಂಡು ತಲೆಗೆಲೆ ಬಾಚಿಕೊಂಡು ಹೂ ಮುಡ್ಕೊಂಡು ನಾ ಮನೆ ಹೊರಡುವಷ್ಟರಲ್ಲಿ ಎದುರುಗಡೆ ಅಂತ ಸ್ವಲ್ಪ ದೂರವ ಒಳ್ಳೆಯ ಶಕುನವಾಗಲಿ. ಇದು ಸಿಸೇರಿಯ ಆಪರೇಷನ್ ಇದ್ದಾಗೆ, ನಕ್ಷತ್ರ ನೋಡಿ ಮಗು ಹುಟ್ಟೋ ಹಾಗೆ. ತಪ್ಪಿಲ್ಲ, ಆದರೆ ಅವ್ರಿಗೆ ಶಕುನಗಳು ತುಂಬ ನಂಬಿಕೆ ಇತ್ತು. ಬೆಕ್ಕಿ ಕಡೆಯಿಂದ ಹೋಗೋದು, ಕಾಗೆ ತಲೆಗೆ ಬಡಿಯೋದು, ಅಪಸ್ವರಗಳನ್ನು ಕೇಳುವುದು, ಕೈಯಿಂದ ಕುಂಕುಮದ ಬಟ್ಟಲ ಕೆಳಗೆ ಬೀಳುವುದು, ಎಣ್ಣೆ ಚೆಲ್ಲುವುದು, ಮೂಢನಂಬಿಕೆ ಅಂತ ಹೇಳ್ತಾರೆ. ಮೂಢನಂಬಿಕೆ ಅನ್ನೋದು ಒಂದು ಮೂಢನಂಬಿಕೆ ಅಂತ ಗೊತ್ತಿಲ್ಲ ಅನೇಕರಿಗೆ. ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ, ಸಿದ್ಧಾಂತ ಮಾಡಿಬಿಟ್ಟ ಮೂರ್ಖ ಶಿಖಾಮಣಿ. ನಚ ಶ್ರೇಯೋನು ಪಶ್ಯಾಮಿ, ಎಲೆಯಲ ಶ್ರೇಯಸ್ಸು ಅನ್ನುವುದು ಮೋಕ್ಷ ಪರ್ಯಾಯ, ಮೋಕ್ಷ ಶಬ್ದಕ್ಕೆ ಸಮಾನವಾದ ಶಬ್ದ. ಶ್ರೇಯಸ್ಸು ಪ್ರೇಯಸ್ಸು ಬೇರೆ. ಕಠೋಪನಿಷತ್ತಲ್ಲಿ ಯಮಧರ್ಮ ನಿಶಿಕೇತನ ಹೇಳ್ತಾನೆ, ಶ್ರೇಯಶ್ಚ ಪ್ರೇಯಶ್ಚ. ಇದು ಹೇಗೆ ವಿಶೂಚಿ ಉತ್ತರ ದಕ್ಷಿಣ ಧ್ರುವ ಇದ್ದ ಹಾಗೆ, ಪ್ರಿಯವಾದದ್ದು ಮಂಗಳಕರವಾಗಿಲ್ಲದೇ ಇರಬಹುದು, ಮಂಗಳಕರವಾದದ್ದು ಪ್ರಿಯವಾಗಿಲ್ಲದೇ ಇರಬಹುದು. ವೇದಾಂತ ಹೇಳಿದ್ರೆ ಬೋರ್ ಆಗುತ್ತೆ ಕೆಲವರಿಗೆ, ಅದು ಶ್ರೇಯಸ್ಸು ಪ್ರಿಯ ಇಲ್ಲದೇ ಇರಬಹುದು. ಪ್ರಿಯವಾದದ್ದನ್ನೇ ಹೇಳಿದರೆ ಅಬದ್ಧವಾದ ಕಥೆಗಳನ್ನು, ಅದು ಮೋಕ್ಷಕ್ಕೆ ಹೋಗೋದಿಲ್ಲ. ಅರ್ಜುನ ಅಲ್ಲಿ ಉಪಯೋಗ ಮಾಡಬಾರದ ಶಬ್ದವನ್ನು ಹೇಳ್ತು, ಬಹಳ ದೊಡ್ಡ ದೊಡ್ಡ ಶಬ್ದ ಹಾಕಿಬಿಡ್ತಾರೆ ಕೆಲವರು ಕನ್ಫ್ಯೂಸ್ ಮಾಡುವುದಕ್ಕೆ, ನಮಗೆ ಗೊತ್ತಿದೆ ಅಂತ ಹೇಳಿ. ಅದು ಪಾಂಡಿತ್ಯದ ವಿಜೃಂಭಣೆಯೂ ಅಲ್ಲ, ಅಜ್ಞಾನದ ವಿಜೃಂಭಣೆ ಅನ್ನೋದಕ್ಕಿಂತ ಅದು ದೌರ್ಬಲ್ಯದ ಪ್ರಕಟಣೆ. ಇದು ಎಲ್ಲಿ ಯಾವ ಶಬ್ದ ಹಾಕಬೇಕು ಅನ್ನೋ ವಿವೇಕ ಮನಸ್ಸಮಾಧಾನದಲ್ಲಿದ್ದರೆ, ಸಂಸ್ಕಾರದಲ್ಲಿದ್ದರೆ ಬರ್ತದೆ. ನಚಶ್ರೇಯೋ ಅನುಪಶ್ಯಾಮಿ ಅನುಪಶ್ಯಾಮಿ, ನಾನು ನೋಡ್ತಾರೇ ಇದ್ದೇನೆ ದುರ್ಬೀನ್ ಹಾಕ್ಕೊಂಡು, ಖಂಡಿತ ನನಗೆ ಒಳ್ಳೇದಾಗೋದಿಲ್ಲ, ಮೋಕ್ಷ ಆಗೋದಿಲ್ಲ. ಯಾತ್ರಿಂದ ಹತ್ವ ಸ್ವಜನಮಾಹವೇ, ಎರಡನೇ ಸಲ ಬಂತು ಸ್ವಜನ, ಸ್ವಜನರನ್ನು ಕೊಂದ್ರೆ ಒಳ್ಳೇದಾಗೋದಿಲ್ಲ. ಕೃಷ್ಣ ಕೈ ಕಟ್ಕೊಂಡು ಕೇಳ್ತಿದ್ದಾನೆ, ಹೇಳು ಹೇಳು ಅಬದ್ಧಕ್ಕೆ ಅಪ್ಪಣೆಯೇ, ಬಾಯಿಗೆ ಬಂದಿದ್ದೆಲ್ಲ ಮೊದಲು ಹೇಳು, ಆಮೇಲೆ ಮುಗಿಸ್ತೇನೆ. ನಿಹತ್ಯ ಧಾರ್ತ ರಾಷ್ಟ್ರಾನ್ನ ಕಾ ಪ್ರೀತಿ ಜನಾರ್ದನ, ಈ ಧೃತರಾಷ್ಟ್ರದ ಮಕ್ಕಳನ್ನು ಕೊಂದದ್ರಿಂದ ನಮಗೇನು ಪ್ರೀತಿ ಆಗ್ತದೆ ಎಂದ. ಮತ್ತೆ ಯುದ್ಧಕ್ಕೆ ಯಾಕೆ ಬಂದ? ಅಹಂ ಕೃಷ್ಣ ರಣೋತ್ಸವ, ಒಂದು ಜಂಬೂ ಫಲದ ಕತೆ ಹೇಳ್ತಾರೆ ವನಪರ್ವದಲ್ಲಿ. ಕಣ್ವಾಶ್ರಮದಲ್ಲಿ ಒಂದು ನೇರಳೆ ಹಣ್ಣು ಎರಡಾಳು ಎತ್ತರಕ್ಕಿತ್ತು ಮರದಲ್ಲಿ, ವರ್ಷಕ್ಕೆ ಒಂದೇ ಹಣ್ಣು ಬಿಡ್ತಿತ್ತು. ಆ ಹಣ್ಣನ್ನು ಭೀಮಸೇನ ಅದು ಯಾವುದು ಅಂತ ತಿಳಿಯಿದೆ ತಂದುಬಿಟ್ಟ, ವರ್ಷಕ್ಕೆ ಒಂದೇ ಹಣ್ಣು ತಿಂತಿದ್ದು, ಇದು ಪ್ರಕ್ಷಿಪ್ತ ಅಂತ ಹೇಳ್ತಾರೆ ಕೆಲವರು. ಮೂಲ ಭಾರತದಲ್ಲ, ಕುಮಾರವ್ಯಾಸ ಭಾರತದಲ್ಲಿ ಇದೆ, ಸಂಸ್ಕೃತದಲ್ಲಿ ದಾಕ್ಷಿಣಾತ್ಯ ಪಾಠದಲ್ಲಿದೆ, ಅದು ಗೋರಖ್ಪುರ ಎಡಿಷನ್ನಲ್ಲಿಲ್ಲ ಈ ಕಥೆ, ಆದರೆ ತತ್ವ ಇದೆ ಅದರಲ್ಲಿ. ಆ ಹಣ್ಣು ಕಿತ್ತುಬಿಟ್ಟ ಬೇಟೆಗೆ ಹೋದ, ಏನು ಸಿಕ್ಕ ಇಷ್ಟು ತಪ್ಪದ ನೇರಳೆ ಹಣ್ಣು, ಅದನ್ನು ತಂದರೆ ಧೌಮ್ಯರು ಶಿವ ಶಿವ ಅಂದರು. ಅಯ್ಯೋ ಕಣ್ಣು ಮಹರ್ಷಿ, ಒಂದು ವರ್ಷಕ್ಕೆ ಒಂದೇ ಹಣ್ಣು ತಿಂತಿದ್ರು, ತಂದುಬಿಟ್ಟೆಲ್ಲೋ ಮಾರಾಯ,
ಏನ್ಮಾಡಲಿ ಏನ್ಮಾಡೋದು, ಇದು ವಾಪಸ್ ಅಲ್ಲಿ ಜೋಡಿಸ್ಬೇಕು. ಅವ್ರು ಕಂಡುಬಿಡೋ ಹೊತ್ತಿಗೆ ಕಿತ್ತು ಹೋದ ಹಣ್ಣನ್ನು ಜೋಡಿಸೋದು ಹೇಗೆ ವಾಪಸ್ಸು? ನಿಮ್ಮ ಕೃಷ್ಣ ಇದ್ದಾನಲ್ಲ, ಆಪತ್ತಿದ್ದಾಗಲೆಲ್ಲ ರಕ್ಷಕ. ನಿಮ್ಗೆ ಆಪತ್ತು ಬಂದಾಗಲೆಲ್ಲ ಕೃಷ್ಣನ ಕರೀತೀರಿ. ಕೃಷ್ಣನ ಕರಿಬೇಕಾದ್ರೆ ಒಂದು ಆಪತ್ತು ಬರಬೇಕು, ಇದು ಬಂದಿದೆ ಕರೀರಿ ಅಂದರು. ಕೃಷ್ಣ ಬಂದ, ಕೃಷ್ಣ ಬಿಟ್ಟನೆ, ಪಾಂಡವರನ್ನು ಪರೀಕ್ಷೆ ಮಾಡಿದ. ನಿಮ್ಮ ನಿಮ್ಮ ಮನಸ್ಸಿನ ನಿಖರವಾದ ಸಿದ್ಧಾಂತಗಳನ್ನು ಬಾಯಿ ಬಿಟ್ಟು ಹೇಳಬೇಕು. ಒಂದು ಸುಳ್ಳು ಹೇಳಿದರೆ ಹಣ್ಣು ಕೆಳಗೆ ಬಿದ್ದೋಗುತ್ತೆ, ಚೂರು ಚೂರಾಗೋಗುತ್ತೆ. ಸತ್ಯಂ ಮಾತಾ ಪಿತಾ ಜ್ಞಾನಂ ಧರ್ಮರಾಜ ನಾನು, ಸತ್ಯವೇ ತಂದೆ, ಸತ್ಯವೇ ನಮ್ಮ ತಾಯಿ ತಂದೆ. ಕೇಳಿದಿರಲ್ವ ಗೋವಿನ ಕಥೆಯಲ್ಲಿ, ವಿಷ್ಣು ಧರ್ಮೋತ್ತರ ಪುರಾಣದ ಕಥೆ ಇದು. ಗೋವಿನ ಕಥೆ ಅನೇಕರು ಗೊತ್ತಿಲ್ಲ. ಅವನು ಅದನ್ನು ಹೇಳಿದ, ಒಂದು ಆಳು ಎತ್ತರಕ್ಕೆ ಏರಿಬಿಡ್ತು ಮೇಲಕ್ಕೆ ಹಣ್ಣು. ಆಮೇಲೆ ಭೀಮನನ್ನು ಕೇಳಿದ, ಪ್ರಾಣಾವೇವ ಪರಿತ್ಯಜ್ಯ ಮಾನಮೇವಾಭಿರಕ್ಷತು ಅನಿತ್ಯಂ ಮಧ್ರುವಂ ಪ್ರಾಣಂ ಮಾನಮಾ ಚಂದ್ರ ತಾರಕಂ. ಪ್ರಾಣ ಹೋದರೂ ಮಾನ ಕಾಪಾಡ್ಕೋಬೇಕು. ಪ್ರಾಣ ಹೋಗ್ತದೆ, ಸೂರ್ಯಚಂದ್ರ ಇರೋ ತನಕ ಮನುಷ್ಯ ಮಾಡಿದ್ದು ಒಳ್ಳೆ ಕೆಟ್ಟದ್ದು ಮಾನವೆಂಬುದಿರುತ್ತದೆ ಅಂತ ಹೇಳಿದ. ಅವನ ನಿಶ್ಚಯ, ಕನ್ವಿಕ್ಷನ್, ಒಬ್ಬ ಮನುಷ್ಯನ ಇಡೀ ಜೀವನದ ಕನ್ವಿಕ್ಷನ್, ನಂಬಿಕೆ, ಶ್ರದ್ಧೆ ಒಂದು ಮಾತಲ್ಲಿ ಹೇಳಬೇಕು ಅಂತ ಕೃಷ್ಣ ಹೇಳಿದ್ದ. ಸತ್ಯವೇ ನನ್ನ ತಾಯಿ ತಂದೆ ಮೇಲೆ ಕೇರಿತು. ಪ್ರಾಣಕ್ಕಿಂತ ಮಾನ ಶ್ರೇಷ್ಠ, ಇನ್ನೊಂದು ಆಳು ಪ್ರಮಾಣ ಮೇಲೆ ಕೇರಿತು. ಅರ್ಜುನ ನಿನ್ನ ನಿಶ್ಚಯವೇನೋ ನೋಡಿ, ಇವತ್ತು ಹೇಳೋ ಮಾತಿಗೆ ವಿಪರೀತವಾದದ್ದನ್ನು ಅದು ನಿಜವಾದ ನಿಶ್ಚಯ ಹೇಳ್ತಾನೆ. ಒಂದು ಜೀವನದಲ್ಲಿ ಯಾರ್ಯಾರಿಗೆ ಯಾವ್ಯಾವುದು ಪ್ರಿಯವಾದದ್ದು? ನಿಮಂತ್ರಣೋತ್ಸವೋ ವಿಪ್ರಾಹ. ಬ್ರಾಹ್ಮಣರಿಗೆ ಇನ್ನೊಬ್ಬರ ಮನೆಯಲ್ಲಿ ಊಟಕ್ಕೆ ಕರೆದಿದ್ದಾರೆ ಅಂದರೆ ಬಹಳ ಪ್ರೀತಿಯಂತೆ. ಹೋಯ್ತು ಬ್ರಾಹ್ಮಣರ ಮರ್ಯಾದೆ. ಮನೆ ಊಟಕ್ಕಿಂತ ಇನ್ನೊಬ್ಬರ ಮನೆ ಊಟ ತುಂಬ ಚೆನ್ನ, ಅದು ಹೆಂಡತಿ ಎದುರು ಹೇಳೋ ಹಾಗಿಲ್ಲ. ನಿಮಂತ್ರಣ ಅದು ಶ್ರಾದ್ದ ನಿಮಂತ್ರಣ ಅಂದರೆ ಮುಗಿದೋಯ್ತು. 28 ಥರ ಅಡುಗೆ ಮಾಡ್ತಾರೆ. ನಿಮಂತ್ರಣೋತ್ಸವೋ ವಿಪ್ರಾಹ ಗಾವೋ ನವತೃಣೋತ್ಸವ. ಗೋವುಗಳಿಗೆ ಹಸಿ ಹುಲ್ಲು, ಹೊಸದಾಗಿ ಹುಟ್ಟಿದ ಹುಲ್ಲು. ಎಮ್ಮೆಗೆ ಹಾಗಿಲ್ಲ, ಹುಲ್ಲು ಕತ್ತರಿಸಿದ ಮೇಲೆ ಕೂಳೆ ಇರ್ತದಲ್ಲ, ಕೂಳೆ ಮೇಲೆ ಇಬ್ಬನಿ ಬಿದ್ದಿದ್ರೆ ಕೀಳ್ವಾನು ವೆಳ್ಳೆಂದು ಎರುಮಶಿರು ವೀಡು ಮೇಯ್ವಾನ್ ಪರಂದನಹಾನ್ ಮಿಕ್ಕುಳ್ಳ ಪಿಳ್ಳೆಹಳಂ ಪೋವಾನ್ ಪೋಹಿನ್ರಾರೆ. ಆಂಡಾಳ ದೇವಿ ತಿರುಪಾವೆ ಪ್ರಬಂಧದಲ್ಲಿ ಈ ಎಮ್ಮೆಗಳಿಗೆ ಆ ಹುಲ್ಲು ಕತ್ತರಿಸಿ ಉಳಿದಿದ್ದ ಕೂಳೆ ಮೇಲೆ ಬೆಳಿಗ್ಗೆ ಹೊತ್ತು ತಂಪು ಇಬ್ಬನಿ ಬಿದ್ದಿದ್ರೆ ತಿನ್ನೋದಕ್ಕೆ ಇಷ್ಟವಂತೆ, ತಂಗಳನ್ನು ತಿಂದ ಹಾಗೆ. ಗೋವುಗಳಿಗೆ ಹಾಗಲ್ಲ, ಗೋವುಗೂ ಎಮ್ಮೆಗೂ ಏನು ವ್ಯತ್ಯಾಸ? ಗೋ ಪೂಜೆ ಗೋಬ್ರಾಹ್ಮಣಿ ಹೇಳ್ತಿರಲ್ಲ ಮಹಿಷರಿಗೆ, ಯಾಕೆ ಹೇಳೋದಿಲ್ಲ ಎಮ್ಮೆಗಳಿಗೆ ಅಂತ ಹೇಳಿದ್ರೆ ಅದರ ಬುದ್ಧಿ ಅಷ್ಟೇ, ತಂಗಳನ್ನು ತಿನ್ನುತ್ತೆ ಅದು. ಗಾವೋ ನವತೃಣೋತ್ಸವ. ಮೂರನೇದು ಭರ್ತಾರೋತ್ಸವ ಅನಾರ್ಯ. ಸಾಯಂಕಾಲ ಆಫೀಸ್ ಮುಗಿಯಿತು, ಹೆಂಡತಿ ಏನು ನಿರೀಕ್ಷೆ ಮಾಡ್ತಾಳೆ, ಬೇಗ ಎಷ್ಟು ಬೇಗ ಗಂಡ ಬರ್ತಾನೆಯೋ. ಬಂದರೆ ಅವನು ಕಾಫಿ ಉಪ್ಪಿಟ್ಟು ತಿಂಡಿ ಗಿಂಡಿ ತೀರ್ಥ ಕೊಟ್ಟು ಟಿ ವಿ ಗಿವಿ ನೋಡ್ತಾ ಸ್ವಲ್ಪ ಚಕ್ಕಂದವಾಗಿ ಸಾಯಂಕಾಲ ನಿದ್ದೆ ಬರೋ ತನಕ ಒಳ್ಳೆ ಮಾತನ್ನು ಗಂಡನ ಜೊತೆಯಲ್ಲಿ ಆಡ್ತಾ ಅವನ ಸಂಘದಲ್ಲಿ ಕಾಲ ಕಳೆಯಬೇಕು. ಪತಿವ್ರತ ಸ್ತ್ರೀ ಅಪೇಕ್ಷೆ ಮಾಡುವುದು. ಭರ್ತಾರೋತ್ಸವೋ ನಾರ್ಯ ಅಹಂ ಕೃಷ್ಣರಣೋತ್ಸವ. ನನಗೆ ಯುದ್ಧ ಎಷ್ಟು ಬೇಗ ಬರುತ್ತೆ, ಕೌರವರನ್ನು ಎಷ್ಟು ಬೇಗ ಸದಬಡಿಯುತ್ತೇನೆ, ನನಗೆ ಅದೇ ತುಂಬ ಇಷ್ಟ ಅಂತ ಹೇಳಿದ ಅರ್ಜುನ. ಉಳಿದವರಿಬ್ಬರದು ಬೇಡ ಪ್ರಸಕ್ತಿ, ಅದ್ಯಾಕೆ ಹೇಳಲಿಲ್ಲ ಅಂತ ಕೇಳಬೇಡಿ. ಎಷ್ಟು ಬೇಕೋ ಅಷ್ಟೇ ಹೇಳಿದ್ದೇನೆ, ಕಥೆ ತುಂಬ ಇದೆ ಇವತ್ತು ಹೇಳೋ ವಿಷಯ. ಅಹಂ ಕೃಷ್ಣ ರಣೋತ್ಸವ ಅಂತ ಹೇಳಿದ ಅರ್ಜುನ ಇವತ್ತು ಹೇಳ್ತಾನೆ. ನಚ ಶ್ರೇಯೋನು ಪಶ್ಯಾಮಿ ನಿಹತ್ಯಧಾರ್ಥ. ಇದು ವಿಕಾರವಲ್ಲೇ ನೋಡಿ, ಯ ಮ್ಯಾನ್ ದಯವಿಟ್ಟು ಬಂದ ಮೇಲೆ ಬನ್ನಿ, ನಿಂತ್ಕೋಬಾರ್ದು ಸಭೆಯಲ್ಲಿ, ಯಾರೂ ನಿಂತ್ಕೊಳ್ಬಾರ್ದು, ಕೂತ್ಕೊಂಡು ಕೇಳಬೇಕು. ಗಂಭೀರವಾದ ವಿಷಯ, ಗಂಭೀರ ವಿಷಯಗಳನ್ನು ಕೂತ್ಕೊಂಡೇ ಹೇಳಬೇಕು, ಕೂತ್ಕೊಂಡೇ ಕೇಳಬೇಕು. ಆಸೀನ ಸಂಭವಾತ್, ತಪ್ಪು ತಿಳ್ಕೋಬೇಡಿ. ಧೃತರಾಷ್ಟ್ರನ ಮಕ್ಕಳನ್ನು ಯಾವತ್ತು ಕೊಲ್ತೇನೆಯೋ, ಕರ್ಣಂತಲೇ ಯಾವತ್ತು ತೆಗಿತೇನೆಯೋ, ಆ ವೇಳೆ ಬರ್ತದೆಯೇ ಬರ್ತದೆಯೇ ಅಂತ ಕಾಯ್ಕೊಂಡಿದ್ದ ಅರ್ಜುನ ಸ್ವಭಾವಕ್ಕೆ ಉಚಿತವಾದ ನಿಶ್ಚಯವನ್ನು ಬಿಟ್ಟು ಇವತ್ತು ಅವರನ್ನು ಕೊಂದ ನಮಗಾಗಬೇಕಾದ್ದೇನು ಅಂತ ಹೇಳ್ತಾನೆ. ಅದೇನೋ ಮೆಟ್ಟಿಕೊಂಡಿದೆ ಅವನಿಗೆ, ಮನಸ್ಸು ವಿಕಾರವಾಗಿದೆ, ಪ್ರೀತಿಯಂತೂ ಬರೋದಿಲ್ಲ. ಮತ್ತೇನು ಬರ್ತದೆ? ಪಾಪಮೇವ ಆಶ್ರಯೇ ತಸ್ಮಾನ್ ಹತ್ವೈತಾನ್ ಆತತಾಯಿನ. ಪಾಪವೇ ಬರುತ್ತೆ ನಮಗೆ. ಕೌರವರು ದುಷ್ಟರ ಕಾಣೆಯ, ದುಷ್ಟರನ್ನು ಕೊಂಡ್ರೆ ಪಾಪ ಎಲ್ಲಿ ಬರುತ್ತೆ? ದಂಡವನ್ನು ವಿಧಿಸಿದರೆ ಯಾವನು ತಪ್ಪು ಮಾಡಿದ್ದಾನೆಯೋ ಅವನಿಗೆ ಶಿಕ್ಷೆಯನ್ನು ವಿಧಿಸುವವನಿಗೆ ಅಪರಾಧ ಬರೋದಿಲ್ಲ ಅಂತ ಧರ್ಮಶಾಸ್ತ್ರಗಳು ಹೇಳ್ತವೆ.
ಇವತ್ತಿಗೂ ಅವತ್ತಿಗೂ ಎಂದೆಂದಿಗೂ ಎಥಿಕ್ಸ್ ನೀತಿಶಾಸ್ತ್ರದಲ್ಲಿ ಅಪರಾಧಿಗೆ ಶಿಕ್ಷೆ ವಿಧಿಸುವವನಿಗೆ ಪಾಪ ಬರುವುದಿಲ್ಲ ಇಲ್ಲ ಅದಕ್ಕೂ ಪಾಪ ಬರುತ್ತೆ ಅಂತ ಹೇಳೋದಾದರೆ ನೋಬಡಿ ವಿಲ್ ಕಮ್ ಫಾರ್ವರ್ಡ್ ಟು ಬಿಕಮ್ ಜಡ್ಜಸ್ ಅಂಡ್ ಮ್ಯಾಜಿಸ್ಟ್ರೇಟ್ಸ್ ಇನ್ ಕೋರ್ಟ್ ಯೋಚನೆ ಮಾಡಿ ಸೆಷನ್ಸ್ ಕೋರ್ಟ್ ಅಂತಾರೆ ಕೆಲವು ಕೋರ್ಟ್ಗಳಲ್ಲಿ ಈ ಕ್ರಿಮಿನಲ್ ಕೇಸುಗಳೇ ಬರ್ತವೆ ಎದುರುಗಡೆಯಲ್ಲಿ ಒಬ್ಬ 10 ಕೊಲೆ ಮಾಡಿರ್ತಾನೆ ಒಬ್ಬ 20 ಮಾಡಿರ್ತಾನೆ ಒಬ್ಬ ಬೆಂಕಿ ಇಟ್ಟಿರ್ತಾನೆ ಒಬ್ಬ ಸಾಮೂಹಿಕ ಕೊಲೆ ಮಾಡಿರ್ತಾನೆ ವಿಷ ಹಾಕಿರ್ತಾನೆ ಬಾಂಬ್ ಅದು ಒಂದು ಏರೋಪ್ಲೇನ್ ಹೈಜಾಕ್ ಮಾಡಿರ್ತಾನೆ ಮಕ್ಕಳಿಗೆ ವಿಷ ಹಾಕಿರ್ತಾನೆ ಅವನಿಗೆ ಮರಣದಂಡನೆಯನ್ನು ಒಂದು 30 ವರ್ಷದ ಸರ್ವಿಸ್ನಲ್ಲಿ ಒಬ್ಬ ಕ್ರಿಮಿನಲ್ ಜಡ್ಜ್ ದಿನಂಪ್ರತಿ ಒಬ್ಬೊಬ್ಬರಿಗೆ ಮರಣದಂಡನೆ ಕೊಡ್ತಾ ಇದ್ದರೆ ಅವನಿಗೆ ಪಾಪ ಬರ್ತದೆಯೇ ದಯವಿಟ್ಟು ಹೇಳಿ ನೋಡಿ ನಿಮಗಿರೋ ಕಾಮನ್ ಸೆನ್ಸ್ ಅರ್ಜುನನಿಗಿಲ್ಲ ನೀವು ಅರ್ಜುನಿಗಿಂತ ಶ್ರೇಷ್ಠರು ಯಾಕೆ ಯು ಹ್ಯಾವ್ ನಾಟ್ ಬೀನ್ ಎಕ್ಸ್ಪೋಸ್ ಟು ದಟ್ ಸಿಚುವೇಶನ್ ಅಂಥದ್ದೊಂದು ಗಂಡಾಂತರ ಸ್ಥಿತಿ ನಿಮಗೆ ಬಂದಿದ್ರೆ ನೀವೇನು ಮಾಡ್ತಿದ್ರಿ ಅರ್ಜುನನ ಅಪ್ಪನಾಗಿ ಮಾತಾಡ್ತಿದ್ರು ಏನು ಕಚ್ಚೋ ನನಗೆ ಗೊತ್ತಿಲ್ಲ ದ್ರೌಪದಿ ಹೇಳ್ತಾಳೆ ಪುರುಷಾಣಾಮ ಭಾವೇನ ಸರ್ವಾನಾರ್ಯ ಪತಿವ್ರತಾ ಅದೇ ಜಂಬೂಫಲದ ಕಥೆಯಲ್ಲಿ ಗಂಡಸರೇ ಲೋಕದಲ್ಲಿ ಇಲ್ದಿದ್ರೆ ಎಲ್ಲ ಸ್ತ್ರೀಯರು ಪತಿವ್ರತೆಯರೇ ಆಗ್ತಿದ್ರು ಅಂತ ಮಾತು ಏನು ಮಾತಿದ್ರು ಗಂಡಸರೇ ಇಲ್ಲದೆ ಇದ್ರೆ ಹೆಂಗಸರಲ್ಲಿ ಬರ್ತಿದ್ರು ಅವಾಗ ಪತಿವ್ರತೆಗೆ ಅರ್ಥವೇನು ಅವಾಗ ಅದು ದೊಡ್ಡದಲ್ಲ ಸಿಚುವೇಷನ್ಸ್ ಬರ್ತವೆ ಬರೋ ಸಿಚುವೇಷನ್ ಸರಿಯಾಗಿ ಅದನ್ನು ಫೇಸ್ ಮಾಡಬೇಕು ಕರ್ತವ್ಯ ಅನ್ನೋದು ಕ್ರೂರವಾಗಿರ್ಬೋದು ಕರ್ತವ್ಯ ಅನ್ನೋದು ಪ್ರೀತಿಕರವಾಗಿರ್ಬೋದು ಪ್ರೀತಿಯೋ ಅಪ್ರೀತಿಯೋ ಕರ್ತವ್ಯ ಕರ್ತವ್ಯವೇ ನೇಣು ಹಾಕೋವನಿಗೆ ಆ ಸ್ಪೆಷಲ್ ಟ್ರೈನಿಂಗ್ ಕೊಟ್ಟಿರ್ತಾರೆ ಹ್ಯಾಂಗ್ ಮನ್ ಅಂತಿರ್ತಾರೆ ನೋಡಿ ಎಲ್ಲೋ ಪಂಜಾಬ್ದಲ್ಲಿ ಒಬ್ಬ ಇದ್ದಾನೆ ಮುದುಕ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾನಂತೆ ಅವನ ಕೆಲಸ ಸಮೀಪದಲ್ಲಿ ಒಬ್ಬರು ನೇಣು ಹಾಕ್ಬೇಕು ಅವನಿಗೆಲ್ಲ ಟೀ ಅಡಿಯ ಕೊಟ್ಟು ಕರೆಸಿ ಏನು ರಾಜಮರ್ಯಾದೆ ಯಾಕೆಂದರೆ ಕೋರ್ಟ್ ಆರ್ಡರ್ ಹೇಗಿರುತ್ತೆ ಒಬ್ಬನಿಗೆ ನೇಣು ಹಾಕಬೇಕಾದ್ರೆ ಹೀ ಶುಡ್ ಬಿ ಹ್ಯಾಂಗ್ಡ್ ಅಂಟಿಲ್ ಡೆತ್ ಅಂತ ಆ ಹಗ್ಗ ಎಳೆಯುವ ಚಾತುರ್ಯದಲ್ಲಿ ಅಕಸ್ಮಾತ್ ಎಳೆದ ರಭಸಕ್ಕೆ ಹಗ್ಗವೇ ಕಿತ್ತು ಹೋಗ್ಬೋದು ಹೆಂಗಂತ ಹೇಳಿದರೆ ಅವನು ಮಾಡಿದ್ದಾಯಿತು ಅವನು ಸಾಯಲಿಲ್ಲ ಬಿಟ್ಬಿಡಿ ಅಂತಂದ್ರೆ ಏನು ಮಾಡ್ತೀರಿ ಹಾಗಲ್ಲ ಒಂದೇ ಸಲ ಹೇಳಿದ್ರು ಇವನು ಗಟ್ಟಿ ಪ್ರಾಣಾಯಾಮ ಮಾಡಿದ್ದ ಪ್ರಾಣ ಹೋಗಲಿಲ್ಲ ಏನು ಮಾಡ್ತೀರಿ ಯೋಗಿಯಾಗಿದ್ದರೆ ಅವನು ಪ್ರಾಣ ಹೋಗುವ ತನಕ ಎಳಿತಲೇ ಇರಬೇಕು ಮಾಡಬೇಕು ಅದನ್ನು ಒಂದೇ ಸಲಕ್ಕೆ ಮಾಡಿದರೆ ಶಹಬಾಸ್ ಅನ್ನಬೇಕು ಸಂಗೀತಕಾರ ಚೆನ್ನಾಗಿ ಹಾಡಿದ್ರೆ ವಹವಾ ಶಹಬಾಸ್ ಅನ್ನು ಹಾಗೆ ನೇಣು ಹಾಕೋದು ನೋಡೋಕೆ ಆಡಿಯನ್ಸ್ ಇದ್ದರೆ ಶಹಬಾಸ್ ಅಂತ ಹೇಳಬೇಕು ಅಷ್ಟು ಅಚ್ಚುಕಟ್ಟಾಗಿ ಒಬ್ಬ ಎಷ್ಟೊಂದು ಪಾಪಗಳನ್ನು ನೇಣು ಹಾಕಿರ್ತಾನೆಯೋ ಅವನಿಗೆ ಅದರಿಂದ ಪಾಪ ಬರ್ತದೆಯೇ ಹಗ್ಗಕ್ಕೆ ಪಾಪ ಬರ್ತದೆಯೇ ಇದು ಪಾಪ ಪುಣ್ಯದ ಪ್ರಶ್ನೆ ಮೊದಲನೇ ಅಧ್ಯಾಯದ ಅರ್ಜುನನ ಪ್ರಶ್ನೆ ಎಲ್ಲ ಪಾಪ ಪುಣ್ಯದ ಪ್ರಶ್ನೆ ಅದಕ್ಕೆ ಉತ್ತರ ಕೊಟ್ಟು ಹೊರತು ನಿಮಗೆ ಎರಡನೇ ಮೂರನೇ ನಾಲ್ಕನೇ ಐದನೇ ಅಧ್ಯಾಯಗಳು ಅರ್ಥ ಆಗೋದಿಲ್ಲ ಆದ್ದರಿಂದ ನಮಗೆ ಖಂಡಿತ ಪಾಪ ಉಂಟಾಗುತ್ತೆ ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನ್ ಆತತಾಯಿನ ಇವರು ಪಾಪಿಗಳಿರಬಹುದು ಆ ಪಾಪಿಗಳಲ್ಲಿ ಅತ್ಯಂತ ಶ್ರೇಷ್ಠ ಪಾಪಿಗಳಿಗೆ ಆತತಾಯಿಗಳು ಅಂತ ಹೆಸರು ಆತತಾಯಿ ಅಂದರೆ ಇದೊಂಥರ ತಾಯಿ ಅಂತ ತಿಳ್ಕೋಬೇಡಿ ಸಂಸ್ಕೃತ ಶಬ್ದ ಇದು ಆತತಾಯಿನ್ ನಕಾರ ಅಂತ ಪುಲ್ಲಿಂಗ ಅಗ್ನಿದೋಗರದಶ್ಚೈವ ಇದು ಮನುಸ್ಮೃತಿಯಲ್ಲಿ ಹೇಳ್ತಾರೆ ಒಬ್ಬನ ಮನೆಗೆ ಬೆಂಕಿಯನ್ನಿಟ್ಟು ಯಾವನು ಸಜೀವವಾಗಿ ಒಳಗಿರುವವರನ್ನು ಸುಡಿಸುವ ಯತ್ನವನ್ನು ಮಾಡ್ತಾನೆಯೋ ಯಾವನು ವಿಷ ಪ್ರಯೋಗವನ್ನು ಮಾಡಿ ಶತ್ರು ತನ್ನ ತನಗಾಗದೇ ಇದ್ದವ್ರನ್ನ ತಾಯಾದ್ರನ್ನ ಇನ್ನೊಬ್ಬರನ್ನು ಕೊಲ್ಲಕ್ಕೆ ನೋಡ್ತಾನೆಯೋ ಕ್ಷೇತ್ರಾಗಾರ ಅವನ ಮನೆಯನ್ನು ಯಾವನು ಅಪಹಾರ ಮಾಡ್ತಾನೆಯೋ ಆಸ್ತಿಯನ್ನು ಮುಟ್ಟುಕೊಲು ಹಾಕ್ಕೊಳ್ತಾನೆಯೋ ಹೆಂಡತಿಯನ್ನು ಕಿತ್ತುಕೊಳ್ತಾನೆಯೋ ಇವರು ಆರೂ ವರ್ಗದ ಜನರನ್ನು ಆತತಾಯಿಗಳು ಅಂತ ಹೇಳಬೇಕು ಅದು ಆರೂ ಪಾಪವನ್ನು ದುರ್ಯೋಧನ ಮಾಡಿದ್ದ ಅಗ್ನಿದಹ ಅರಗಿನ ಮನೆ ನೋಡಿಕೊಳ್ಳಿ ಗರದಹ ಭೀಮನಿಗೆ ವಿಷ ಹಾಕಿದ್ದ ನೋಡಿಕೊಳ್ಳಿ ಪಾಂಡವರ ಭೂಮಿಯನ್ನು ಕಿತ್ತುಕೊಂಡಿದ್ದ ಪಾಂಡವರ ಹೆಂಡತಿಯ ಮರ್ಯಾದೆಗೆ ಕೈ ಹಾಕಿದ ತನ್ನ ಪುರುಷಾರ್ಥವನ್ನು ಸಭೆಯಲ್ಲಿ ಭೀಷ್ಮದ್ರೋಣದ ಎದುರಿಗೆ ಬಿಚ್ಚಿ ತೋರಿಸಿ ನಿನ್ನ ಗಂಡಂದ್ರಿಗಿಂತ ಪೌರುಷ ಇಲ್ಲ ನಾನು ತೊಡೆ ಮೇಲೆ ಕೂತ್ಕೋ ಅಂತ ಹೇಳಿದ ಆ ಕ್ಷಣದಲ್ಲಿ ಭೀಮ ಹಿಂದೆ ಮುಂದೆ ವಿಚಾರಿಸದೆ ಅದನ್ನು ಮುರಿತೇನೆ ತೊಡೆ ಸಂಧಿಯನ್ನು ಮುರಿತೇನೆ ಅಂತ ಪ್ರತಿಜ್ಞೆ ಮಾಡುವ ಘೋರ ಪ್ರಸಂಗ ಇದು ಗಂಡಸರು ಮಾಡುವ ಕೆಲಸವೇ ಇಂಥ ಪಾಪಿ ಇರಬಹುದು ಆದರೆ ಅವನನ್ನು ಕೊಂದ್ರೆ ನನಗೆ ಪಾಪ ಬರುತ್ತೆ ಪಾಪಿಯನ್ನು ಕೊಂದರೆ ಅವನಿಗೆ ಶಿಕ್ಷೆ ಕೊಟ್ಟರೆ ನನಗೆ ಮೋಕ್ಷ ಅಲ್ಲ ನನಗೆ ಪಾಪ ಬರುತ್ತೆ ಆದ್ದರಿಂದ ತಸ್ಮಾನ್ನಾರ್ಹ ವಯಂ ಹಂತುಂ ವಯಂ ಅಂದ ಬಹುವಚನ ಅಹಂ ಅಂತ ಹೇಳಲಿಲ್ಲ ನಾವು ಈ ನಾವು ಅಂತ ಹೇಳೋರು ಯಾರು ಸಾಮಾನ್ಯವಾಗಿ ಮಹಾರಾಜರು ಜಯಚಾಮರಾಜ ಒಡೆಯರು ನಾವು ಹೃತ್ಪೂರ್ವಕವಾಗಿ ತಮ್ಮನ್ನು ಹರಸುತ್ತೇವೆ ರಾಯಲ್ ಪ್ಲೂರಲ್
ಪತ್ರಿಕೆಗಳಲ್ಲಿ ಎಡಿಟೋರಿಯಲ್ ಬರೀತಾರೆ ವಿ ಅಂತ ರಾಯಲ್ ಪ್ಲೂರಲ್ ಆಗ್ಬೋದು ಮಠಾಧಿಪತಿಗಳು ಹೇಳ್ತಾರೆ ನಾವು ನಿಮ್ಮನ್ನು ತುಂಬ ಹರಿಸ್ತಾ ಇದ್ದೇವೆ ಅದು ಸ್ಪಿರಿಚುವಲ್ ಪ್ಲೂರಲ್ ಕೊನೆಯದೊಂದು ಪ್ಲೂರಲ್ ಫೂಲ್ಸ್ ಪ್ಲೂರಲ್ ದಡ್ರು ಹೇಳ್ತಾರೆ ತಮ್ಮನ್ನ ನಾವು ನಾವು ಅಂತಲೇ ಹೇಳ್ತಾರೆ ನಾನು ಬರೋದಿಲ್ಲ ಅವರು ಬಾಯಲ್ಲಿ ತಸ್ಮಾನ್ನಾರ್ಹ ವಯಂ ಹಂತಂ ಹಾಗೆ ಯಾರನ್ನ ಸ್ವಜನಂ ಧಾರ್ತರಾಷ್ಟ್ರಾನ್ ಸ್ವಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವ ಐದು ಸಲ ಬಂತು ಈ ಸ್ವಜನ ಶಬ್ದ ಇದು ದೊಡ್ಡ ರೋಗ ಇದು ಕಥಂ ಸುಖಿನ ಸ್ಯಾವ ಮಾಧವ ಸ್ವಜನರನ್ನ ಕೊಂದು ಸುಖ ಹೇಗೆ ಬರ್ತದೆ ಅಂದರೆ ಎರಡು ಪಾಯಿಂಟ್ ಆಯಿತು ಸ್ವಜನರು ಅಂತ ಒಂದು ಅವರು ಪಾಪ ಮಾಡಿರ್ಬೋದು ಅವ್ರನ್ನ ಕೊಂದ್ರೆ ನಮಗೆ ಪಾಪ ಬರುತ್ತೆ ಎರಡನೇ ಪಾಯಿಂಟು ಈಗ ಮುಂದಕ್ಕೆ ದಡ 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 ಆರ್ಗ್ಯುಮೆಂಟ್ಸ್ ಆಗಿ ಹೇಳ್ತಾನೆ ನೋಡಿ ಯದ್ಯಪ್ಯೇತೇನ ಪಶ್ಯಂತಿ ಲೋಭೋಪಹತ ಚೇತಸಃ ಈ ಕೌರವರು ಲೋಭದಿಂದ ಮನಸ್ಸು ಕೆಟ್ಟು ನಮ್ಮ ರಾಜ್ಯ ಕಿತ್ಕೋಬೇಕು ಅಂತ ಇಷ್ಟೊಂದು ಯತ್ನ 13 ವರ್ಷ ಮಾಡಿ ಊರ್ಜಿತ ಆಗಿದ್ದರು ಅವರಿಗೆ ಬುದ್ಧಿ ನೆಟ್ಟಿಗೆಲ್ದಿದ್ರು ನಾವು ಅವ್ರ ಗೇಡಿಗೆ ಇಳಿದು ಅವ್ರ ಜೊತೆಯಲ್ಲಿ ಯುದ್ಧ ಮಾಡಿದರೆ ಆತ್ಯಂತಿಕ ಪರಿಣಾಮ ಜಗಳ ಅವರೇ ಶುರು ಮಾಡಿರಲಿ ನಾವೇ ಶುರು ಮಾಡಿರಲಿ ಕುಲಕ್ಷಯ ಕೃತಂ ದೋಷಂ ಮಿತ್ರದ್ರೋಹೇ ಚಪಾತಕಂ ಕುಲ ಹಾಳಾಗಿ ಹೋಗುತ್ತೆ ಕುಲಕ್ಷಯವಾಗುತ್ತೆ ಇಟ್ ಡಸ್ ನಾಟ್ ಮ್ಯಾಟರ್ ಹೂ ಸ್ಟಾರ್ಟ್ಸ್ ದಿ ವಾರ್ ದ ಮ್ಯಾನ್ ಹೂ ಇಸ್ ಡ್ರಾನ್ ಇನ್ ಟು ದಿ ವಾರ್ ಮಸ್ಟ್ ಆಲ್ಸೋ ಅಬ್ಸರ್ವ್ ದಿ ವಾರ್ ಡು ಯು ಅಗ್ರಿ ಪಾಕಿಸ್ತಾನ ನಿಮ್ಮನ್ನು ಜಗಳಕ್ಕೆ ಎಳಿಬೋದು ಕಾಶ್ಮೀರವನ್ನು ಕಿತ್ತುಕೊಂಡು ಹಿಂದೂಗಳನ್ನು ನಿರ್ವಾಸಿತರು ಮಾಡಿರಬಹುದು ನಾವು ಅವರಿಗೆ ಕಾಶ್ಮೀರವನ್ನು ಬೆಳ್ಳಿ ತಟ್ಟೆ ಮೇಲಿಟ್ಟು ಸಾಲು ಹೊದಿಸಿ ಕೊಡಬೇಕು ನಾವು ಅವರಿಗೆ ಪ್ರತಿಯಾಗಿ ಏನನ್ನು ಮಾಡಬೇಕು ಯುದ್ಧ ಮಾಡಿದರೆ ನಮ್ಮವರು ಸಾಯ್ತಾರೆ ಅವರು ಸಾಯ್ತಾರೆ ಆದ್ದರಿಂದ ಅವರು ಕೇಳಿದ್ದನ್ನು ಕೊಟ್ಟು ಬಿಡುವುದಲೇಸು ಗಾಂಧಿವಾದ ಇದು ಪೂರ್ತಿ ಗಾಂಧಿವಾದ ಕುಲಕ್ಷಯವಾಗತ್ತೆ ಮಿತ್ರರಿಗೆ ದ್ರೋಹ ಮಾಡಿದಾಗತ್ತೆ ಅವ್ರಿಗೆ ತಿಳಿದೇ ಇದ್ದರೆ ಕಥಂ ನ ಜ್ಞೇಯಂ ಅಸ್ಮಾಭಿ ಅವರಿಗೇನೋ ತಿಳಿಯಲಿಲ್ಲ ನನಗ್ಯಾಕೆ ತಿಳಿಯಬಾರದು ಒಂದೂರಲ್ಲೊಬ್ಬ ಭಿಕ್ಷುಕ ಇದ್ದ ಭಿಕ್ಷುಕ ಮನೆಯಲ್ಲಿ ಭಿಕ್ಷೆ ಎತ್ತಾ ಇದ್ದ ಪ್ರತಿ ಮನೆಯ ಮುಂದೆ ನಿಂತು ಭಿಕ್ಷಾಂದೇಹಿ ಅಂತ ಹೇಳ್ತಿದ್ದ ಒಂದು ಮನೆಯವಳು ಪ್ರತಿನಿತ್ಯ ಮುಂದಕ್ಕೆ ಹೋಗು ಅಂತ ಹೇಳ್ತಿದ್ಲು ಪುಣ್ಯಾತಿಗಿತ್ತಿ ಮುಂದಕ್ಕೆ ಹೋಗು ಅಂತ ದಾರಿ ತೋರಿಸಿದ್ಲು ಅವಳು ಪುಣ್ಯಾತಿಗಿತ್ತಿ ಇನ್ನೊಂದು ಮನೆಯಲ್ಲಿ ನಿತ್ಯ ಭಿಕ್ಷೆ ಕೊಡ್ತಿದ್ರು ಅವಳವತ್ತಿಲ್ಲಪ್ಪ ಇವತ್ತು ಯಜಮಾನರು ಬರಬೇಕು ಇನ್ನು ಏನು ಪದಾರ್ಥ ತಂದಿಲ್ಲ ಅಂದರು ಇವನು ಮಕಾರದಲ್ಲಿ ಬೈದ ಅವಳಿಗೆ ನಿತ್ಯ ಕೊಡ್ತಿದ್ದ ಮಕಾರದವಳು ಯಾತ ಕೊಡಲಿಲ್ಲ ನಿತ್ಯ ಕೊಡಲಿಲ್ಲ ಅಂತ ಹೇಳೋಳು ಪುಣ್ಯಾತಿಗಿತ್ತಿ ಅಂತೂ ಕೊಡಲಿಲ್ಲ ಕೊಡ್ತಾ ಇದ್ದವಳು ಮಕಾರದವಳು ಯಾತ ಕೊಡಲಿಲ್ಲ ಅಂತ ಕೇಳಿದ್ನಂತಲ್ಲ ಬುದ್ಧಿ ನೆಟ್ಟಿಗಿದೆ ನೋಡಿ ಅವ್ರ ಮನೆ ಅನ್ನ ಉಂಡಿದ್ದಾನೆ ಅವಳಿಗೆ ಮಕಾರ ಬೈತಾನೆ ಅದರಿಂದ ಕೌರವ್ರಿಗೆ ತಿಳಿದೇ ಇದ್ರೆ ನಮಗಾರು ತಿಳಿಬೇಕೋ ಬೇಡೋ ಕುಲಕ್ಷಯ ಕೃತಂದೋಷಂ ಪ್ರಪಶ್ಯತ್ ನಿರ್ಜನಾರ್ದನ ಈ ಕುಲಕ್ಕೆ ತುಂಬ ಪ್ರಾಶಸ್ತ್ಯ ಕೊಡ್ತಾನೆ ಇದು ನಮ್ಮನ್ನು ವಂಚನೆ ಮಾಡುತ್ತೆ ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮ ಸನಾತನ ಕುಲ ಹೋದರೆ ಕುಲಧರ್ಮ ಹೋಯಿತು ಧರ್ಮ ಹೋದರೆ ಧರ್ಮೇನಷ್ಟೇ ಕುಲಂ ಕೃಷ್ಣಂ ಅಧರ್ಮೋ ಅವಿಭವತ್ಯುತ ಅಧರ್ಮ ಮೇಲಕ್ಕೆ ಬರುತ್ತೆ ಅಧರ್ಮ ಬಂದರೆ ಪ್ರದುಷ್ಯಂತೆ ಕುಲಸ್ತ್ರೀಯ ಕುಲಸ್ತ್ರೀಯರು ಕೆಟ್ಟು ಹೋಗ್ತಾರೆ ಇಷ್ಟೊಂದು ಸಂಖ್ಯೆಯ 18 ಅಕ್ಷೋಹಿಣಿ ಗಂಡಸರನ್ನು ಅವರ ಆನೆ ಮೇಲಿರಲಿ ಕುದುರೆ ಮೇಲಿರಲಿ ಕಾಳಾಲಾಗಿರಲಿ ಅವರನ್ನು ನಾವು ಕೊಂದು ಬಿಟ್ಟರೆ ಅಷ್ಟೇ ಅಲ್ಲ ನಿರಪರಾಧಿಗಳು ಎಷ್ಟೋ ಜನ ಹೋಗ್ತಾರೆ ರಥಗಳಿಗೆ ಚಕ್ರ ರಕ್ಷಕರು ಅಂತ ಉಂಟು ಮಹಾಭಾರತದಲ್ಲಿ ಈ ಪ್ರೊಟೆಕ್ಟರ್ಸ್ ಆಫ್ ವೀಲ್ಸ್ ಭೀಮನ ಭೀಷ್ಮನ ರಥಕ್ಕೆ ಆ ಧ್ವಜದಂಡವನ್ನು ರಕ್ಷಿಸುವವನು ಒಂದು ಬಿಲ್ ಮುರಿದ್ರೆ ತಕ್ಷಣ ಹಿಂದಿನ ರಥದಲ್ಲಿ ಸಾಮಾನು ಸರಂಜಾಮು ಇಟ್ಕೊಂಡು ಅವನಿಗೆ ಬಿಲ್ ಎತ್ತುಕೊಡುವವರು ಈ ಸಾಮಾನು ಸಪ್ಲೈ ಮಾಡುವ ನಿರಪರಾಧಿಗಳು ಅವರು ಯೋಧರಲ್ಲ ಆ ಚಕ್ರಗಳು ಅಕಸ್ಮಾತ್ ಒಂದು ಬಾಣಕ್ಕೆ ಒಂದು ಭಲ್ಲೆಗೆ ಶೂಲಕ್ಕೆ ಒಳಗಾಗಿ ಒಂದು ಕಾಲು ಮುರಿದರೆ ಆರೆ ಕಾಲು ಮುರಿದರೆ ಅದನ್ನಲ್ಲೇ ರಿಪೇರಿ ಮಾಡುವವರು ಅಂಥ ಎಷ್ಟೋ ಕೋಟಿ ಕೋಟಿ ಒಂದು ಬರೀ 18 ಅಕ್ಷೋಹಿಣಿ ಅಂತೀರಿ ಪ್ರಾಯಶಃ 40 ಅಕ್ಷೋಹಿಣಿ ಇತರರು ಸೇರಿದ್ದರು ಆ ಜಾಗದಲ್ಲಿ ಇವರೆಲ್ಲ ಗಂಡಸರು ಸತ್ತರೆ ಕೃಷ್ಣ ಇಷ್ಟೊಂದು ಜನ ಸ್ತ್ರೀಯರು ಲೋಕದಲ್ಲಿ ವಿಧವೆಯರಾದರೆ ಚಿಕ್ಕ ವಯಸ್ಸಿನವರು ಅವರೆಲ್ಲ ದಾರಿ ಬಿಟ್ಟು ಹೋಗ್ತಾರೆ ಶರೀರ ಕೇಳ್ತದೆಯೇ ಉಪಪತಿಗಳನ್ನು ಆಶ್ರಯ ಮಾಡ್ತಾರೆ ಉಪಪತಿಗಳನ್ನು ಆಶ್ರಯ ಮಾಡಿದರೆ ಅವರಲ್ಲಿ ಹುಕ್ಕುವ ಮಕ್ಕಳು ಯಾವ ಯಜಮಾನನ ಹೆಂಡತಿ ಅವಳಿಗೆ ದಾರಿ ಕೆಟ್ಟು ಹುಟ್ಟಿರ್ತಾರೆಯೋ ಆ ಯಜಮಾನನ ಇವರು ತರ್ಪಣ ಹಾಕಿದರೆ ಪಿಂಡ ಹಾಕಿದರೆ ಅವರಿಗೆ ಹೋಗಿ ಸೇರ್ತದೆಯೇ ಶ್ರಾದ್ದ ಕೆಟ್ಟು ಹೋಗ್ತದೆ ಸ್ತ್ರೀ ಸುದುಷ್ಟ ಸುವಾರ್ಷ್ಣೇಯ ಜಾಯತೆ ವರ್ಣ ಸಂಕರ ಸಂಕರೋ ನರಕ ಏವ ಕುಲಜ್ಞಾನಾಂ ಕುಲಸ್ಯ ಜ ಪತಂತಿ ಪಿತರೋ ಶೇಷಾಂ ಲುಪ್ತ ಪಿಂಡೋದಕ ಕ್ರಿಯಾ ಆದ್ದರಿಂದ ಸಮಾಜವೇ ಕೆಡುತ್ತೆ ನಾನು ಯುದ್ಧ ಮಾಡಿದರೆ ಇಷ್ಟೆಲ್ಲ ಕೆಟ್ಟ ಪರಿಣಾಮಗಳಾಗುತ್ತೆ ಆದ್ದರಿಂದ ದೋಷ ಇರೇತೆ ಕುಲಜ್ಞಾನಾಂ
ವರ್ಣಸಂಕರಕಾರಕ ಈ ಉತ್ಸಾದ್ಯಂತೆ ಜಾತಿ ಧರ್ಮ ಜಾತಿ ಬೇರೆ ಕುಲ ಬೇರೆ ಕುಲ ಪೂಗ ಶ್ರೇಣಿ ಇತ್ಯಾದಿ ಶಬ್ದಗಳು ಮಹಾಭಾರತದಲ್ಲಿ ಬರುತ್ತೆ ಕುಲವೆಂದರೆ ನಾವು ಜಾತಿ ಅಂತ ಈಕ್ವೇಟ ಮಾಡಿದ್ದೇವೆ ಕುಲ ಕುಲ ಕುಲವೆಂದು ಕನಕದಾಸರು ಹೇಳಿದ್ದಾರೆ ಕುಲ ಅಂದರೆ ಅದಲ್ಲ ಅರ್ಥ ಕುಲವೆಂಬುದು ಕೆಟ್ಟ ಅರ್ಥವಿದ್ದರೆ ಕುಲಪತಿ ಎನ್ನುವ ಶಬ್ದವು ತಪ್ಪಾಗುತ್ತೆ ಆವಾಗ ಕುಲಪತಿ ಕುಲಾಧಿಪತಿ ಇವು ಅತ್ಯಂತ ಕುಲಗೆಟ್ಟ ಶಬ್ದಗಳು ಈ ಓಟುಗಳು ಕೆಡ್ತವೆ ಸರಿಯಾಗಿ ಓಟ್ ಹಾಕೋದಕ್ಕೆ ಬರೀ ಅದಕ್ಕೆ ಕುಲಗೆಟ್ಟ ಓಟುಗಳು ಅಂತ ಅದಕ್ಕೆ ಬೇರೆ ಕುಲವನ್ನು ಹೇಳ್ತಾರೆ ಕೆಲವರು ಕುಲಗೆಡುವುದಂದರೇನು ಜಾತ್ಯತೀತತೆ ನಮ್ಮಲ್ಲಿ ಇವತ್ತು ಬಂದಿದ್ದರು ಬಾಯಲ್ಲಿ ಹೇಳಿದರು ಕುಲ ಶಬ್ದ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ನೀವು ಬಿಡ್ಬೋದು ಅದು ನಿಮ್ಮನ್ನು ಬಿಡೋದಿಲ್ಲ ಅದಕ್ಕೆ ಅರ್ಥ ಬೇರೆ ಕುಲವೆಂದರೆ ಅನೇಕ ಜಾತಿಯ ಬೇರೆ ಬೇರೆ ಕಸುಬುಗಳ ವೃತ್ತಿಯ ಏ ಬೇರೆ ಬೇರೆ ಊರುಗಳ ಎಷ್ಟೋ ಜನರು ಲೋಕವನ್ನು ಕಾಪಾಡತಕ್ಕ ಒಂದೇ ವಿದ್ಯೆಯನ್ನು ಅಭ್ಯಾಸ ಮಾಡುವುದಕ್ಕೆ ಒಂದೇ ಗುರುವಿನಲ್ಲಿ ಪಾಠ ಕಲಿಯುವುದಕ್ಕೆ ಒಂದು ಗುರುವಿನಲ್ಲಿ ಆಶ್ರಯ ಮಾಡಿದರೆ ಅದಕ್ಕೆ ಒಂದು ಗುರುಕುಲ ಅಂತ ಹೇಳ್ತಾರೆ ಹತ್ತು ಸಾವಿರ ವಿದ್ಯಾರ್ಥಿಗಳಷ್ಟು ಕಡಿಮೆ ಇಲ್ಲದ ವಿದ್ಯಾರ್ಥಿಗಳಿಗೆ ಸಾವಿರಾರು ಅಧ್ಯಾಪಕರನ್ನು ಇಟ್ಟುಕೊಂಡು ಅವರನ್ನು ಪೋಷಿಸಿ ವಿದ್ಯಾರ್ಥಿಗಳಿಗೂ ಅನ್ನ ಹಾಕಿ ಅವರು ಅಲ್ಲಿ ಇಲ್ಲಿ ಹೊಟ್ಟೆಗೆ ಪರದಾಡದೆ ಇರುವಂಥ ಯಾವನು ಅಶನ ವಸನ ಕೊಟ್ಟು ಕಾಪಾಡ್ತಾನೆಯೋ ಅವನು ಕುಲಪತಿ ಮಹಾಭಾರತ ಮೊದಲನೇ ಶ್ಲೋಕದಲ್ಲಿ ಶೌನಕೋಹವೈ ಕುಲಪತಿ 12 ವರ್ಷ ಸತ್ಯಾಗ ಆರಂಭಿಸ್ತಾನೋ ಜಾಗದಲ್ಲಿ ನೀಲಕಂಠರು ಮಹಾಭಾರತ ಭಾವದೀಪದಲ್ಲಿ ವ್ಯಾಖ್ಯಾನ ಮಾಡ್ತಾರೆ ಕುಲವೆಂಬುದು ನೋಡಿ ಈಗ ನಾವೆಲ್ಲ ಒಂದು ಕುಲ ಯಾವ ಕುಲ ಡಿ ವಿ ಜಿಯವ್ರ ಕುಲ ಗುಂಡಪ್ಪನವ್ರ ಕುಲ ಮಹಾಭಾರತ ಕುಲ ವೇದವ್ಯಾಸ ಕುಲ ದ್ರೋಣಾಚಾರ್ಯರ ಗುರುಕುಲದಲ್ಲಿಯೂ ಎಲ್ಲ ಜಾತಿ ಜನ ಇದ್ದರು ಬ್ರಾಹ್ಮಣರಿಗೆ ಅವರು ವೇದ ಹೇಳ್ಕೊಡ್ತಿದ್ರು ವಾಲ್ಮೀಕಿ ಒಂದು ಕುಲಪತಿ ವಾಲ್ಮೀಕಿ ಬರೀ ಬೇಡರು ಹುತ್ತದಲ್ಲಿ ಬೆಳೆದ್ರು ತಪ್ಪು ತಿಳ್ಕೊಬೇಡಿ ಅವರು ತ್ರೇತಾಯುಗದ ವೇದವ್ಯಾಸರು 28 ವೇದವ್ಯಾಸರಲ್ಲಿ ವಾಲ್ಮೀಕಿ ಒಬ್ಬರು ಆಮೇಲೆ ಪರಾಶರರೊಬ್ಬರು ಅಪ್ಡೇಟ್ ಮಾಡ್ತಿದ್ರು ಇದ್ರಿಗೆ ವೇದ ಇದು ಯಜುರ್ವೇದ ಇದನ್ನೆಲ್ಲ ಕ್ರೋಢೀಕರಣ ಮಾಡಿ ಎಲ್ಲೆಲ್ಲಿ ಯಾರ್ಯಾರು ಪ್ರತ್ಯಕ್ಷವಾಯಿತು ಒಂದು ಕಡೆ ಸೇರಿಸಿ ಕೊಡ್ತಾ ಇದ್ದ ಕೆಲಸವಾದ್ದರಿಂದ ವಾಲ್ಮೀಕಿ ಆಶ್ರಮದಲ್ಲಿ ನಿರಾಶ್ರಿತರಾದ ಸ್ತ್ರೀಯರಿಗೂ ಅವಕಾಶವಿತ್ತು ಸಣ್ಣ ಹುಡುಗರಿಗೂ ಬ್ರಾಹ್ಮಣರಿಗೆ ಕ್ಷತ್ರಿಯರಿಗೆ ವೈಶ್ಯರಿಗೆ ಅವರವರ ವೃತ್ತಿಗೆ ಉಚಿತವಾದ ವಿದ್ಯೆಗಳನ್ನು ಕಲಿಸ್ತಾ ಇದ್ದರು ತಕ್ಕಡಿ ಅಂದ್ರೇನು ವ್ಯಾಪಾರ ಅಂದ್ರೇನು ಎಲ್ಲಿಂದ ತರಬೇಕು ಸಾಮಾನು ಸರಂಜಾಮು ಲಾಭ ಏನು ನಷ್ಟ ಏನು ಇದು ವೈಶ್ಯರು ಕಲಿಸ್ತಿದ್ರು ಕುದುರೆ ಹತ್ತೋದು ಆನೆ ಹತ್ತೋದು ಕುದುರೆ ಬಳಗಿಸೋದು ಆನೆಯನ್ನು ಬಳಗಿಸೋದು ಶಸ್ತ್ರವಿದ್ಯೆ ಶಸ್ತ್ರ ತಯಾರು ಮಾಡೋದು ಬ್ರಹ್ಮವಿದ್ಯೆ ಬ್ರಾಹ್ಮಣರಿಗೆ ಗುರುಕುಲಗಳಲ್ಲಿ ಎಲ್ಲ ವಿದ್ಯೆಯನ್ನು ಕಲಿಸ್ತಾ ಇದ್ದರು ಈಗ ಆ ಗುರುಕುಲ ಇವತ್ತು ನೋಡಿ ಫ್ರೆಂಚ್ ಭಾಷೆ ಕಲಿಸ್ತಾರೆ ಇಂಗ್ಲೀಷ್ ಕಲಿಸ್ತಾರೆ ಸೈನ್ಸ್ ಕಲಿಸ್ತಾರೆ ಮತ್ತೊಂದು ಆರ್ಟ್ಸ್ ಕಲಿಸ್ತಾರೆ ಕಾಮರ್ಸ್ ಕಲಿಸ್ತಾರೆ ಅದೇ ಕಾನ್ಸೆಪ್ಟು ನೀವು ಯೂನಿವರ್ಸಿಟಿ ಶಬ್ದ ಹೇಳ್ತೀವಿ ಯೂನಿವರ್ಸ್ಯಾಲಿಟಿ ವಿಶ್ವದಲ್ಲಿರೋ ಎಲ್ಲರಿಗೂ ನೀವು ಅವಕಾಶ ಕೊಡಬೇಕು ಡಿಬಾರ್ ಮಾಡಬಾರ್ದು ಹೊರಗಿಂದ ಬಂದವರಿಗೆ ಹೆಚ್ಚು ದುಬಾರಿ ಸಿ ಇ ಟಿ ಅಲ್ಲಿಂದ ಬಂದವರು ಸಿ ಇ ಟಿ ಇಲ್ಲಿದ್ದವರು ಸಿ ಎ ಟಿ ಮಾಡ್ಬೋದೇ ನೋಡಿ ವಿದ್ಯೆಯಲ್ಲಿ ತಾರತಮ್ಯ ಮಾಡ್ತಾ ಕೂತಿದ್ದೀರಿ ವ್ಯಾಪಾರದ ಕೆಲಸ ಮಾಡ್ತಿದ್ದೀರಿ ವಿದ್ಯೆ ಹೆಸರಲ್ಲಿ ನಾಚಿಕೆ ಆಗೋದಿಲ್ಲ ಆ ಕುಲಪತಿ ಕುಲಗೆಟ್ಟ ಶಬ್ದ ಅದು ಆದ್ದರಿಂದ ಕುಲವೆಂಬುದು ಒಂದು ಸಮೂಹವನ್ನು ಕುರಿತು ಹೇಳುತ್ತೆ ಜಾತಿಯನ್ನು ಹೇಳೋದಿಲ್ಲ ಕುಲವೇ ಹೋಗಿಬಿಟ್ರೆ ಒಂದು ಜಮದಗ್ನಿ ಕುಲವನ್ನೇ ನಾಶ ಮಾಡಿದ ಕಾರ್ತವೀರ್ಯಾರ್ಜುನ ಅದರಿಂದ ಏನು ಕೆಟ್ಟ ಪರಿಣಾಮ ಆಯಿತು ಪರಶುರಾಮರು ಸೇಡನ್ನು ತೀರಿಸಿಕೊಂಡರು ಮತ್ತೆ ಗುರುಕುಲ ಸ್ಥಾಪನೆ ಮಾಡಿದರು ತಕ್ಷಶಿಲೆಯಲ್ಲಿ ಗುರುಕುಲವಿತ್ತು ನವನಂದರು ಉದ್ದಂಡರಾಗಿದ್ದರು ಶೂದ್ರನಾಗಿದ್ದ ಚಂದ್ರಗುಪ್ತನನ್ನು ಮೇಲಕ್ಕೆ ಭಗವಾನ್ ಚಾಣಕ್ಯರು ಅವನನ್ನು ಮೇಲಕ್ಕೆ ಕೂರಿಸಿ ಈ ಕ್ಷತ್ರಿಯಾದವರನ್ನು ನಿಗ್ರಹ ಮಾಡಿ ಗುರುಗಳೇ ನೀವೇ ನನ್ನ ಮಂತ್ರಿಯಾಗಿರಬೇಕು ಶಾಶ್ವತವಾಗಿ ಕೇಳಿಕೊಂಡ್ರೆ ಆಪತ್ಕಾಲದಲ್ಲಿ ಮಂತ್ರಿ ಕೆಲಸ ಮಾಡಿದ್ದೀನಿ ನನ್ನ ಜಾಬ್ ಅದಲ್ಲ ನಾ ಪಾಠ ಹೇಳೋ ಕೆಲಸ ಟಾಟಾ ಬೈ ಬೈ ಅಂತ ಹೇಳಿ ಅವರು ಹೋಗಿಬಿಟ್ಟು ತಕ್ಷಶಿಲೆಗೆ ಹೋಗಿಬಿಟ್ಟು ಅವ್ರಿಗೆ ಗುರುಕುಲ ಮುಖ್ಯ ಅದರ ಕುಲವೆನ್ನುವುದು ಒಳ್ಳೆಯದೇ ಕುಲ ಹೋದರೆ ಜಾತಿ ಧರ್ಮ ಹೋಗ್ತದೆ ಉತ್ಸಾದ್ಯಂತೆ ಜಾತಿ ಧರ್ಮ ಅದರಿಂದ ಉತ್ಸನ್ನ ಕುಲಧರ್ಮಾಣ ಮನುಷ್ಯಾಂ ನರಕೇ ನಿಯತಂ ವಾಸೋ ಭವತಿ ಇತ್ಯನುಶುಶ್ರಮ ಕುಲಗೆಟ್ಟ ಮನುಷ್ಯನಿಗೆ ಜಾತಿ ಭ್ರಷ್ಟನಾದವನಿಗೆ ವೃತ್ತಿ ಸಂಕರ ಮಾಡಿಕೊಂಡವನಿಗೆ ನರಕದಲ್ಲಿ ವಾಸ ಅಂತ ಕೇಳ್ತೇವೆ ಆದ್ದರಿಂದ ಇದು ನಾನು ಯುದ್ಧ ಮಾಡುವ ಪೂರ್ವಕವಾಗಿ ಎಷ್ಟೊಂದು ದೊಡ್ಡ ಪಾಪವನ್ನು ಮಾಡುತ್ತಿದ್ದೆ ಅಹೋ ಬತ ಮಹತ್ ಪಾಪಂ ಕರ್ತುಂ ವ್ಯವಸಿತ ವಯಂ ತಿರುಗಿ ಫೂಲ್ಸ್ ಪ್ಲೂರಲ್ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನಮುದ್ಯತ 6ನೇ ಸಲ ಕೃಷ್ಣ ನನ್ನ ಸಿದ್ಧಾಂತ ಹೇಳಿಬಿಡುತ್ತೇನೆ ಕೇಳು
ನಾನು ಬಿಲ್ಲು ಬಾಣ ಕೆಳಗೆ ಹಾಕಿ ಕೈ ಕಟ್ಕೊಂಡು ಸತ್ಯಾಗ್ರಹ ಮಾಡ್ತೇನೆ, ಮುಂದೆ ಬರ್ತಾನೆ ಒಬ್ಬ ಮಹಾತ್ಮ ಗಾಂಧಿ ಅಂತ, ಅವನು ಪೂರ್ವಜನಾಗಿ ನಾನು ಸತ್ಯಾಗ್ರಹ ಅಂತಿಲ್ಲಿ ಮಾಡಿಬಿಡ್ತೇನೆ, ಯುದ್ಧ ಭೂಮಿಯಲ್ಲಿ ಕುರುಕ್ಷೇತ್ರದಲ್ಲಿ ಯಾರೂ ಮಾಡಿಲ್ಲದೆ ಇದ್ದದ್ದು, ಹಾಗಿದ್ರೆ ಕೌರವರು ಬಂದು ಸಲೀಸಾಗಿ ನಿನ್ನ ತಲೆ ತೆಗೀತಾರಲ್ಲೋ ಅಂದರೆ ಕೊಂದರೂ ಪರವಾಗಿಲ್ಲ, ನಾನು ಮಾತ್ರ ಅವ್ರನ್ನ ಕೊಲ್ಲೋದಿಲ್ಲ. ಯದಿ ಮಾಂ ಅಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯ ಭಾರತ ರಾಷ್ಟ್ರ ರಣೇ ಹನ್ಯು ತನ್ಮೇ ಕ್ಷೇಮತರಂ ಭವೇತ್. ಕ್ಷೇಮ ಶಬ್ದ ಹಾಕ್ತಾನೆ ಅಲ್ಲಿ, ಶ್ರೇಯಸ್ಸು ಶಬ್ದ ಹಾಕ್ತಾನೆ. ವೇದಾಂತ ಶಬ್ದಗಳು ಯೋಗಕ್ಷೇಮಂ ವಹಾಮ್ಯಹಂ. ಎಲ್ ಐ ಸಿ ಅಲ್ಲ, ಸತ್ತ ಮೇಲೆ ಹಣ ಕೊಡ್ತಾರೆ ಎಲ್ ಐ ಸಿಯವರು. ಯೋಗಕ್ಷೇಮ ನೋಡ್ಕೊಳ್ಳೋದು ಹಾಗೆ, ಸತ್ತ ಮೇಲೆ ಅವನ ವಿಧವೆಗೋ ಮಕ್ಕಳಿಗೋ ಹಣ ಕೊಡ್ತಾರೆ. ಕೃಷ್ಣ ಮಾಡೋ ಯೋಗಕ್ಷೇಮ ಏನು? ಬದುಕುವಾಗಲೇ, ಬದುಕಿರುವಾಗಲೇ, ಬದುಕಬೇಕಾದಾಗಲೇ ಜ್ಞಾನವನ್ನು ಬುದ್ಧಿಯನ್ನು ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ, ಪ್ರಾಪ್ತಸ್ಯ ಪರಿರಕ್ಷಣ ಕ್ಷೇಮ. ಒಬ್ಬ ಹುಡುಗ ನನಗೆ ಜ್ಞಾನ ಬೇಕು ಅಂತ ಆಸೆ ಪಡ್ತಾನೆ, ಎಂಜಿನಿಯರ್ ಆಗಬೇಕು ಅಂತ ಆಸೆ ಪಡ್ತಾನೆ, ಭಗವಂತ ಅವನನ್ನು ನೋಡಿ ಉಚಿತವಾಗಿದ್ದಾನೆ ಅಂತ ತಿಳ್ಕೊಂಡು ಅವನಿಗೆ ಅದನ್ನು ಕೊಡ್ತಾನೆ, ಎಂಜಿನಿಯರಿಂಗ್ ಸೀಟ್ ಕೊಡಿಸ್ತಾನೆ, ಚೆನ್ನಾಗಿ ಸ್ಕಾಲರ್ಶಿಪ್ ಸಿಗುತ್ತೆ, ಓದ್ತಾನೆ. ಬೇರೆ ಯೂನಿವರ್ಸಿಟಿ ಹೊರದೇಶದಲ್ಲಿ ಸ್ಕಾಲರ್ಶಿಪ್ ಕೊಟ್ಟು ಫುಲ್ ಬೈಟ್ ಅದು ಇದು ಕರೆಸ್ಕೊಳ್ತಾರೆ. ಯೋಗವಾಯಿತು ಯತ್ರ ಯೋಗೇಶ್ವರ, ಯೋಗ ಅಂದರೆ ದೇವರು ಕೊಡುವ, ಅವನು ಕರುಣಿಸುವ ಭಾಗ್ಯಕ್ಕೆ ಯೋಗ ಅಂತ ಹೆಸರು. ಕೊಟ್ಟು ನಿನ್ನಿಷ್ಟ ಅಂತ ಬಿಡ್ತಾನೆ ಅಂದರೆ ಪ್ರಾಪ್ತಸ್ಯ ಪರಿರಕ್ಷಣ, ಕೊಟ್ಟದ್ದು ನಿಮಗೆ ಭದ್ರವಾಗಿ ಉಳಿಯುವಂತೆ ತಾಯಿ ಬೆನ್ನಿಗೆ ನಿಂತುಕೊಂಡು ಅದು ಹಾಳಾಗದೇ ಇರುವಂತೆ ಕಾಪಾಡ್ತಾನಲ್ಲ. ನನಗೆ ವೇದ ವಿದ್ಯೆಯನ್ನು ಕೊಟ್ಟ, ರಾಮಾಯಣ ಭಾರತ ಭಾಗವತಗಳನ್ನು ಚೆನ್ನಾಗಿ ದೇವರು ಅನುಗ್ರಹ ಮಾಡಿದ, ಕೊಟ್ಟದ್ದು ತಲೆಯಿಂದ ಚಲ್ಲಿ ಹೋಗದೇ ಇರುವಂಥ, ಒಳಗೆ ಕೂತ್ಕೊಂಡು ಮೇಧಾಶಕ್ತಿಯಿಂದ ಯಾವಾಗ ಏನು ಜ್ಞಾಪಕ ಬರಬೇಕೋ ಅದನ್ನು ನೆನಪು ಮಾಡಿ ಕೊಡ್ತಾ ಇದ್ದ, ಇದು ಯೋಗಕ್ಷೇಮ. ನನಗಿದು ಹಣ, ಬೇರೆಯವ್ರಿಗೆ ಬೇರೊಂದು ಹಣ ಇರಬಹುದು, ಅದೆಲ್ಲವನ್ನು ಕೊಡಬಹುದು ಭಗವಂತ ಯೋಗಕ್ಷೇಮ. ಇಲ್ಲಿ ಕ್ಷೇಮ ಶಬ್ದ ತನ್ಮೇ ಕ್ಷೇಮತರಂ ಭವೇತ್. ಏವ ಮುಕ್ತ ಅರ್ಜುನ ಸಂಖ್ಯೆ ಸಂಜೆಯ ಮೊದಲನೇ ಅಧ್ಯಾಯ ಮುಗಿಸ್ತಾ ಇದ್ದಾನೆ. ಮಹಾರಾಜರೇ, ಕುರುಡುದೊರೆಗಳೇ, ನಿನ್ನ ಮಗ ಗೆದ್ದೆ ಅಂತ ಕೇಳ್ತೀಯಲ್ಲ ನೋಡಿಲ್ಲಿ ಪಜೀತಿ, ಯುದ್ಧ ಮಾಡೋದಿಲ್ಲ ಅಂತ ಇಷ್ಟೆಲ್ಲ ಅಬದ್ಧ ಶಬ್ದಗಳನ್ನು ಹೇಳಿ ಅರ್ಜುನ. ಏವ ಮುಕ್ತ ಅರ್ಜುನ ಸಂಖ್ಯೆ, ಸಂಖ್ಯಾ ಅಂದರೆ ಯುದ್ಧ ಅಂತ ಒಂದರ್ಥ, ಜ್ಞಾನ ಅಂತ ಒಂದರ್ಥ. ಸಂಸ್ಕೃತದಲ್ಲಿ ತುಂಬ ಕನ್ಫ್ಯೂಸ್ ಮಾಡುತ್ತೆ. ಸಂಖ್ಯೆ ಅಂದರೆ ಯುದ್ಧದಲ್ಲಿ ರಥೋಪಸ್ಥ ಉಪಾವಿಶತ್, ರಥದ ಮಧ್ಯದಲ್ಲಿ ರಥದ ಉಡಿಯಲ್ಲಿ ಕೂತುಬಿಟ್ಟ. ವಿಸೃಜ್ಯ ಸಶರಂ ಚಾಪಂ, ಕೈಯಲ್ಲಿದ್ದ ಬಿಲ್ಲು ಬಾಣಗಳನ್ನು ಕೆಳಗೆ ಹಾಕಿದ. ಆ ಚಿತ್ರ ನೋಡಿಕೊಳ್ಳಿ, ನಿಷ್ಕ್ರಿಯನಾಗಿಬಿಟ್ಟ. ಭಗವಂತ ಅವನಿಗೆ ಏನು ಚಿಕಿತ್ಸೆಯನ್ನು ಕೊಟ್ಟ? ನಿಷ್ಕರ್ಮವಲ್ಲ ನಿಷ್ಕಾಮ ಕರ್ಮ ಅಂತ ಹೇಳಿದ. ನಿಷ್ಕರ್ಮದಿಂದ ಮೋಕ್ಷ ಆಗೋದಿಲ್ಲ. ಜೀವನದಲ್ಲಿ ಪ್ರತಿಯೊಂದು ಕ್ಷಣದಲ್ಲಿ ಪ್ರತಿಯೊಬ್ಬನೂ ಜೀವನಾವಶ್ಯಕವಾದ ಒಂದು ವೃತ್ತಿಯನ್ನು ಮಾಡ್ತಲೇ ಇರಬೇಕು. ಆದರೆ ಮಾಡಿದರೆ ಪಾಪ ಪುಣ್ಯ ಬರುತ್ತಲ್ಲ, ಅದನ್ನು ನಾನು ತಲೆ ಕಟ್ಟು, ಕೆಲಸ ನೀ ಮಾಡು, ಪಾಪ ಪುಣ್ಯ ಕೃಷ್ಣಾರ್ಪಣ ವಸ್ತು ಅಂತ ಹೇಳು. ಆಗ ಅದರಲ್ಲಿ ಮೊಳೆಯುವ ಬೀಜ ಹೋಗ್ತದೆ. ಅವಲಕ್ಕಿ ಆ ಚಿತ್ರ ಕೃಷ್ಣನು ಗೀತೆಯಲ್ಲಿ ಅದನ್ನೇ ಹೇಳ್ತಾನೆ ಪರ್ಯಾಯದಲ್ಲಿ. ಒಂದು ಭತ್ತದ ಕಾಳು, ಭತ್ತದ ಕಾಳಾಗಿರೋ ತನಕ ಎಷ್ಟು ವರ್ಷ ಆಗಿದ್ದರೂ ಹಸಿ ಭೂಮಿಯಲ್ಲಿ ಮಳೆಗಾಲದಲ್ಲಿ ಹಾಕಿಬಿಟ್ರೆ ಅದು ಮತ್ತೆ ಮೊಳೆದು ಮೊಳಕೆ ಒಡೆದುಕೊಂಡು ಬರುವ ಶಕ್ತಿ ಯಾವುದರಲ್ಲಿದೆ? ಸಿಪ್ಪೆಯಲ್ಲಿದೆ, ಭತ್ತದ ಹೊಟ್ಟೆನಲ್ಲಿದೆ. ಸಿಪ್ಪೆಗೆ ಆಸೆ ಪಡೋರೆಲ್ಲ ಪುನಃ ಪುನಃ ಜನ್ಮವನ್ನು ಎತ್ತುತ್ತಾರೆ. ಶುದ್ಧವಾದ ಅಕ್ಕಿಯ ಕಾಳಿನಲ್ಲಿ ಮೊಳೆಯುವ ಶಕ್ತಿ ಇಲ್ಲ, ಮೊಳೆಯೋ ಶಕ್ತಿ ಇರೋದು ಭತ್ತದ ಹೊಟ್ಟಿನಲ್ಲಿ. ಭರ್ಜಿತ ಕ್ವಚಿತಾದಾನ ಪುನರ್ಬೀಜಾಯನೇಶ್ಯತೆ. ಗೋಪಿಯರಿಗೆ ಆರನೇ ವರ್ಷದಲ್ಲಿ ಕೃಷ್ಣ ಕೊಡ್ತಾನೆ ಉಪದೇಶವನ್ನು, ಅಮ್ಮ ನೀವೆಲ್ಲ ಕಾತ್ಯಾಯಿನಿ ವ್ರತ ಮಾಡ್ತಾ ಇದ್ದೀರಿ, ನಾನೇ ಗಂಡ ಆಗಬೇಕು ಅಂತ ಒಬ್ಬೊಬ್ಬರು ಇನ್ನೊಬ್ಬಳು ಗೊತ್ತಾಗದೇ ಇದ್ದಾಗ ಆಶೆ ಮಾಡ್ತಿದ್ದೀರಿ. ನಾನು ಗಂಡ ಆಗಬೇಕಾದ್ರೆ ಇನ್ನೂ ಮಾನ ಮರ್ಯಾದೆ ಪ್ರಜ್ಞೆ ಇಟ್ಕೊಂಡಿದ್ದೀರಿ. ಗಂಡನೆದುರಿಗೆ ಎಂಥ ಮಾನ ನಿಮಗೆ? ಗಂಡನೇ ಮಾನ ಅಲ್ಲವೇ? ನಿಮ್ಮ ಮೈಯನ್ನು ಮುಚ್ಚೋನು ಗಂಡ ಅಲ್ಲವೇ? ಬೇರೆ ಸೀರೆ ಮುಚ್ಚುತ್ತೆಯೇ ನಿಮಗೆ? ನನ್ನ ಭಕ್ತರು ಹೇಗಿರಬೇಕು ಅಂದರೆ ಭತ್ತದ ಹೊಟ್ಟು ಹೋದ ಅವಲಕ್ಕಿ ಅಂತಿರಬೇಕು. ಭರ್ಜಿತ ಕ್ವಚಿತ ದಾನ, ದಾನ ಅಂದರೆ ಅವಲಕ್ಕಿ. ಅರ್ಧಂಬರ್ಧ ಅದನ್ನು ನೀರಲ್ಲಿ ಬೇಯಿಸಿ ಸ್ವಲ್ಪ ಹುರಿದು ಒರಳು ಕಲ್ಲಲ್ಲಿ ಹಾಕಿ ಚಚ್ಚಿದರೆ ಹೊಟ್ಟು ಬಿಟ್ಟು ಹೋಗ್ತದೆ, ಪುನರ್ಬೀಜ ಪುನಃ ಮೊಳಕೆ ಒಡೆದು ಹೋಗ್ತದೆ. ಆಮೇಲೆ ಅವಲಕ್ಕಿ ಕಲ್ಲಿದ್ದಾಗಿರ್ತದೆ, ಅದಕ್ಕೆ ಹುಳ ಹುಪ್ಪುಟಗಳು ಮುತ್ತೋದಿಲ್ಲ, ಬರೀ ಹಸಿ ಅಕ್ಕಿ ಹಾಳಾಗ್ತದೆ, ಮುಗ್ಗಲಾಗ್ತದೆ. ಅವಲಕ್ಕಿ ಹಾಳಾಗೋದಿಲ್ಲ, ತಿಂದರೆ ಹಲ್ಲು ಹಾಳಾಗ್ತದೆ. ಭಗವಂತ ಮಾತ್ರ ವಜ್ರದಂಷ್ಟ್ರ, ಅವನನ್ನು ಜೀರ್ಣ ಮಾಡಿಕೊಳ್ಳಬಲ್ಲ. ನೀನು ಲಕಿ ಆಗಬೇಡ, ಅವಲಕ್ಕಿಯಾಗು ಅಂತ ಕೃಷ್ಣ ಕೇಳ್ತಾನೆ ನಮ್ಮನ್ನು. ಅದನ್ನೇ ಇಲ್ಲಿ ಅರ್ಜುನನಿಗೂ ಬೋಧ ಮಾಡಿದೆ. ಎಷ್ಟು ಸುಲಭವಾಗಿ ನೋಡಿ ತಂತ್ರ.
ಸಿಪ್ಪೆ ಕಾಸೆ ಬಡಬೇಡ ಅಂತ ಹೇಳಿದ. ಇವನ ತಿಳ್ಕೊಳ್ಳಿ, ವಿಸರ್ಜ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸ. ಸಶರಂ ಬಿಲ್ಲಿಗೆ ಬಾಣವನ್ನು ಹೂಡಿದ್ದಾನೆ, ಬಾಣ ಬೇರೆ ಬಿಲ್ಬೆ, ಸಶರಂ ಚಾಪಂ ಬಾಣ ಹೂಡಿದ್ದು ಬಿಲ್ಲನ್ನು ಇನ್ನೇನು ಕ್ರಿಯೆ ಆರಂಭಿಸಬೇಕು ಆ ಹೊತ್ತಲ್ಲಿ ನಿಷ್ಕ್ರಿಯೆ ಎನ್ನುವ ದುರ್ಬುದ್ಧಿ ಮಲ್ಲೋಗರ ಮಹಾರೋಗ ತಲೆಗೆ ಅಡರಿ ಅದನ್ನು ಕೆಳಗೆ ಹಾಕಿದ. ಕೂತ ಬಿಕ್ಕಿ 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 ಹತ್ತುಬಿಟ್ಟ. ಶೋಕ ಸಂವಿಘ್ನ ಮಾನಸ ಸಂವೇಗ. ಆ ಶೋಕ ಅನ್ನೋದು ಒಂದು ವೇಗ, ಅದೊಂದು ನದಿ. ಆ ನದಿಯಲ್ಲಿ ಸಿಕ್ಕಾಕ್ಕೊಂಡ್ರೆ ಬಿಕ್ಕರಿಸಿ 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 ಅಳುವಂತೆ ಇಷ್ಟು ದೊಡ್ಡ ರೋಗ ಏನು ಬಂದಿತ್ತು ಅರ್ಜುನನಿಗೆ? ಶೋಕ ಸಂವಿಘ್ನ ಮಾನಸ, ಶೋಕ ಸಂಲಗ್ನ ಮಾನಸ. ಸಿಕ್ಕೊಂಡ್ಬಿಟ್ಟಿದೆ ಮನಸ್ಸು ಆ ಶೋಕವೆಂಬ ಕೆಸರಿನಿಂದ ಮೇಲಕ್ಕೆತ್ತೋದಕ್ಕಾಗ್ತಿಲ್ಲ. ಅಯ್ಯೋ ಎಷ್ಟು ಜನ ಸಾಯ್ತಾರಲ್ಲ ಅನ್ನುವ ಒಂದು ಭಾವ ಉಂಟಾಯಿತು. ಅದಕ್ಕೆ ಅವನು ಕರುಣೆ ಕೃಪೆ ಅಂತ ಹೆಸರಿಟ್ಟ. ಈಗ ನಿಮಗೆ ಪ್ರಶ್ನೆ ಬಂತು, ನೀವು ಭಯಪಡ್ತಾ ಇದ್ದಗಳಿಗೆ ಅರ್ಜುನನ ವಾದದಲ್ಲಿ ಎಲ್ಲಿ ತಪ್ಪಿದೆ? ಯುದ್ಧ ಮಾಡಿದರೆ ಶಾತ ಎಲ್ಲರೂ ಸಾಯ್ತಾರೆ, ನಾ ಮಾಡಿದೆ ಅಂತ ಅವರು ಮಾಡ್ತಾರೆ, ಎಲ್ಲ ಸತ್ರ ಸ್ತ್ರೀಯರು ಇದುವೇರಾಗ್ತಾರೆ, ಕುಲಧರ್ಮಗಳು ಹೋಗ್ತವೆ, ಅವರೆಲ್ಲ ದಾರಿ ಬಿಟ್ಟು ಬೇರೆ ಉಪಪತಿಗಳನ್ನು ಇಟ್ಕೊಳ್ತಾರೆ, ನರಕ ಉಂಟಾಗುತ್ತೆ, ಪಿಂಡ ಹಾಕೋರಿರೋದಿಲ್ಲ, ತರ್ಪಣ ಕೊಡೋರಿರೋದಿಲ್ಲ, ಜಾತಿ ಧರ್ಮಗಳೆಲ್ಲ ಹಾಳಾಗ್ತವೆ, ಲೋಕವೆಲ್ಲ ಹಾಳಾಗುವುದಕ್ಕೆ ನಾನು ಕಾರಣವಾಗಿ ಅಷ್ಟೊಂದು ಜನರನ್ನು ಕೊಂದ ಪಾಪ ನನ್ನ ತಲೆಗೆ ಬರ್ತದೆ, ಆದ್ದರಿಂದ ನಾನು ಪಾಪವನ್ನು ಮಾಡಿದಾಗ ಆಗುತ್ತಾ, ಆದ್ದರಿಂದ ಕೃಷ್ಣ ನನಗೆ ಯುದ್ಧ ಬೇಡ, ಈ ವಾದದಲ್ಲಿ ಎಲ್ಲಿ ತಪ್ಪಿದೆ? ಯಾರು ಹೇಳ್ತೀರಾ ನೋಡಿ. ಈ ಪ್ರಶ್ನೆಗೆ ಇನ್ನು ಉಳಿದಷ್ಟು ವೇಳೆಯಲ್ಲಿ ಅರ್ಥ ಹೇಳೋ ಪ್ರಯತ್ನ ಪಡ್ತೇನೆ. ಅನೇಕ ಕಥೆಗಳನ್ನು ಹೇಳ್ತೇನೆ, ನಮ್ಮ ರೀತಿ ಮಹಾಭಾರತ ಆಖ್ಯಾನಗಳನ್ನೇ ಇಲ್ಲಿ ಹೇಳಬೇಕು. ಇತರ ಆಚಾರ್ಯರ ಭಾಷೆಗಳು ಸ್ವಲ್ಪ ನಿಮಗೆ ಬರೀ ತತ್ವ ಹೆಚ್ಚು ಪ್ರಚುರವಾದರೆ ಬೋರ್ ಆಗ್ತದೆ, ಆದ್ದರಿಂದ ಕಥೆಗಳ ಮೂಲಕವಾಗಿ ಹೇಳ್ತೇನೆ. ಇದು ಹೇಗಿದೆ ಅರ್ಜುನನ ವಾದ ಅಂದರೆ, ಬೆಂಗಳೂರಿನಲ್ಲಿ ಒಬ್ಬರು ಯಾರೋ ಪೊಲೀಸ್ ಇನ್ಸ್ಪೆಕ್ಟರ್ ಅಥವಾ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ರೌಡಿಗಳನ್ನು ಹಿಡಿಯಬೇಕು ಅಂತ ಅದಕ್ಕೆ ಗೊತ್ತು ಮಾಡಲ್ಪಟ್ಟಿದ ಒಬ್ಬ ವಿಶೇಷ ಅಧಿಕಾರಿಗಳು ತಮ್ಮ ಜೊತೆ ಎಲ್ಲ ಪೊಲೀಸರನ್ನು ಕೂರಿಸಿಕೊಂಡು ಈ ರೀತಿ ಉಪದೇಶ ಮಾಡಿ ಅರ್ಜುನ ಹೇಳಿಬಿಟ್ಟಿದ್ದಾನೆ ಯುದ್ಧದಲ್ಲಿ. ರೌಡಿಗಳಾಗಿರಲಿ ಇರಬಹುದು, ಅವರು ಬದುಕಬೇಕು ಅಂತ ಆಸೆ ಪಡ್ತಕ್ಕವರು, ರೌಡಿಗಳಿಗೆ ಬದುಕೋ ಅಧಿಕಾರವಿಲ್ಲ ಲೋಕದಲ್ಲಿ. ರೌಡಿಗಳನ್ನು ಕೊಂದರೆ ಅವರ ಹೆಂಡತಿಯರೆಲ್ಲ ದುಷ್ಟರಾಗ್ತಾರೆ, ನಿತ್ಯ ಅವರನ್ನು ತಗೊಂಡು ಕೊಡುವಂಥ ಒಡವೆ ವಸ್ತ್ರ ಐಶ್ವರ್ಯ, ಯಾಕೆ ರೌಡಿಗಳು ಸಂಪಾದನೆ ಮಾಡುವುದರಲ್ಲಿ ಪೊಲೀಸರಿಗೂ ಭಾಗ ಇರುತ್ತದೆ ಸಾಮಾನ್ಯವಾಗಿ. ಅವನನ್ನು ನಾವು ಕೊಂದರೆ ಅಹೋಪತ ಮಹತ್ ಪಾಪಂ ಕರ್ತುಂ ವ್ಯವಸಿತ ವಯಂ. ರೌಡಿಗಳೇ ನಿಮ್ಮನ್ನು ಕೊಂದರೆ ಆ ಕೊಂದರೂ ಪರವಾಗಿಲ್ಲ, ತನ್ಮೇ ಕ್ಷೇಮತರಂ ಭವೇತಿ, ನಾ ಮಾತ್ರ ರೌಡಿಯನ್ನು ಕೊಲ್ಲೋದಿಲ್ಲ. ಪೊಲೀಸರೆಲ್ಲ ನಿಶಸ್ತ್ರೀಕರಣ ಮಾಡಿ ನಾವು ಬಂದೂಕೆತ್ತೋದಿಲ್ಲ ಎಂಬುದಾಗಿ ಪ್ರತಿಜ್ಞೆ ಮಾಡಿದರೆ ಯುದ್ಧ ಭೂಮಿಯಲ್ಲಿ ಕಾಶ್ಮೀರದ ಈ ಲೈನ್ ಆಫ್ ಕಂಟ್ರೋಲ್ ಅಂತ ಒಂದು ತಬ್ಲಿ ರೇಖೆ LOC, ಆ ಜಾಗದಲ್ಲಿರುವವರೆಲ್ಲ ನಾವು ಯುದ್ಧ ಮಾಡೋದಿಲ್ಲ, ಅವರು ಮುಸ್ಲಿಮರಿರ್ಬೋದು, ಅವರು ಭಾರತೀಯ ರಕ್ತದಲ್ಲಿಯೇ ಉಂಟಾದವರು, ಕನ್ವರ್ಟ್ ಆಗಿರ್ಬೋದು, ನಮ್ಮವರೇ, ಅವ್ರನ್ನ ಕೊಂದ್ರೆ ನಮಗಾಗಬೇಕಾದ್ದೇನು? ಏ ಅವರು ನಿಮ್ಮ ಆಕ್ರಮಣ ಮಾಡಿದ್ದಾರಲ್ಲ, ಮಾಡಿರ್ಬೋದು ಸ್ವಾಮಿ, ಅವರು ತಪ್ಪು ತಿಳುವಳಿಕೆ ಇರೋರು, ಆಕ್ರಮಣ ಮಾಡು ಅಂತ ಹೇಳುತ್ತೆ ಅವರು ಶಾಸ್ತ್ರ, ಮಾಡಿದ್ದಾರೆ. ನಮ್ಮ ಶಾಸ್ತ್ರ ಹಾಗೆ ಹೇಳೋದಿಲ್ಲ, ಅವ್ರ ಶಾಸ್ತ್ರ ಪ್ರಕಾರ ಅವರು ನಡೆಯಲಿ, ನಮ್ಮ ಶಾಸ್ತ್ರ ಪ್ರಕಾರ ನಾವು ಮಾಡ್ತೇವೆ, ಅವ್ರು ನಮ್ಮನ್ನು ಕೊಂದರೂ ಪರವಾಗಿಲ್ಲ ಅಂತ. ಕಾರ್ಗಿಲ್ ಗಡಿಯಲ್ಲಿ ನಮ್ಮ ಸೇನೆ ಎಲ್ಲವೂ ಹೀಗೆ ಸನ್ಯಾಸ ಸ್ವೀಕಾರ ಮಾಡಿದರೆ ಏನು ಗತಿಯಾಗ್ತದೆ? ಇದು ಗಾಂಧಿಯವರ ಚರಿತ್ರೆ, ಎಷ್ಟು ಹೇಳಬೇಕು ನಿಮಗೆ, ನಾನು ಒಂದು ವಾಕ್ಯ ಹೇಳಿದ್ರು ಬರೋದಿಲ್ಲ. ದಕ್ಷಿಣ ಭಾರತದಲ್ಲಿ ಈ ಖಿಲಾಫತ್ ಚಳವಳಿ ನಡೆಯಿತು, ಅದು ನಮಗೆ ಸಂಬಂಧ ಇಲ್ಲ. ತುರ್ಕಿಸ್ತಾನದಲ್ಲಿ ಅಲ್ಲಿದ್ದ ಒಬ್ಬ ಸುಲ್ತಾನ ಇನ್ಮೇಲೆ ಈ ಖಲೀಫರ್ ಪದವಿ ಅನ್ನೋದು ಬೇಡ ಅಂತ ಕಿತ್ತು ಹಾಕಿದ. ತುರ್ಕಿಸ್ತಾನದ ಮುಸ್ಲಿಮರು ಬಾಯಿ ಮೆಚ್ಕೊಂಡಿದ್ರು, ಈಜಿಪ್ಟ್ನವರು ಅರಬ್ನವರು ಬಾಯಿ ಮೆಚ್ಕೊಂಡಿದ್ರು, ಈ ಭಾರತೀಯ ಮುಸಲ್ಮಾನರು ಎ ಪೆಕ್ಯೂಲಿಯರ್ ಕ್ಲಾಸ್ ಆಫ್ ಪೀಪಲ್, ಏ ನಮಗೆ ಖಲೀಫರು ಬೇಕು, ಗಲಾಟೆ ಮಾಡಿದರು. ಗಾಂಧಿಯವರು ಏನು ಮಾಡಿದರು, ನಾವು ನಿಮಗೆ ಸಪೋರ್ಟ್ ಕೊಡ್ತೇವೆ ಅಂತ ಹೇಳಿ ಕ್ವಿಟ್ ಇಂಡಿಯಾ ಚಳವಳಿಯನ್ನು ವಾಪಸ್ ತಗೊಂಡ್ರು. ನಿಮ್ಮ ಚರಿತ್ರೆ ಗೊತ್ತಿಲ್ಲ. ಖಿಲಾಫತ್ ಚಳವಳಿ ಎಲ್ಲಿ ತಿರುಗಿತು, ಯಾವುದೋ ಕಾರ್ಟೂನ್ ಯಾರೋ ಎಲ್ಲೋ ಮಾಡಿದರು ಅಂತ ನಮ್ಮ ದೇಶದಲ್ಲಿ ಏನು ಗಲಾಟೆ ಮಾಡ್ತಾ ಕೂತಿದ್ದಾರೆ ನೋಡಿ, ಯಾವುದಕ್ಕೆ ಯಾವ ಸಂಬಂಧ? ಹಾಗೆ ಕೇರಳದಲ್ಲಿ ಲಕ್ಷಾಂತರ ಹೆಣ್ಣು ಮಕ್ಕಳನ್ನು ಮಾನ ಕೆಡಿಸಿದರು,
ಲಕ್ಷಾಂತರ ಮತಾಂತರ ಮಾಡಿದರು. ಮಲಪುರಂ ಡಿಸ್ಟ್ರಿಕ್ಟ್ ಅಂತ ತುಂಬ ಜಾಗದಲ್ಲಿ ಎಲ್ಲ ನಿರಪರಾಧಿಗಳನ್ನು ಕೊಂದರು, ರಕ್ತ ಹರಿಯಿತು. ಪ್ರೆಸ್ಸಿನವರು ಗಾಂಧಿಯವರನ್ನು ಕೇಳಿದರು, ನೀವೇನು ಹೇಳ್ತೀರಿ ಇದಕ್ಕೆ? ಗಾಂಧಿಯವರು ಹೇಳಿದರು, ಐ ಆಮ್ ಕೋಟಿಂಗ್, ಸುಳ್ಳು ಹೇಳಿದರೆ ನನ್ನ ನಾಲಿಗೆಯಲ್ಲಿ ಹುಳ ಬರಲಿ. ಗಾಂಧಿಯವರು ಹೇಳಿದರು, ಅವರ ಧರ್ಮ ಪ್ರಕಾರ ಅವರು ಮಾಡಿರುವುದು ಸರಿ ಎಂದರು ಗಾಂಧಿ. ನಮಗೆ ಅದು ಕೋಪ ಬರುತ್ತೆ. ಅದು ಗಾಂಧಿ ಅಂಡ್ ಖಿಲಾಫತ್, ಎನ್ ಎಸ್ ರಾಜಾರಾಮ್ ಅವರು ಪುಸ್ತಕ ಬರೆದಿದ್ದಾರೆ, ದಯವಿಟ್ಟು ಓದಿ ನೋಡಿ ಅದನ್ನು. ಅವ್ರ ಪ್ರಕಾರ ಅವ್ರು ಮಾಡಿರೋ ಸರಿ ಅಂದರು. ಅಲೆ ಸರಿ ತಪ್ಪು ತಿಳುವಳಿಕೆ ನಿನಗಿಲ್ಲ ಮಹಾರಾಯ, ನಿನ್ನ ಯಾರು ಮಹಾತ್ಮ ಅಂತ ಕರೆದ್ರು? ನೀನು ಯಾಕಯ್ಯ ರಾಜಕೀಯಕ್ಕೆ ಬಂದೆ? ಎಲ್ಲೋ ಒಂದು ವಾರ್ಧಾಶ್ರಮ ಸಾಬರಮತಿ ಆಶ್ರಮದಲ್ಲಿ ಕೂತ್ಕೊಂಡು ಜಪ ಮಾಡ್ತಾ ಇದ್ರೆ ಗ್ರಾಮೋದ್ಧಾರ ಹರಿಜನೋದ್ಧಾರ ಬಹಳ ಒಳ್ಳೆಯ ಕೆಲಸ. ಆತ್ಮಶುದ್ಧಿ, ಕಡಲೆಕಾಯಿ ತಿನ್ನು, ಮೂಟೆಗಟ್ಟ ನಾನು ಎರಡು ಮೂಟೆ ಕೊಡ್ತೇನೆ, ಆಡಿನ ಹಾಲು ತಿನ್ನು, ಯಾರು ಬೇಡ ಅಂತಾರೆ? ಮಹಾರಾಯ ರಾಜಕೀಯಕ್ಕೆ ಯಾತಕ್ಕೆ ಬಂದೆ? ಗೊಂದಲ ಯಾತಕ್ಕೆ ಮಾಡಿದೆ? ವೀರ ಶಿಖಾವಣಿ ಭಗತ್ ಸಿಂಗ್ನನ್ನು ನೇಣು ಹಾಕೋದಕ್ಕೆ ನನ್ನ ಆಕ್ಷೇಪ ಇಲ್ಲ, ಎರಡು ದಿವಸ ಮುಂಚೆನೇ ಮಾಡಿ ಅಂತ ಬರ್ಕೊಟ್ರು. ಕೇರಳದಲ್ಲಿ ಕನ್ವರ್ಟ್ ಆಗಿರೋರನ್ನು ವಾಪಸ್ ತರ್ತಾ ಇದ್ರು ಸ್ವಾಮಿ ಶ್ರದ್ಧಾನಂದರು, ಆರ್ಯ ಸಮಾಜದವರು. ಅವ್ರನ್ನ ಯಾರೋ ಗುಂಡಿಕ್ಕಿ ಕೊಂದರು. ಏ ಅವ್ರನ್ನ ಆ ಗುಂಡಿಕ್ಕಿ ಕೊಂದವನನ್ನು ನೀವು ಜೈಲಿನಿಂದ ಬಿಡುಗಡೆ ಮಾಡಬೇಕು ಅಂತ ಚಳವಳಿ ಮಾಡಿದರು ಗಾಂಧಿಯವರು. ಇದು ಸರಿ ತಪ್ಪು ವಿವೇಕ ಕೆಟ್ಟು ಹೋದ ಮನುಷ್ಯ ತಲೆಯಲ್ಲಿ. ಇದು ಎಕ್ಸ್ಪೆರಿಮೆಂಟ್ ಮಾಡೋ ವಿಷಯವಲ್ಲ, ರಾಜ್ಯದ ರಾಷ್ಟ್ರದ ಜನರ ಜೀವನ ಭವಿಷ್ಯದ ಚಲ್ಲಾಟದ ವಿಷಯ ಅಲ್ಲ. ನಿಮಗೆ ನಿಶ್ಚಯ ಜ್ಞಾನ ಇರಬೇಕು. ನಿಶ್ಚಯ ಜ್ಞಾನ ಇಲ್ದಿದ್ದವರು ಪ್ರೈಮ್ ಮಿನಿಸ್ಟರು, ಪಾರ್ಟಿ ಲೀಡರು ಅಂತಹ ಜಾಗದಲ್ಲಿ ಇರಬಾರ್ದು. ನನಗೆ ಬುದ್ಧಿ ನೆಟ್ಟಿಗೆ ಇಲ್ದಿದ್ದು ನೀವು ಕರೆಯೋರು ಕರೀತೀರಿ, ಪ್ರವಚನ ಮಾಡೋ ಧೈರ್ಯದಲ್ಲಿದ್ದು ಬರಬೇಕು. ನನಗೆ ಶುದ್ಧಾಚರಣೆ ಮಾಡಿ ಶುದ್ಧ ಕೂತ್ಕೊಂಡು ಆದಷ್ಟು ಉಪವಾಸ ನಿಯಮ ನಿಷ್ಠೆಯಲ್ಲಿದ್ದು ಗ್ರಂಥಕ್ಕೆ ಅಪಾರ್ಥ ಆಗಬಾರ್ದು ಅನ್ನುವ ಬಹಳ ಎಚ್ಚರಿಕೆಯನ್ನು ಮಾತನಾಡಿ ಎಷ್ಟೋ ಸಲ ತಪ್ಪು ಕಲ್ಪನೆಗೆ ಅಪಕಾರವಾಗುತ್ತೆ. ಅಯ್ಯೋ ನನ್ನ ಮಾತಿಂದ ಎಷ್ಟು ಜನಕ್ಕೆ ಏನು ತಪ್ಪು ಕಲ್ಪನೆ ಆಯಿತೋ, ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕಾಗತ್ತೆ. ಅಹಿಂಸೆಯಿಂದ ದೇಶಕ್ಕೆ ಮೋಕ್ಷವನ್ನು ಕೊಟ್ಟರು. ಎಲ್ಲಿ ಅಹಿಂಸೆ? ಲೂತ್ರ ಅಂತ ಒಬ್ಬ, ನಿಮಗೆಲ್ಲ ಯಾತಕ್ಕೆ ಉದಾಹರಣೆ ಕೊಡ್ತೇನೆ ಅಂದರೆ ಅರ್ಜುನನ ವಾದ ಎಲ್ಲಿ ಹೋಗುತ್ತೆ? ನಾನು ಮತ್ತೆ ಮೊದಲನೇ ಸಲ ದೆಹಲಿ ಪಟ್ಟಣಕ್ಕೆ ಹೋದಾಗ ಅಲ್ಲಿ ಸೌತ್ ಪಟೇಲ್ ನಗರದಲ್ಲಿ ಬಿರ್ಲಾ ಮಂದಿರಕ್ಕೆ ಕರ್ಕೊಂಡು ಹೋದರು. ಆ ಮಂದಿರದಲ್ಲಿ ಕೃಷ್ಣನ ದರ್ಶನ ಮಾಡಿದೆ. ಪಕ್ಕದಲ್ಲಿ ಇನ್ಯಾವುದೋ ಒಂದು ಆಫೀಸು, ಅಲ್ಲಿ ಒಬ್ಬರು ಲೂಥ್ರ ಅಂತ ಪರಿಚಯ ಆದರು. ಆ ಮಹಾನುಭಾವ ನನಗೆ ಎಷ್ಟು ಉಪಕಾರ ಮಾಡಿದ ನಾನು ಎಂದೆಂದೂ ಮರೆಯಲಾರೆ. ಉಪಕಾರ ಅಂದರೆ ಮಾಹಿತಿ ಕೊಟ್ಟ, ಒಳ್ಳೆಯ ವಿಷಯಗಳನ್ನು. ನೀ ಯಾರಯ್ಯ ಸ್ವಾಮಿ? ನಾನು ಪಾಕಿಸ್ತಾನದಲ್ಲಿ ಹುಟ್ಟಿ ಬೆಳೆದವನು, ಮತ್ತೆ ಇಲ್ಯಾಕಯ್ಯ ಬಂದೆ? ಏನು ಹೇಮಿ ಕಳಿಸಿರಿ, ಎಷ್ಟು ಜನ ಬಂದಿದ್ದಾರೆ? ಕೋಟಿ ಕೋಟಿ ಜನರಲ್ಲಿ ನಾನು ಒಬ್ಬ. ಹಾಗಿದ್ರೆ ನೀನು ಬಂದ ಸಂದರ್ಭ ಯಾವುದಯ್ಯ? ಅವನು ಹೇಳಿದ, ನನ್ನ ತಂದೆ ಕೋಟ್ಯಾಧೀಶ್ವರ ಇದ್ದ, ವ್ಯಾಪಾರಸ್ಥ ಇದ್ದ, ಮನೆಯನ್ನು ಹಿಡ್ಕೊಂಡ್ರು, ಭೂಮಿ ಹಿಡ್ಕೊಂಡ್ರು, ಮಕ್ಕಳನ್ನು ಕೆಡಿಸೋದಕ್ಕೆ ಬಂದರು. ನಮ್ಮ ತಂದೆ ಹತ್ರ ಕುದುರೆ ಇತ್ತು, ಕುದುರೆ ಮೇಲೆ ನಮ್ಮಪ್ಪ ಕೂತ್ಕೊಂಡು ನಮ್ಮ ತಾಯಿಯನ್ನು, ನನ್ನ ತಂಗಿಯನ್ನು, ನಾನು ಸಣ್ಣ ಮಗ, ಕೊನೆಯಲ್ಲಿ ಆ ನಾಲ್ಕು ಜನ ಕುದುರೆ ಮೇಲೆ ಕೂತ್ಕೊಂಡ್ಬರ್ತಿದ್ವು. ಅಟ್ಟಿಸ್ಕೊಂಡ್ಬಂದರು ಪಾಕಿಸ್ತಾನಿಯರು, ಕುದುರೆಯನ್ನು ಕೊಂದರು. ಕುದುರೆಯನ್ನು ಕೊಂದರೆ ನನ್ನ ತಾಯಿಯನ್ನು ತಂಗಿಯನ್ನು ಎಲ್ಲಿ ಕೆಡಿಸ್ತಾರೋ ಅಂತ ನಮ್ಮ ತಂದೆ ಕೈಯಲ್ಲಿ ಪಿಸ್ತೂಲ್ ಇದ್ದವರು ನಮ್ಮ ತಾಯಿಯನ್ನು ತಾವೇ ಗುಂಡಿಟ್ಟು ಕೊಂದರು, ನನ್ನ ತಂಗಿಯನ್ನು ಗುಂಡಿಟ್ಟು ಕೊಂದರು. ನಾನು ಎಲ್ಲಿಯೋ ರಕ್ತದಲ್ಲಿ ಬಿದ್ದು ಹೊರಳಾಡ್ತಾ ಈ ದೇಶಕ್ಕೆ ಬಂದೆ ಸ್ವಾಮಿ. ನನ್ನ ತಂದೆಯನ್ನು ನಿರ್ದಯವಾಗಿ ಕೊಂದರು, ನಾನು ಹೇಗೆ ಕ್ಷಮೆ ಮಾಡಲಿ ಅವರನ್ನು? ಗಾಂಧಿ ಶುಡ್ ಹ್ಯಾವ್ ಸೀನ್ ದೀಸ್ ಪೀಪಲ್. ಅವ್ರಿಗೇನಾಗಿತ್ತು ಸಂಕಟ? ಇಂಥ ಒಂದು ಉದಾಹರಣೆ ಒಬ್ಬ ಲೂತ್ರ ಹೇಳಿದ. ಆಮೇಲೆ ಬಿರ್ಲಾ ಭವನಕ್ಕೆ ಕರ್ಕೊಂಡು ಹೋಗಿ ಗಾಂಧಿ ಮಾಂಸ ತಿಂತ ಇರಲಿಲ್ಲ ಅಂತ ಹೇಳ್ತಾರೆ. ಈ ಫೋರ್ಕ್ ಅಂಡ್ ನೈಫ್, ಅದನ್ನು ಚುಚ್ಚಿಕೊಳ್ಳುವುದು ತಿನ್ನುವುದಕ್ಕೆ ಬೇಕಾದದ್ದು, ಇದನ್ನು ಅಹಿಂಸೆಯಿಂದ ಮಾಡಬೇಕು ಅಂತ ಮರದಲ್ಲಿ ಫೋರ್ಕ್ ಅಂಡ್ ನೈಫ್ ಮಾಡಿದ್ದು, ಈ ಕಪಟಾಚಾರ ಹೇಗಿದೆ ನೋಡಿ ಅಂತ ಅದೆಲ್ಲ ತೋರಿಸಿದ್ರು ನನಗೆ. ನಿಮ್ಮ ರಕ್ತ ಕುದಿಯುತ್ತೆ, ನಿಮ್ಮನ್ನು ರೊಚ್ಚಿಗೇಳಿಸಬೇಕು ಅಂತ ನನ್ನ ಉದ್ದೇಶವಲ್ಲ. ಇದು ಪರಮಸಾತ್ವಿಕತೆಯಿಂದ ಹೇಳಬೇಕಾದ ಗ್ರಂಥ. ಅರ್ಜುನನಿಗೆ ಪರಮಸಾತ್ವಿಕತೆ ಬರಲಿಲ್ಲ. ಇವನನ್ನು ಅವಸ್ಥೆಯಲ್ಲಿಯೇ ನೀವು ರಾಷ್ಟ್ರಾಧ್ಯಕ್ಷನೋ ಪ್ರಧಾನಮಂತ್ರಿಯೋ ಮಾಡಿದರೆ ಈ ದೇಶದ ಗತಿ ಏನಾಗ್ತಿತ್ತು ಯೋಚನೆ ಮಾಡಿ. ಇವನು ಹೇಳೋದು ಎಲ್ಲಿಗೆ ಬರುತ್ತೆ? ಇಡೀ ಕ್ಷತ್ರಿಯ ಜೀವನವನ್ನು ಅವಹೇಳನೆ ಮಾಡ್ತಾ ಇದ್ದಾನೆ. ಇದು ಕೊಲ್ಲುವ ಕೆಲಸ ಕ್ಷತ್ರಿಯರದು, ಇದನ್ನು ನಾನು ಮಾಡಬಾರದು. ಅಂದರೆ ಪೊಲೀಸರು, ಮಿಲಿಟರಿಯವರು ಇರಬಾರದು. ಯಾರು ದುಷ್ಟನ ಮಾಡ್ತಾರೆ ಅವರು ಮನುಷ್ಯರು, ಅವ್ರಿಗೆ ಬಾಳೋಕ್ಕೆ ಅಧಿಕಾರವಿದೆ, ದೇವರು ಹಾಗೆ ಪ್ರೇರಣೆ ಕೊಟ್ಟಿದ್ದಾನೆ ಅವರಿಗೆ. ಇತರರ ಮಾನಭಂಗ ಮಾಡಿ ಆಸ್ತಿ ಹೀರಿಕೊಂಡೆ ಅವರು ಬದುಕಲಿ ಅನ್ನುವ ಅವ್ರ ಏರ್ಪಾಡು ದೇವರು ಮಾಡಿದರೆ ಅವರಷ್ಟು ಅವ್ರು ಬಾಳೋದಕ್ಕೆ ಅವರು ಸಹಬಾಳ್ವೆಗೆ ಅವಕಾಶವಿರಬೇಕು. ನೀವು ಹೀಗೆ ಹರಿಕತೆ ಮಾಡ್ತಾ ಕೂತ್ರೆ ಲೋಕ ಹೇಗೆ ಬದುಕುತ್ತೆ? ಶ್ರೋತ್ರಿಯಸ್ಯೇವತೆ ರಾಜನ್ ಮಂದಕಸ್ಯ ಅವ್ಯಪಸ್ಥಿತಃ
ಅನುವಾಕ ಹತಾ ಬುದ್ಧಿ ದೈಶಾ ತತ್ವಾರ್ಥದರ್ಶಿನಿ. ಇದು ಅರ್ಜುನನಿಗೆ ರೋಗ ಹಿಡಿಯಿತು, ಆದರೆ ಕೃಷ್ಣ ಗೀತೆ ಹೇಳಿದ್ರಿಂದ ಬಿಡಿತು. ಧರ್ಮರಾಜನಿಗೆ ಅರ್ಜುನನಿಗಿಂತ ಮೊದಲೇ ಹಿಡಿಯಿತು, ಧರ್ಮರಾಜ ಸಾಯುವ ತನಕ ರೋಗ ಬಿಡಲಿಲ್ಲ ಅವನಿಗೆ. ಸಶರೀರವಾಗಿ ಸ್ವರ್ಗಕ್ಕೆ ಹೋದ, ಅಲ್ಲಿ ತಗೊಂಡೋದ ಇದನ್ನು, ಅಲ್ಲಿ ಬಿತ್ತಬೇಕಾದನ್ನೆಲ್ಲ ಹಿಂಸೆ ಕ್ರಾಂತಿ ಗಲಾಟೆ ಮಾಡುವುದಕ್ಕೆ. ಅವನನ್ನು ಹಡೆದ ಕುಂತಿ ಹೊಟ್ಟೆ ಬಡ್ಕೊಂಡು ಹೇಳ್ತಾಳೆ ಉದ್ಯೋಗ ಪರ್ವದಲ್ಲಿ. ಯಾವಾಗ ಸಂಧಿ ಮುರಿದು ಬಿತ್ತು, ಕೃಷ್ಣ ಕೇಳಿದ ತನ್ನ ಸೋದರತ್ತೆಯನ್ನು, ಅಮ್ಮ ಸೋದರತ್ತೆ ನಾನು ಹೋಗಿ ಬರ್ತೇನೆ, ನಿನ್ನ ಮಕ್ಕಳಿಗೇನು ಹೇಳಲಿ. ಕಂಠೆ ಗೃಹೀತ್ವ ಕೃಷ್ಣನನ್ನು ತಬ್ಬಿಕೊಂಡು ಸೋದರಳಿ ನನ್ನ, ಕುಂತಿಯ ಕೊರಳು ಕೃಷ್ಣನ ಕೊರಳು ಪರಸ್ಪರ ಪಕ್ಷಿಗಳ ಕೊರಳಿನಂತೆ ಬೆರೆತವು ಅಂತ ಬರೆದಿದ್ದಾರೆ. ಅಷ್ಟು ಬಿಗಿ ತಬ್ಬಿದ್ದಾಳೆ ತನ್ನ ಹೊಟ್ಟೆಯ ಸಂಕಟ. ಕೃಷ್ಣ ವಾಸುದೇವ, ನಾನು ಮಕ್ಕಳಲ್ಲಿ ಇಷ್ಟು ಪ್ರೀತಿ ಇಟ್ಟಿದ್ದೇನೆ, 12 ವರ್ಷ ಭಿಕ್ಷೆ ಎತ್ತಿದ್ರು ನಾನು ನೋಡ್ತಾ ಇದ್ದೆ, 1 ವರ್ಷ ಅಜ್ಞಾತವಾಸ ಕಾಲದಲ್ಲಿ ಮಕ್ಕಳನ್ನು ಮುಖ ನೋಡದೆ ಇರೋ ಸ್ಥಿತಿ, ಹಣೆಯಲ್ಲಿ ಬರೆದು ಬಿಟ್ಟ, ಗೊಂಬೆ ಇಟ್ಕೊಂಡು ಆಟ ಆಡ್ತಾ ಇದ್ದ ಹುಡುಗಿಯನ್ನು, 3-4 ವರ್ಷ ಹುಡುಗಿಯನ್ನು ನಮ್ಮಪ್ಪ ಕುಂತಿ ಭೋಜನಿಗೆ ದತ್ತಕವಾಗಿ ಕೊಟ್ಟು ಬಿಟ್ಟ. ನನ್ನ ತಾಯಿ ಪ್ರೀತಿ ಕಾಣಲಿಲ್ಲ, ತಂದೆ ಪ್ರೀತಿ ಕಾಣಲಿಲ್ಲ, ಅವರಷ್ಟೇ ಸುಖವಾಗಿ ಕಂಡರು ತಾಯಿ ತಾಯಿಯೇ. ನೀವು ಹಡೆದು ಮಗುವನ್ನು ಅನಾಥಾಶ್ರಮಕ್ಕೆ ಕೊಟ್ಟರೆ ನಿಮ್ಮ ಮಗು ಸುಖವಾಗಿರಲಿ ಅಂದರೆ ಮಕ್ಕಳನ್ನು ನೀವು ಹೊಟ್ಟೆಯಿಂದ ಬೆಳೆಸೋದಲ್ಲ, ಅಲ್ಲ ಪ್ರೀತಿಯಿಂದ ಬೆಳೆಸಬೇಕು. ಪ್ರೀತಿಯನ್ನು ಹೆತ್ತ ತಾಯಿ ಹೊತ್ತು ಬೇರೆಯವ್ರು ಕೊಡೋಕ್ಕಾಗೋದಿಲ್ಲ. ಮಳೆ ನೀರಿಗೆ ಮೇಲಕ್ಕೆ ಬೆಳೆಯುವ ಗಿಡ, ಹೊಯ್ ನೀರಿಗೆ ಕೊಡದ ನೀರಿಗೆ ಬೆಳೆಯೋದಿಲ್ಲ. ನೋಡಿ, ಒಂದು ತುಳಸಿ ಗಿಡ ಬೇಕಾದಷ್ಟು ನೀರು ಹಾಕಿ ಅದು 1/4 ಇಂಚ್ ಬೆಳೆಯೋದಿಲ್ಲ, ಒಂದು ಮಳೆ ಬಿದ್ದರೆ ಹೇಳುತ್ತೆ ಮೇಲಕ್ಕೆ. ಅದು ಕೃಪೆ ಎಂಬುದು ತಾಯಿ ಕೃಪೆ, ತಾಯಿ ಕಣ್ಣಿನ ದೃಷ್ಟಿ. ತಾಯಿ ಮಗುವನ್ನು ಕೈಯಲ್ಲಿ ಸ್ಪರ್ಶ ಮಾಡಿಬಿಟ್ರೆ ಸಾಕು, ಗಾಳಿ ಬೀಸ್ತದೆ, ಆ ಗಾಳಿಗೆ ತಾಯಿ ಮಾಡೋ ಕೆಲಸ ಇದೆಯಂತ ಅದಕ್ಕೆ ಮಾತರಿಶ್ವ ಅಂತ ಹೆಸರಿಟ್ಟಿದ್ದಾರೆ ಸಂಸ್ಕೃತದಲ್ಲಿ. ಮೈ ಮೇಲೆ ಗಾಳಿ ಬೀಸಿಬಿಟ್ರೆ ತಾಯಿಯಂತೆ ಆ ಶರೀರದ ಆಯಾಸವೆಲ್ಲ ಹೋಗಿಬಿಡುತ್ತೆ. ಆದ್ದರಿಂದ ಆ ತಾಯಿ ಕುಂತಿ ಹೇಳ್ತಾಳೆ, ನನ್ನ ಮಗನಿಗೆ ಭೀಮಸೇನನಿಗೆ ಹೀಗೆ ಹೇಳು, ನೀ ಹುಟ್ಟಿದ್ದು ಪ್ರಯೋಜನ ಸಾರ್ಥಕವಾಗಲಿ. ಅರ್ಜುನ, ನೀ ಹುಟ್ಟಿದಾಗ ಆಶೀರ್ವಾಣಿ ಹೇಳಿತು ಭೂಮಿಯನ್ನು ಗೆಲ್ತಾನೆ ನಿನ್ನ ಮಗ ಅಂತ. ಅರ್ಜುನ, ಅದು ನಿಜ ಮಾಡೋ ಕಾಲ ಬಂದಿದೆ. ಯಮಳರೆ, ನಿಮ್ಮ ತಾಯಿ ಕೊಟ್ಟ ಮಾತನ್ನು ಜ್ಞಾಪಕ ಇಟ್ಕೊಳ್ಳಿ. ಧರ್ಮರಾಜನಿಗೆ ಏನಮ್ಮ ಹೇಳ್ತೀಯೇ? ಧರ್ಮರಾಜನಿಗೆ ಹೇಳು, ಮಗು ನೀ ವೇದ ಓದಿದ್ದೀಯೇ, ಅರ್ಥ ಗೊತ್ತಿಲ್ಲ, ನೀ ದಡ್ಡ ಶಿಖಾಮಣಿ ಅಂತ ಹೇಳು. ಶ್ರೋತ್ರಿಯ ಸೇವತೆಯ ರಾಜನ್ನೇ, ವೇದ ಓದಿದ್ದೀರಿ, ನಿಂದನೆಗೆ ಹೇಳಲಿಲ್ಲ ಇಲ್ಲಿ. ಶ್ರೋತ್ರಿಯರು ವೇದ ಉರು ಹಚ್ಚಿದ್ದಾರೆ, ವೇದಾರ್ಥದ ಕಡೆ ಚಿಂತನೆ ಲಕ್ಷ್ಯವಿಲ್ಲ. ಶ್ರೋತ್ರಿಯಸ್ಯ ಯುವತೇ ರಾಜನ್ಯ ಮಂಡಕಸ್ಯ ಅವಿಪಶ್ಚಿತ. ಆ ವೇದ ಓದುವ ವೇದಾಕ್ಷರಗಳನ್ನು ನೆನಪಿಟ್ಟುಕೊಳ್ಳುವುದೇ ಕಸುಬನ್ನಾಗಿ ಮಾಡಿಕೊಂಡವರಿಗೆ ಅನುವಾಕ ಹತಾ ಬುದ್ಧಿ ನೈಷಃ ತತ್ವಾರ್ಥದರ್ಶಿನಿ. ಕೈಯಲ್ಲಿ ಎಣಿಸ್ಕೊಳ್ತಾ ಕೂತಿರ್ತಾರೆ, ಇದಿಷ್ಟನೇ ಹನಸು, ಇಷ್ಟನೇ ಅನುವಾಕ, ಇಷ್ಟನೇ ಮಂತ್ರ ಲೆಕ್ಕ ಹಾಕ್ತಾ ಇರ್ತಾರೆ. ಕೇಳಿ ಕೋಷ್ಟಕ ಮಗ್ಗಿ ಕೋಷ್ಟಕ ಟೇಪ್ ರೆಕಾರ್ಡ್ ಮಾಡೋ ಕೆಲಸ ಮಾಡ್ತಾರೆ. ಈ ಮಂತ್ರಕ್ಕೆ ಏನರ್ಥ? ಅನುವಾಕ ಹತಾ ಬುದ್ಧಿ ನೈಷಾ ತತ್ವಾರ್ಥದರ್ಶಿನಿ. ಅಕ್ಷಣ್ವಂತಹ ಕರ್ಣವಂತಹ, ಎಲ್ಲರಿಗೂ ಕವಿ ಇದೆ, ಎಲ್ಲರಿಗೂ ಕಣ್ಣಿದೆ. ಸಖಾಯ ಮನೋಜವೇಶು ಅಸಮಾವಭೂ, ಮನಸ್ಸಿನ ಗತಿಯಲ್ಲಿ ಒಬ್ಬರಿಗಿದ್ದಿದ್ದು ಇನ್ನೊಬ್ಬರಿಗೆ ಇಲ್ಲ. ಯಾತಕ್ಕೆ ಅಂತ ಕೇಳಿದ್ರೆ ಒಂದು ವೇದ ಮಂತ್ರ ಉದಾಹರಣೆ ಕೊಡ್ತೇನೆ. ಸ್ತ್ರೀಯಸ್ಸತೀ ತಾವು ಮೇ ಪುಂಸಾಹು, ಎಲ್ಲಿ ಬರುತ್ತೆ ಇದು? ಪಶ್ಯದ ಕ್ಷಣ್ವಾನ್ನ ವಿಚೇತ ತಂಧ ಅಂಧೋ ಮಣಿಮವಿಂದತ್ ಸೋನಂಗು ನಿರಾವಯತ್ ಸೋಗ್ರೀವ ಪ್ರತಿ. ಆರುಣ ಪ್ರಶ್ನ, ತೈತ್ರಿ ಆರಣ್ಯಕದಲ್ಲಿ ಅದು ಒಂದು ತಿಳ್ಕೊಂಡ್ರೆ ವೇದಾರ್ಥವೆಲ್ಲ ಆಗುತ್ತೆ. ಅದ್ರ ಮೊದಲ ಭಾಗ ಮಾತ್ರ ಹೇಳ್ತೇನೆ. ಸ್ತ್ರೀಯ ಸತೀ ತಾವು ಮೇ ಪುಂಸಾಹು, ಒಬ್ಬ ಮಹರ್ಷಿಗಳು ಹೇಳ್ತಾರೆ, ಆಕಾಶದಲ್ಲಿ ಮೋಡಗಳು ಹಾರಾಡ್ತಾ ಇವೆ ನೀರು ತುಂಬಿಕೊಂಡು ಅಲ್ಲ. ಈ ಮೋಡವನ್ನು ಗರ್ಭ ತುಂಬಿದ ತಾಯಿಯನ್ನು ಬೇಕೋ, ಗರ್ಭವನ್ನು ತುಂಬುವ ಪುರುಷನ ರೇತಸ್ಸು ಇದು ಪುರುಷ ಅನ್ನಬೇಕೋ, ಮೋಡ ಅನ್ನೋದು ಗಂಡಸೋ ಹೆಂಗಸೋ? ಎಂಥ ಪ್ರಶ್ನೆ ಇದು? ತಲೆ ಬುದ್ಧಿ ಇದೆಯೇನ್ರಿ ಇವರಿಗೆ? ಮೋಡವನ್ನು ನೋಡಿ ಗಂಡಸ ಹೆಂಗಸ ಅಂತ ಕೇಳ್ತಾರಲ್ಲ, ಫಂಕ್ಷನಲ್ಲಿ ಕೇಳ್ತಿದ್ದಾರೆ. ಸ್ತ್ರೀಯ ಸತೀ, ಅದು ಪತಿವ್ರತ ಸ್ತ್ರೀ ಇದ್ದ ಹಾಗೆ ಮೇಘವೆಂಬುದು. ತಾವು ಮೇ ಪುಂಸಾಹು, ಕೆಲವರು ಗಂಡಸು ಅಂತ ಹೇಳ್ತಾರೆ ಅದನ್ನು. ಉತ್ತರ ಏನು? ನೀವು ಹೇಳಿದ್ರೆ ನಾ ಹೇಳೋದಿಲ್ಲ. ಪಕ್ಷದ ಕ್ಷಣ್ವಾನ್ ಕಂಡಿದ್ದವನು ಗೊತ್ತಾಗುತ್ತೆ, ನ ವಿಷೇತ ದಂಧ ಕುರುಡನಿಗೆ ತಿಳಿಯೋದಿಲ್ಲ ಅಂದರು. ಬೆಂಗಳೂರಲ್ಲಿ ಮಳೆ ಬರಲಿಲ್ಲ, ಸುತ್ತಮುತ್ತ ಆನೇಕಲ್ಲಲ್ಲಿ, ಕನಕಪುರದಲ್ಲಿ, ಮಳವಳ್ಳಿಯಲ್ಲಿ ಮಳೆ ಬರಲಿಲ್ಲ.
ಮೇಘವನ್ನು ನೋಡ್ತಾನೆ ರೈತ, ತಾಯಿ ಮಳೆ ಸುರಿಸು ಅಂತ ಕೇಳಿದ. ತಾಯಿ ಎದೆಹಾಲು ಕೊಡುವಂತೆ ಮೇಘ ಮಳೆ ಸುರಿಸ್ತದೆ, ಅವನ ಪಾಲಿಗೆ ಅದು ತಾಯಿ ಆಗ್ತದೆ. ಆದರೆ ಭೂಮಿ ಕೇಳ್ತದೆ, ನಾನು ಗರ್ಭವತಿ ಆಗಬೇಕು, ಸಸ್ಯಗಳನ್ನು ಬೆಳೆಯಬೇಕು, ಅಯ್ಯ ಗಂಡಸೇ ನನ್ನಲ್ಲಿ ರೇತಸ್ಸನ್ನು ವಿಸರ್ಜನೆ ಮಾಡು. ತಾವು ಮೇ ಪುಂಸಾಹು, ಇದು ಜಾವ ಪೃಥ್ವಿ ಜೋಡಿ ಅಂತ ಹೇಳ್ತಾರೆ. ಈ ಜಾವ ಪೃಥ್ವಿ ತತ್ವವನ್ನು ವೇದಿಸ್ಕೊಂಡು ಸಾಕು ವೇದದಲ್ಲಿ, ಒಂದೊಂದು ಮಂತ್ರಕ್ಕೂ ಹೀಗೆ ವೇದದಲ್ಲಿ ಪಶ್ಯ ಕಣ್ಣಿದ್ರೆ ಕಾಣಿಸ್ತಾನೆ, ನಿನಗೆ ಕಣ್ಣು ಬೇಕು ಕಿವಿ ಬೇಕು, ಕಣ್ಣು ಬೇಕು ಕಿವಿ ಬೇಕು. ಇದು ವೇದ ಪುರುಷ ಹೇಳುವಂತೆ ಧರ್ಮರಾಜ, ವೇದ ಓದಿದ್ದೀಯೇ. ಆದರೆ ಹನುಮಾಕ ಹತಾ ಬುದ್ಧಿ ನೈಷಾ ತತ್ವಾರ್ಥ ದರ್ಶಿನಿ. ವೇದವ್ಯಾಸರು ಸೌಪ್ತಿಕ ಪರ್ವದಲ್ಲಿ ಮಹಾಭಾರತದಲ್ಲಿ ಚಿರಂ ಹ್ಯಬಿಜಡ ಶೂರ ವೇದವ್ಯಾಸರ ವಾಕ್ಯ ಪಂಡಿತಂ ಪದ್ಯುಪಾಸ್ಯ ಹಿ. ಇವತ್ತು ಮುಗಿಯೋದಿಲ್ಲ ಪ್ರಕರಣ, ನಾಳೆ ಮುಂದಕ್ಕೆ ಹೋಗುತ್ತೆ. ನಸಧರ್ಮಾನ್ ವಿಜಾನಾತಿ ದರ್ವೀಸು ಪರಸಾನಿವ. ಒಳ್ಳೆ ಪಾಯಸ ಮಾಡಿರ್ತೀರಿ, ಎಂಥ ಪಾಯಸ ಅದು, ಘಮ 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 ಎರಡು ಮೈಲಿ ದೂರಕ್ಕೆ ವಾಸನೆ ಬರುತ್ತೆ. ಪಚ್ಚಕರ್ಪೂರ, ಏಲಕ್ಕಿ, ಬಾದಾಮಿ, ಇನ್ನು ಏನೇನು ಪದಾರ್ಥಗಳಿವೆ, ಕೇಸರಿ ಗೀಸರಿ ಎಲ್ಲ ಹಾಕಿರ್ತೀರಿ, ಗೋಡಂಬಿ ಹಾಕಿ ಒಗ್ಗರಣೆ ಹಾಕಿರ್ತೀರಿ ತುಪ್ಪದಲ್ಲಿ, ತುಪ್ಪ ತೇಳ್ತಾ ಇರುತ್ತೆ, ಅದನ್ನು ಬಡಿಸಬೇಕು. 10,000 ಜನ ಸೇರಿದ್ದಾರೆ ಸಮಾರಂಭ, ರಾಮಾಯಣ ಸಾಮ್ರಾಜ್ಯ ಪಟ್ಟಾಭಿಷೇಕ. ಅದರಲ್ಲಿ ದೊಡ್ಡ ಮರದ ಸೌಟನ್ನು ಹಾಕಿರ್ತೀರಿ, ಅದು ಬೆಳಗ್ಗಿಂದ ಸಂಜೆಯ ತನಕ ಪಾಯಸದಲ್ಲೇ ಇರ್ತದೆ ಎಲ್ಲ. ಅದಕ್ಕೆ ಅದರ ರುಚಿ ಏನಾದ್ರು ಗೊತ್ತಾಗ್ತದೆಯೇ? ಚಿರಂ ಹ್ಯಬಿ ಜಡಶೂರ. ಒಬ್ಬ ಜಡಪುರುಷ ಬಹಳ ಕಾಲ ಪಂಡಿತಂ ಪರ್ಯುಪಾಸ್ಯ ಹಿ, ಪಂಡಿತರ ಮನೆಯಲ್ಲಿ ಸಗಣಿ ಬೆಳೀತಾನೆ, ಮನೆಯಲ್ಲಿ ವೇದ ಪಾಠ ಮಹಾಭಾರತ ರಾಮಾಯಣ ಹೇಳೋದೆಲ್ಲ ಕೇಳ್ತಾನೆ. 60 ವರ್ಷ ಅವರು ಸೇವೆ ಮಾಡಿಕೊಂಡಿರ್ತಾನೆ. ನಸ ಧರ್ಮಾನ್ ವಿಜಾನಾತಿ ದರ್ವೀಸು ಪರಸಾನಿವ. ಸೌಟಿಗೆ ಹೇಗೆ ಪಾಯಸದ ರುಚಿ ಗೊತ್ತಿಲ್ಲವೋ ಹಾಗೆ ತಿಳಿದೇ ಹೋಗ್ಬೋದು. ಮುಹೂರ್ತಮಪಿತಂ ಪ್ರಾಜ್ಞ ಪಂಡಿತಂ ಪರ್ಯುಪಾಸ್ಯ ಹಿ. ಒಂದು 5 ನಿಮಿಷ ಪಂಡಿತರೇ ನಿಮ್ಮ ಜೊತೇಲಿ ಏನೋ ಕೇಳಬೇಕು ಅಂತ ಬರ್ತಾನೆ. ಇವರು ಇನ್ನೇನೋ ಹೇಳ್ತಿರ್ತಾರೆ, ಭಾಳ ಟೈಮ್ ನೋಡ್ತಾನೆ ಬೇಗ ಹೋಗಬೇಕು ಅಂತ. ಪರವಾಗಿಲ್ಲ, ಇವತ್ತು ನಮ್ಮ ಕೆಲಸ ಬಿಟ್ಟರೂ ಪರವಾಗಿಲ್ಲ ಅಂತ ಒಂದು 2 ಗಂಟೆ ಕೂತ್ಕೊಂಡು ಕೇಳ್ತಾನೆ. ಅವನಿಗೇನಾಗುತ್ತೆ, ಕ್ಷಿಪ್ರಂ ಧರ್ಮಾನ್ ವಿಜಾನಾತಿ ಹೇಗೆ ಜಿಹ್ವಾಸು ಪರಸಾನಿವ. ಪಾಯಸದ ರುಚಿ ನಾವಿಗೆ ಗೊತ್ತೋ ಸೌಟಿಗೆ ಗೊತ್ತೋ, ನಾಲಿಗೆ ಗೊತ್ತಾಗುತ್ತೆ. ನೀನು ಪಂಡಿತರ ಮನೆಯಲ್ಲಿ ನಾಲಿಗೆ ಆಗು, ನೀನು ಪಂಡಿತರ ಮನೆಯಲ್ಲಿ ಸೌಟಾಗಬೇಡ. ಇದನ್ನು ಸೌಪ್ತಿಕ ಪರ್ವದಲ್ಲಿ ವೇದವ್ಯಾಸರು ಹೇಳ್ತಾರೆ. ಅಂದರೆ ಲೋಕದಲ್ಲಿ ಶಾಂತಿ ಅನ್ನೋದು ಎಲ್ಲರಿಗೂ ಬೇಕು. ಈಗ ಅರ್ಜುನನ ಆರ್ಗ್ಯುಮೆಂಟಲ್ಲಿ ತಪ್ಪೇನು, ಬಳಸಿ ಬಳಸಿ ನಿಮ್ಮನ್ನು ಬಳಲಿಸಿದೆ, ನಿಮಗೆ ತಿಳಿಯಲಿಲ್ಲ. ಈಗ ಮತ್ತೆ ಬ್ಲಂಟ್ ಕ್ವಶನ್ ಕೇಳ್ತೇನೆ. ಅರ್ಜುನ ಯುದ್ಧ ಮಾಡುವುದರಿಂದ, ಇದು ಡಿಫೆನ್ಸಿವ್ ವಾರ್ ಜ್ಞಾಪಕ ಇಟ್ಕೊಳ್ಳಿ, ಅಫೆನ್ಸಿವ್ ವಾರ್ ಅಲ್ಲ. ಇವನು ಕಾಲು ಕೆರೆದು ಕೋಳಿ ಜಗಳ ಮಾಡಿದಾಗೆ, ಟಗರು ಕಾಳಗ ಮಾಡಿದಾಗೆ, ಕೌರವರ ಮೇಲೆ ಇವನು ಜಗಳಕ್ಕೆ ಹೋಗಲಿಲ್ಲ. ಜಗಳಕ್ಕೆ ಬಂದವನು ದುರ್ಯೋಧನ. ಇವನು ಕೊಲ್ತೇ ಇದ್ರೆ ಅವನು ಕೊಲ್ತಾನೆ, 18 ಅಕ್ಷೋಹಿಣಿ ಹೋಗೋದು ಖಂಡಿತ. ಈಗ ಇವು ಡಿಫೆನ್ಸಿವ್ ವಾರ್ ಮಾಡುವುದರಿಂದ ಅರ್ಜುನ ಲೋಕಕ್ಕೆ ಕ್ಷೇಮವಾಗ್ತದೆಯೇ? ಇವನು ಯುದ್ಧ ಬೇಡ ಅಂತ ಶಸ್ತ್ರಗಳನ್ನು ಕೆಳಗಿಟ್ಟರೆ ಲೋಕಕ್ಷೇಮವಾಗ್ತದೆ? ಇದು ಪ್ರಶ್ನೆ, ಉತ್ತರ ಕೊಡ್ತೀರಾ? ಇವನು ಯುದ್ಧ ಮಾಡುವುದರಿಂದ ಲೋಕ, ಇವನು ಕ್ಷತ್ರಿಯನ ಕೆಲಸ ಭಕ್ಷಣೆ ಅಲ್ಲ, ಕ್ಷತ್ರಿಯನ ಕೆಲಸ ರಕ್ಷಣೆ, ಒಂದು ಅಕ್ಷರ ವ್ಯತ್ಯಾಸ. ಈ ರಕ್ಷಣೆ ಭಕ್ಷಣೆಯ ಕನ್ಫ್ಯೂಷನ್ನಲ್ಲಿ ಧರ್ಮಗ್ಲಾನಿಯಾಯಿತು ಯದಾ ಯದಾ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಅರ್ಜುನನಿಗೆ ಮಂಕು ಬಡಿಯಿತು, ಎ ಪೊಲೀಸ್ ಮನ್ಸ್ ಡ್ಯೂಟಿ ಇಸ್ ಟು ಪ್ರೊಟೆಕ್ಟ್ ಆ್ಯಂಡ್ ನಾಟ್ ಟು ಕಿಲ್. ಇದು ತಿಳಿಯಲಿಲ್ಲ ಅವರಿಗೆ. ಬರೀ ಪ್ರೊಟೆಕ್ಷನ್ ಎಲ್ಲ ಆಗುತ್ತೆ, ಕಿಲ್ ಮಾಡಬೇಕಾಗತ್ತಲ್ಲ. ಹೌದು, ಕಿಲ್ಲರ್ಸ್ ಬಂದಾಗ ಯು ಹ್ಯಾವ್ ಟು ಕಿಲ್ ದಿ ಕಿಲ್ಲರ್ಸ್, ಕಿಲಿಂಗ್ ದಿ ಕಿಲ್ಲರ್ ಈಸ್ ಪ್ರೊಟೆಕ್ಷನ್, ಸಿಂಪಲ್ ಈಕ್ವೇಷನ್. ಇದು ತಿಳಿಯಲಿಲ್ಲ ಅರ್ಜುನನಿಗೆ. ಒಂದು ಮಾತು ಹೇಳ್ತೇನೆ, ಇದು ನನ್ನ ಪುಸ್ತಕ ಕೌಟಲ್ಯನ ಅರ್ಥಶಾಸ್ತ್ರ, ಅದರ ಪ್ರಸ್ತುತಿಯಿಂದ ಇವತ್ತಿಗೆ ಅಂತ ಒಂದು ಪುಸ್ತಕ ಇಂಗ್ಲೀಷಲ್ಲಿ ಬರೆದಿದ್ದೇನೆ. ಅದರಲ್ಲಿ ಚೈನಾದ ಮಹಾಬುದ್ಧಿವಂತ ತತ್ವಜ್ಞಾನಿ ಕನ್ಫ್ಯೂಷಿಯಸ್ನ ಮಾತನ್ನು ಒಂದು ಕೋಟ್ ಮಾಡಿದ್ದೇನೆ, ಉದಾಹರಣೆ ಕೊಡ್ತೇನೆ ತಮಗೆ ನಾನು. ಗಾಂಧಿಯವರೇನು ಹೇಳ್ತಿದ್ರು, ಅವರಿಗೆ ಬೈಬಲ್ನಲ್ಲಿ ಈ ಸರ್ಮನ್ ಆನ್ ದಿ ಮೌಂಟ್ ಅಂತ ಒಂದು ಭಾಗ, ಅದು ಒರಿಜಿನಲಿ ನಾಟ್ ಪಾರ್ಟ್ ಆಫ್ ದಿ ಬೈಬಲ್, ಯಾರೋ ಆಮೇಲೆ ಸೇರಿಸಿದ್ದದು, ಎಲ್ಲ ಪತ್ತೆ ಆಗಿದೆ ಅವರ ಜಾತಕ ನಮಗೆ ಇವತ್ತು. ಅದರಲ್ಲೇನು ಹೇಳ್ತಾರೆ, ಯಾವನಾದರೂ ಒಬ್ಬನು ನಿನ್ನ ಬಲಗೆನ್ನೆಗೆ 8 ಕೊಟ್ಟರೆ ಕೇಳಿದ್ದೀರಲ್ಲ ಏನು ಮಾಡಬೇಕು, ಎಡಗೆನ್ನೆಯನ್ನು ತೋರಿಸಿ ಇದಕ್ಕೂ 1 ಹಾಕು ಅಂತ ಕೇಳಬೇಕು. ಇದನ್ನು ಕ್ರೈಸ್ತ ದೇಶಗಳು ಯಾವುದಾದರೂ ಒಂದು ಇಲ್ಲಿ ತನಕ ಮಾಡಿವೆಯೇ?
ಶೋ ಮಿ ಒನ್ ಕಂಟ್ರಿ ವಿಚ್ ಹ್ಯಾಸ್ ಡನ್ ದಿಸ್. ಹೋಗಲಿ, ನೀವು ಮಾಡೋಕ್ಕೆ ಬರುತ್ತೀಯ, ಆಚರಣೆ ಮಾಡ್ತೀರಾ? ಆಚರಣೆಗೆ ಬರೋದಿಲ್ಲ. ರಿಟರ್ನ್ ಗುಡ್ ಫಾರ್ ಈವನ್ ಈವಿಲ್, ಇದು ಗಾಂಧಿ ಹೇಳ್ತಿದ್ದ ಮಾತು. ಅದಕ್ಕೆ 3000 ವರ್ಷಗಳ ಹಿಂದೆ ಹುಟ್ಟಿದ ಕನ್ಫ್ಯೂಷಿಯಸ್ ಹೇಳ್ತಾನೆ ಈ ವಾಕ್ಯ, ನೀವು ಬೇಕಾದವ್ರು ಬರ್ಕೋಬೋದು. ಇಫ್ ಯು ರಿಟರ್ನ್ ಗುಡ್ ಫಾರ್ ಈವಿಲ್, ವಾಟ್ ವಿಲ್ ಯು ರಿಟರ್ನ್ ಫಾರ್ ಗುಡ್ ಅಂತ ಕೇಳ್ತಾರೆ. ಇಫ್ ಯು ಅರ್ಥ ಐತೆ, ಇಫ್ ಯು ರಿಟರ್ನ್ ಗುಡ್ ಫಾರ್ ಈವಿಲ್, ವಾಟ್ ವಿಲ್ ಯು ರಿಟರ್ನ್ ಫಾರ್ ಗುಡ್? ಅದಕ್ಕೆ ಉತ್ತರ ಹೇಳ್ತಾನೆ, ಇಟ್ ಈಸ್ ಬೆಟರ್ ಟು ರಿಟರ್ನ್ ಈವಿಲ್ ಫಾರ್ ಈವಿಲ್ ಆ್ಯಂಡ್ ಗುಡ್ ಫಾರ್ ಗುಡ್. ಇದು ವೇದವ್ಯಾಸರ ವಾಕ್ಯ ಭಾಷಾಂತರ ಮಾಡಿದಾಗಿದೆ. ಯಸ್ಮಿನ್ ಯಥಾ ವರ್ತತೆ ಯೋ ಮನುಷ್ಯ ತಸ್ಮಿನ್ ತಥಾ ವರ್ತಿತವ್ಯಂ ಸ ಧರ್ಮ, ಮಾಯಾಚಾರೋ ಮಾಯಯಾ ಬಾಧಿತವ್ಯ ಸಾಧ್ವಾಚಾರ ಸಾಧುನಾ ಪ್ರತ್ಯುಪೇಯ. ಶಾಂತಿ ಪರ್ವ 109ನೇ ಅಧ್ಯಾಯ 30ನೇ ಶ್ಲೋಕ. ಭೀಷ್ಮನೇ ಹೇಳ್ತಾನೆ ರಾಜಧರ್ಮ ನೀತಿಯನ್ನು ಹೇಳುವಾಗ ಉದ್ಯೋಗ ಪರ್ವದಲ್ಲಿ, ವಿದುರ ನೀತಿಯಲ್ಲಿ 37ನೇ ಅಧ್ಯಾಯದಲ್ಲಿ ವಿದುರನು ಇದನ್ನೇ ಹೇಳ್ತಾನೆ. ಯಸ್ಮಿನ್ ಯಥಾ ವರ್ತತೆ ಯೋ ಮನುಷ್ಯ, ಯಾವನು ಯಾವ ಮನುಷ್ಯನ ವಿಷಯದಲ್ಲಿ ಹೇಗೆ ನಡ್ಕೊಳ್ತಾನೆಯೋ ನಾವು ಅವನ ವಿಷಯದಲ್ಲಿ ಹಾಗೆಯೇ ನಡ್ಕೊಳ್ಳಬೇಕು. ದೇವಸ್ಥಾನ ಎಲ್ಲಿದೆ ನಾನು ಹಾಲ್ ಮಾಡಬೇಕು ಅಂತ ಮಲ್ಲಿಕ್ ಆಫರ್ ಬಂದು ನಿಮ್ಮನ್ನು ಕೇಳ್ತಾನೆ. ನೀವು ಕೂತಿರ್ತೀರಿ BMS ಕಾಲೇಜ್ ಹತ್ರ, ಇಲ್ಲೆಲ್ಲೋ ಗೋಕುಲ ಇನ್ಸ್ಟಿಟ್ಯೂಟ್ ಅಂತಿದೆಯಲ್ಲ, ಯಾರೋ ಹೇಳಿದರು ಇಲ್ಲಿ ನಿತ್ಯ ರಾಮಾಯಣ ಭಾರತ ಭಾಗವತ ಹೇಳ್ತಾರಂತಲ್ಲ, ನಾನು ಅದಕ್ಕೆ ಬಾಂಬ್ ಹಾಕಬೇಕು ಅಂತ ಬಂದಿದ್ದೇನೆ. ಯಾರಯ್ಯ ನೀನು? ನಾನು ಬಿನ್ ಲ್ಯಾಡನ್ನು. ನೀವು ಕೂತಿರ್ತೀರಿ ದೆವ್ವ ಕೂತ ಹಾಗೆ, ಅವನಿಗೆ ದಾರಿ ತೋರಿಸ್ತೀರ ತೋರಿಸೋದಿಲ್ವೇ? ನಮ್ಮೂರ ಹತ್ರ ಅನೇಕ ಹಳ್ಳಿಗಳು, ಕ್ಯಾಮಸಂದ್ರ ಕಾಮಸಂದ್ರ ಬೇರೆ ಬೇರೆ ಸಂದ್ರ, 20 ಸಂದ್ರಗಳು. ಯಾರೋ ಮುಸಲ್ಮಾನರು ಕನಕಪುರಕ್ಕೆ ದಾಳಿಗೆ ಬಂದ್ರಂತೆ. ಅಲ್ಲಿ ಕೂತಿದ್ದು ಪಟೇಲ್ ಹೇಳಿದ್ರು, ಅಯ್ಯೋ ಬಹಳಷ್ಟು ಸಮುದ್ರಗಳು ಅಡ್ಡವಾಗಿವೆ ಇಲ್ಲಿ ಈ ಊರ ಹತ್ರ, ನೀನು ಹೇಗೆ ಹೋಗಿ? ಅಷ್ಟೊಂದು ಸಮುದ್ರ ಇದೆಯಾ, ಬೇಡ ಬೇಡ ಅಂತ ಪಾಪಿ ಹೋದ ಅಂತ ಕತೆ ಹೇಳ್ತಾರೆ. ಯಾತಕ್ಕೆ ಹೇಳ್ತೇವೆ ಅಂದರೆ, ಅಲ್ಲಿ ಸುಳ್ಳು ಹೇಳ್ತೀರಾ ನಿಜ ಹೇಳ್ತೀರಾ? ನೀವು ಸುಳ್ಳನ್ನೇ ಹೇಳಿ ಈ ಸಂಸ್ಥೆಯನ್ನು ಉಳಿಸಬೇಕು. ನಿಮ್ಗೆ ಆಕ್ಷೇಪ ಮಾಡ್ತಾರೆ, ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆ ಅಂತಿದೆ, ಇವರು ಹರಿಕತೆ ಮಾಡಿಸ್ತಾ ಇದ್ದಾರೆ, ರಾಮಾಯಣ ಭಾರತ ಹೇಳಿಸ್ತಾ ಇದ್ದಾರೆ ಅಂತ ಆಕ್ಷೇಪ ಮಾಡಿದ್ರೆ, ಹೌದು ನಾವು ಮಾಡಿಸ್ತೇವೆ, ಏನು ಮಾಡ್ತೀರಿ ಅಂತ ಕೇಳಬೇಕು. ನಿಮ್ಮ ಋಷಿಗಳು ಮುನಿಗಳು ಮಾಂಸ ತಿಂತಾ ಇದ್ದರು, ನೀವೆತ್ತೆಲ್ಲ ಬಿಟ್ಟಿದ್ದೀರಲ್ಲ ಅಂತ ಒಬ್ರು, ಹೌದು ನಾವು ತಿಂತೇವೆ, ಏನೇ ಮಾಡ್ತೀವಿ ಅಂತ ಕೇಳಬೇಕು. ಉಸಿರೇ ತೊದಲು ಹೋಗ್ಬಿಡ್ತಾರೆ ಅವರು. ಆಹಾರ ಇಲ್ಲದೇ ಇದ್ದ ಕಾಲದಲ್ಲಿ ಹೇಗಿದ್ರು ಏನು ಕಥೆ ಗೊತ್ತಿಲ್ಲ. ಡಿಫೆನ್ಸಿವ್, ನೀವು ಒನ್ಸ್ ಯು ಬಿಕಮ್ ಅಗ್ರೆಸಿವ್ ಅವ್ರು ಹಿಮ್ಮೆಟ್ಟುತ್ತಾರೆ. ಯಸ್ಮಿನ್ ಯಥಾ ವರ್ತತೆ ಯೋ ಮನುಷ್ಯ, ಇಲ್ವಲ ವಾತಾಪಿಗಳನ್ನು ಹೇಗೆ ಸದ್ಬಿಡಿದ್ರು ಅಗಸ್ತರು, ಅವರ ಕಪಟೋಪಾಯಿಟ್ಟಿಂದಲೇ ಮುಗಿಸಿದರು. ನಮ್ಮ ಅಪ್ಪರ ಶ್ರಾದ್ದ ಇವತ್ತು ಪಂಚಮಿ ತಿಥಿ, ನೀವು ತುಂಬ ಶ್ರೇಷ್ಠವಾದ ಬ್ರಾಹ್ಮಣರು, ಇವು ಬರಬೇಕು ಅಂತ ಕಾಲಿಷ್ಠಾರ್ಧಕ್ಕೆ ಕರೀತಿದ್ದ. ಇಲ್ವಲ ಸಂಸ್ಕೃತ ಪಂಡಿತ, ಮಹಾಕಾವ್ಯ ಬರೆದಿದ್ದ, ಶೂದ್ರ ಜಾತಿಯಲ್ಲಿ ಶೂದ್ರನಾಗಿದ್ದರು, ರಾಕ್ಷಸ ಬುದ್ಧಿಯವನು. ಅವನ ಹತ್ರ ಸಾಲ ಕೇಳೋಕೆ ಹೋಗಿದ್ದರು ಅಗಸ್ತ್ಯರು. ಕ್ಷತ್ರಿಯನ ಹೆಂಡತಿ, ಕ್ಷತ್ರಿಯನ ಮಗಳು ನನ್ನ ಹೆಂಡತಿಯಾಗಿ ಬಿಡ್ತಾಳೆ, ಲೋಪ ಮುದ್ರೆ ಒಂದು ಸ್ವಲ್ಪ ದುಡ್ಡು ಕೊಡು ಅಂತ ಕೇಳಿದರೆ ಅದಕ್ಕನೇನೋ ಜಗಳವಾಯಿತು. ಆಮೇಲೆ ಇವನ ಚರಿತ್ರೆ ಎಲ್ಲ ಗೊತ್ತಾಯಿತು. ಇಲ್ವಲ ವಾತಾಪಿ, ನಮ್ಮ ಕರ್ನಾಟಕದವ್ರಿಗೆ ಜ್ಞಾಪಕ ಇಟ್ಕೊಳ್ಳಿ, ಬಾದಾಮಿಯವನು ವಾತಾಪಿ, ಇಲ್ವಾಲ ಮೈಸೂರು ಹತ್ರ ಇದೆಯಲ್ಲ ಅಲ್ಲಿ ಅವನು ಇಲ್ವಲ. ಇದೆಲ್ಲ ಸಂಬಂಧ ಹೇಗಿದೆ ಚರಿತ್ರೆ ಹುಡುಕಿದಷ್ಟು. ನೀವು ಬರಬೇಕು ಅಗಸ್ತ್ರೇ, ನಿಮ್ಮಂಥ ನಿಮಂತ್ರಣ ಸಿಕ್ಕೋದಿಲ್ಲ ನಮಗೆ, ಆ ಬರ್ತೇನಪ್ಪ ಅಂದರು. ವಾತಾಪಿಯನ್ನು ಕೊಂದು ಅಡುಗೆ ಮಾಡಿ ಬಡಿಸ್ತಾ ಇದ್ದ, ಸಿಂಬಾಲಿಕ್ ಸ್ಟೋರಿ. ವಾತಾಪೆ ಬಾರೋ ಹೊರಗೆ ಅಂತ ಕರೆದ, ಅವನಲ್ಲಿ ಬರ್ತಾನೆ, ಜೀರ್ಣ ಆಗೋಯ್ತು ಅಂತ ಹೊಟ್ಟೆ ಮೇಲೆ ಕೈ ಆಡಿಸಿದರು, ಮುಗಿಸಿಯೇ ಬಿಟ್ರು ಅವರನ್ನು. ಮಿಲಿಟೆಂಟ್ ಮಹರ್ಷಿ ಅಗಸ್ತ್ಯ, ವಸಿಷ್ಠ, ಕಣ್ವ, ಜಮದಗ್ನಿ, ಅತ್ರಿಣ ಅಥವಾ ಕ್ರಿಮೇ ಹನ್ಮಿ, ಕಣ್ವೇನ ಜಮದಗ್ನಿ ಅಂತ ಕೇಳಿದ್ವಿ ವೇದಮಂತ್ರಗಳು. ಕ್ರಿಮಿಯೇ, ಕಣ್ವರ ಹೆಸರನ್ನು ಹೇಳಿಕೊಳ್ತೇನೆ, ಜಮದಗ್ನಿ ಹೆಸರನ್ನು ಹೇಳಿಕೊಳ್ತೇನೆ, ಅತ್ರಿ ಹೆಸರನ್ನು ಹೇಳಿಕೊಳ್ತೇನೆ. ಇವರು ದೊರೆಗಳಿಗೂ ಸಹಾಯ ಮಾಡ್ತಿದ್ದರು, ರಾಷ್ಟ್ರವನ್ನು ರಕ್ಷಿಸಿದರು, ಪ್ರಾತಸ್ಮರಣೀಯರಾದರು. ವೇದದ ಋಷಿಗಳು ನಮ್ಮನ್ನು ಬ್ರಹ್ಮಕ್ಷೇತ್ರ ವರ್ಣಗಳನ್ನು ನೆಟ್ಟು ಪೋಷಿಸಿ ಬೆಳೆಸಿದರು. ತಸ್ಮಿನ್ ಸ್ತಥಾ ವರ್ತಿತವ್ಯಂ ಮಾಯಾಚಾರೋ ಮಾಯಯಾ ಬಾಧಿತವ್ಯ. ಮೋಸವಿದ್ಯೆಯನ್ನು ಅವನು ಆಶ್ರಯ ಮಾಡ್ತಾನೆಯೋ ಅವನಿಗೆ ಮೋಸದಿದ್ದಲೇ ಮುಗಿಸ್ಬೇಕು. ಸಾಧ್ವಾಚಾರ ಸಾಧುನಾ ಪ್ರತ್ಯುಪೇಯ, ಒಳ್ಳೆಯವನು ಒಳ್ಳೆಯದಾಗಲಿ, ಶಾಸ್ತ್ರ ಹೇಳ್ಕೊಡು, ಶಾಸ್ತ್ರ ಹೇಳ್ಕೊಡಿ. ಕೊಲ್ತೇನೆ ಅಂತ ಬಂದರೆ ಪರಶುರಾಮನು ಮಾಡಿದ ಕೆಲಸ ಮಾಡಬೇಕಾಗುತ್ತೆ. ವಿಶ್ವಾಮಿತ್ರನ ವಸಿಷ್ಠರು ಹಾಗೆ ಒಗ್ಗಬಳಿದರು, ಏಕೇನ ಬ್ರಹ್ಮದಂಡೇನ ಸರ್ವ ಅಸ್ತ್ರಾಣಿ ಹತಾನಿ ಮೇ. ಅಷ್ಟು ದೊಡ್ಡ ಶಸ್ತ್ರ ಅವರಲ್ಲಿತ್ತು. ಆದ್ದರಿಂದ ಇದು ಅರ್ಜುನ ಪಾಪ ಬರುತ್ತೆ ಅಂತ ಏನು ಹೇಳಿದ,
ಅದು ಯುದ್ಧವನ್ನು ಪರಿತ್ಯಾಗ ಮಾಡುವುದರಿಂದ ಪಾಪ ಬರ್ತದೆ ಹೊರತು ಯುದ್ಧ ಮಾಡುವುದರಿಂದ ಪಾಪ ಬರುವುದಿಲ್ಲ. ಇದು ಸಣ್ಣ ವಿಷಯ ತಿಳಿಯದೆ ಹೋಯಿತು. ಶಾಂತಿ ಪರ್ವದಲ್ಲಿ ಧರ್ಮರಾಜ ಇಂಥದೇ ಅಪಸ್ವರದ ಮಾತುಗಳನ್ನು ಉದ್ದಕ್ಕೂ ಹೇಳ್ತಾನೆ. ಮಹಾಭಾರತ ಪೂರ್ತಿಯಲ್ಲಿ ವ್ಯಾಖ್ಯಾನ ಜೋಡಿಸಬೇಕು, ನನಗೆ ವೇಳೆ ಇಲ್ಲ. ಇನ್ನು 2 ನಿಮಿಷದಲ್ಲಿ ಮಂಗಳ ಮಾಡ್ತಿದ್ದೇನೆ. ಧರ್ಮರಾಜನ ಒಂದು ಮಾತು ಮಾತ್ರ ಹೇಳ್ತೇನೆ, ನಾಳೆ ಧರ್ಮವ್ಯಾಸನ ಉಪಾಖ್ಯಾನವನ್ನು ಹೇಳಿ ಅದರ ಅರ್ಥ ಹೇಳ್ತೇನೆ. ಅಹಿಂಸೆ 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 ಅತಿಯಾಗಿ ಮಾಡಬೇಡ. ಬದುಕಬೇಕಾದರೆ ಜೀವೋ ಜೀವಸ್ಯ ಜೀವನಂ, ಜೀವ ಇರೋ ಪ್ರಾಣಿಯನ್ನೇ ತಿನ್ನಬೇಕು. ಸಸ್ಯಗಳಲ್ಲಿಯೂ ಜೀವ ಇರ್ತದೆ. ಕ್ಷತ್ರಿಯನ ಕೆಲಸ ಕೊಲ್ಲುವುದಲ್ಲ, ರಕ್ಷೆ. ಅದರಲ್ಲಿ ರಕ್ತಪಾತ ಆಗ್ತದೆ, ರಕ್ತಪಾತ ಆಗೋ ಮಾತ್ರದಿಂದ ಅದು ಹಿಂಸೆ ಆಗೋದಿಲ್ಲ. ಇಟ್ಸ್ ನಾಟ್ ಅನ್ ಆ್ಯಕ್ಷನ್ ದಟ್ ಕ್ಯಾನ್ ಬಿ ಕಾಲ್ಡ್ ಹಿಂಸಾ ಅಹಿಂಸ, ಇಟ್ ಈಸ್ ಅನ್ ಆ್ಯಟಿಟ್ಯೂಡ್ ದಟ್ ಕ್ಯಾನ್ ಬಿ ಕಾಲ್ಡ್ ಹಿಂಸಾ ಅಹಿಂಸ. 5 ಬೆರಳು ಕಪಾಳದಲ್ಲಿ ಬೆರಳು ಗುರುತು ಬರುವಂತೆ ಫೇಲ್ ಆದ ಮಗನಿಗೆ, ಹೆಂಡ ಕುಡಿಯೋ ಮಗನಿಗೆ ಅಪ್ಪ ತಲೆಯಲ್ಲಿ ಹೊಡಿತಾನೆ ಪರೀಕ್ಷೆಗೆ ಫೀಸ್ ಕಟ್ಟು ಅಂತ 500 ರೂಪಾಯಿ ಕೊಟ್ಟರೆ ಹೆಣ್ಣದಂಗಡಿಗೆ ಹೋಗಿ ಕುಡಿದು ಬರ್ತಾನೆ. 18 ವರ್ಷದ ಹುಡುಗ ಪಾಪಿ, ನನ್ನ ವಂಶದಲ್ಲಿ ಹುಟ್ಟೋದಕ್ಕಿಂತ ಸತ್ತಿದ್ದರೆ ಚೆನ್ನಾಗಿತ್ತಲ್ಲ ಅಂತ 5 ಬೆರಳು ಬಾಸುಂಡೆ ಬರೋ ಹಾಗೆ ಹೊಡಿತಾನೆ. ಇದನ್ನು ಹಿಂಸೆ ಅಂತ ಹೇಳ್ತೀರಾ? ಆ ಕ್ರಿಯೆಯಲ್ಲಿ ಏನಿದೆ, ಅವನು ಚೆನ್ನಾಗಿರಲಿ ಅಂತ ಒಳ್ಳೆ ಬುದ್ಧಿ. ಈಗ ರೈತ ಪೈರನ್ನು ಕೊಯ್ತಾನೆ, ಹಿಂಸೆಯೇ. ಅದು ಬೆಳೆಸಿದ್ದೇ ಕೊಯ್ಯುವುದಕ್ಕೆ, ನಿಮಗೆ ಒಳ್ಳೆಯದಾಗಲಿ ಅಂತ ಮಾಡ್ತಾ ಇದ್ದಾನೆ. ಗೋವನ್ನು ಕೆಚ್ಚಲನ್ನು ಹಿಂಡಿತೀರಿ ಹಾಲು ಕರೆಯುವುದಕ್ಕೆ, ಗೋವಿಗೆ ನೋವಾಗೋದಿಲ್ಲವೇ, ಹಿಂಸೆ ಆಗೋದಿಲ್ಲವೇ? ಜೇನುದುಂಬಿಗಳನ್ನು ಓಡಿಸಿ ಜೇನನ್ನು ಹಿಡಿತೀರಿ, ಹಿಂಸೆ ಆಗೋದಿಲ್ಲವೇ? ಗಂಡ ಹೆಂಡತಿ ಮದುವೆ ಮಾಡ್ತೀರಿ, ಲಗ್ನ ಪತ್ರಿಕೆ ಕೊಟ್ಟು 100,000 ರೂಪಾಯಿ ಕೊಟ್ಟು ಆ ಪತ್ನಿಯಲ್ಲಿ ಗರ್ಭ ಉಂಟು ಮಾಡುವುದಕ್ಕೆ ಆ ಗಂಡ ಅವಳನ್ನು ಹಿಂಸೆ ಮಾಡ್ತಾನೆ. ಆ ಹಿಂಸೆಯಿಂದ ಮಗುವನ್ನು ಹಡೆಯುವುದರಲ್ಲಿ ಅವಳು ಯಮಯಾತ್ರೆಯನ್ನು ಅನುಭವಿಸ್ತಾಳೆ ಆ ಹೆಂಡತಿ ಆದವಳು. ಇದೆಲ್ಲ ಹಿಂಸೆಯಲ್ಲವೇ? ಜೀವನದಲ್ಲಿ ಹಿಂಸೆ ಅಂತ ನೀವು ಹೀಗೆ ಹೇಳಿದರೆ ಇದಿಲ್ಲದೆ ಇರುವಂಥ ವ್ಯಾಪಾರ ಯಾವುದಿದೆ ಹೇಳಿ. ನೆನ್ನೆ ಹೇಳಿದೆ, ನಿಮ್ಮನ್ನಿಲ್ಲಿ ಕೂರಿಸಿ 2 ಗಂಟೆ ನಾನು ಮಾತನಾಡುವುದು ಹಿಂಸೆ, ನೀವು ತಂದು ನನ್ನಲ್ಲಿ ಕೂಡಿಸುವುದು ಹಿಂಸೆ. ಇದು ಯಜ್ಞ ಪಶು, ಯಜ್ಞ ತತ್ವ. ಇದಕ್ಕೆ ಉತ್ತರ ಗೀತೆ 3ನೇ ಅಧ್ಯಾಯದಲ್ಲಿ ಭಗವಂತ ಉತ್ತರ ಕೊಡ್ತಾನೆ. ಇಡೀ ಭಗವದ್ಗೀತೆಯ ತತ್ವ ವೈದಿಕ ತತ್ವವನ್ನು ಆಧರಿಸಿದೆ ಯಜ್ಞವೆಂಬ ತತ್ವ. ಎಲ್ಲಿ ಅರ್ಪಣೆ ಇದೆಯೋ, ಡೆಡಿಕೇಶನ್ ಇದೆಯೋ, ಅಲ್ಲಿ ಹಿಂಸೆ ಇಲ್ಲ. ನೀವು ಕರೆದ್ರಿ, ನಾನು ಸ್ವಪ್ರೀತಿಯಿಂದ ಬಂದಿದ್ದೇನೆ. ಅವರು ನಿಮ್ಮನ್ನು ಕರೆದ್ರು, ಸ್ವಪ್ರೀತಿಯಿಂದ ಬಂದಿದ್ದೀರಿ. ಬರದೇ ಅಂತ ಇದ್ದ ಕಡೆಯ ಕಾಲು ಮುರಿಯುತ್ತೇನೆ ಅಂತ ಅವರು ಪತ್ರಿಕೆಯಲ್ಲಿ ಬರೆದಿರಲಿಲ್ಲ. ಎಲ್ಲಿ ಪ್ರೀತಿ ಇರ್ತದೆ ಅದಕ್ಕೆ ಆತ್ಮಾರ್ಪಣೆ ಅಂತೀರಿ, ಎಲ್ಲಿ ಬಲಾತ್ಕಾರವಿದೆ ಅಲ್ಲಿ ಆತ್ಮಹತ್ಯೆ ಅಂತ ಹೇಳ್ತೀರಿ. ಆತ್ಮಾರ್ಪಣೆ ಆತ್ಮಹತ್ಯೆ ವ್ಯತ್ಯಾಸ ಗೊತ್ತಿದ್ದೆ, ಅದನ್ನು ಕಮ್ಯುನಿಸ್ಟ್ ಅಂತ ಹೇಳಬೇಕು. ಆದ್ದರಿಂದ ಧರ್ಮವ್ಯಾಧ ಚಂಡಕೌಶಿಕ ಬ್ರಾಹ್ಮಣನಿಗೆ ಬಹಳ ಸೂಕ್ಷ್ಮವಾಗಿ ತಿಳಿಸ್ತಾನೆ. ಗೀತಾ ಸಾರವೆಲ್ಲ ಅಲ್ಲಿ ಕೂತಿದೆ. ಕ್ಷತ್ರಿಯನ ವೃತ್ತಿಯನ್ನು ನಾಯಿ ವೃತ್ತಿಗೆ ಹೋಲಿಸ್ತಾನೆ ಧರ್ಮರಾಜ. ತತ್ಸುನಾಮಿವ ಸಂಪಾತೆ ಪಂಡಿತೈರುಪಲಕ್ಷಿತಂ ಲಾಂಗೂಲ ಚಾಲನಂ ಕ್ಷೇಣಂ ಪ್ರತಿವಾಚೋ. ಈ ನಾಯಿ, ಒಂದು ನಾಯಿ ಇನ್ನೊಂದು ನಾಯಿ, ಈ ನಾಯಿ ಮೂತ್ರ ವಿಸರ್ಜನೆ ಮಾಡುತ್ತೆ ನೋಡಿದ್ದೀರಾ? ಲೈಟ್ ಕಂಬ ಹಾಕಂದ್ರೆ ತುಂಬ ಇಷ್ಟ ಅದಕ್ಕೆ. ಒಂದು ಕಾಲ ನೆತ್ತಿ ವಿಚಿತ್ರ ಕ್ರಮದಲ್ಲಿ ಇದನ್ನ ಯಾಕೆ ಹೇಳ್ತೀರಿ ಗೀತೆಯಲ್ಲಿ ಕೇಳಬೇಡಿ. ಒಂದು ಸ್ಕೂಟರ್ ಇದ್ರ ಮೇಲೆ ವಿಸರ್ಜನೆ ಮಾಡುತ್ತೆ, ಕಾರ್ ನಿಂತಿದ್ರೆ ಮಾಡುತ್ತೆ, ಸುಮ್ಮನೆ ಕತ್ತೆ ಒಂದೇ ಕಡೆ ನಿಂತರೆ ಕತ್ತೆ ಮೇಲೆಯೂ ಮೂತ್ರ ವಿಸರ್ಜನೆ ಮಾಡುತ್ತೆ. ನಾನು ಒಬ್ಬರನ್ನ ಕೇಳಿದೆ, ಇದೇನು ಇದು ನಾಯಿ ಬೂದಿ? ಒಂದಲ್ಲ, ಎಲ್ಲ ನಾಯಿಗಳು ಹೀಗೆ ಮಾಡ್ತಾವಲ್ಲ. ಅವ್ರು ಹೇಳಿದರು, ಅವ್ರು ಪ್ರಾಣಿಶಾಸ್ತ್ರ ಓದಿದ್ದವರು, ಇಲ್ಲ ತನ್ನ ಬೌಂಡ್ರಿ ಗುರುತಾಗ್ತಾ ಇದೆ, ತನ್ನ ಬೀದಿ ಗುರುತು, ತನ್ನ ಬೌಂಡ್ರಿ ಯಾವುದು? ತನ್ನ ಮೂತ್ರದ ವಾಸನೆಯಿಂದ ಇದು ನನ್ನ ಕ್ಷೇತ್ರ, ಇದು ನಾನು, ಇದಕ್ಕೆ MLA, ಇದು MLC, ಇದು MP ಇಂದ ಹಾಗೆ ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಇನ್ನೊಂದು ಪ್ರಾಣಿದಾಗಿದ್ದರೆ ವಾಸನೆಯಿಂದ ಇದು ಬೇರೆದು ಅಂತ ಗೊತ್ತಾಗುತ್ತೆ. ಅದಕ್ಕೆ ಇನ್ನೊಂದು ನಾಯಿ ಆ ಜಾಗಕ್ಕೆ ಬಂದರೆ ಇದೇನು ಮಾಡುತ್ತೆ? ಲಾಂಗೂಲ ಚಾಲನಂ. ಆಗ ವಕ್ರವಾಗಿ ಗುಂಡಾಗಿದ್ದ ಬಾಲ ನೆಟ್ಟಗಾಗತ್ತೆ. ನಾಯಿಗೆ ಬಾಲ ನೆಟ್ಟಗಾದ್ರೆ ಕೋಪ ಬಂದಿದೆ ಅಂತ ಅರ್ಥ, ಡಬ್ಬೆ ಕಟ್ಟಬೇಕಾಗಿಲ್ಲ. ಬೆಕ್ಕಿಗೆ ಬಾಲ ಉದ್ದವಾದರೆ ಕೋಪ ಬಂದಿದೆ ಅಲ್ಲ, ಪ್ರೀತಿ ಇದೆ ಅಂತ ಅರ್ಥ. ನಾಯಿ ಬಾಲಕ್ಕೆ ಬೆಕ್ಕಿನ ಬಾಲಕ್ಕೆ ಅರ್ಥ ನೋಡಿ. ಲಾಂಗೂಲ ಚಾಲನಂ. ಆಮೇಲೆ ಬೆಲ್ಲಿಗಿನ ಗಳಲ್ಲಿ ಮತ್ತು ಕ್ಷೇಡ ಗುರು ಅಂತ ಮಂತ್ರಧ್ವನಿಯಲ್ಲಿ ಶುರು ಮಾಡುತ್ತೆ. ಆಮೇಲೆ ಪ್ರತಿವಾಚ, ಇದು ಹೇಳಿದಕ್ಕೆ ಅದು ಉತ್ತರ ಕೊಡುತ್ತೆ. ವಿವರ್ತನ, ಒಂದು ಸುತ್ತ ಒಂದು ಸುತ್ತತೆ. ದಂತ ದರ್ಶನ, ಹಲ್ಲನ್ನು ತೋರಿಸುತ್ತೆ. ಆರಾವ, ದೊಡ್ಡದಾಗಿ ಧ್ವನಿ ಅಬ್ಬರಿಸುತ್ತೆ. ತಥೋ ಯುದ್ಧಂ ಪ್ರವರ್ತತೆ, ಆಮೇಲೆ ಯುದ್ಧ ಶುರುವಾಗುತ್ತೆ. ಇಷ್ಟು ಹೀನೋಪಮೆಯನ್ನು ಕುಂತಿ ಹಡೆದ ಶ್ರೇಷ್ಠ ಪುತ್ರ ಧರ್ಮರಾಜ ಕೊಡ್ತಾನೆ. ಕ್ಷತ್ರಿಯನ ವೃತ್ತಿ ನಾಯಿಪಾಡು, ನಾಯಿ ವೃತ್ತಿ ಇದು.
ಕ್ಷತ್ರಿಯ ಕ್ಷತ್ರಿಯನ್ಕೊಳ್ತಾನೆ, ಮೀನು ಮೀನನ್ನು ತಿನ್ನುತ್ತೆ, ನಾಯಿ ನಾಯನ್ನು ತಿನ್ನುತ್ತೆ, ದಾಸಾರ್ಹ ಪಶ್ಯ ಧರ್ಮ. ಇವನು ಧರ್ಮದ ಧರ್ಮಪುತ್ರ, ಯಮಧರ್ಮನ ಮಗ. ಇವನನ್ನು ನೆಪ ಮಾಡಿಕೊಂಡು ಲೋಕವೆಲ್ಲ ಹಾಳಾಗಬೇಕು, ಯಮನ ಕೆಲಸ ಮಾಡ್ತಾ ಇದ್ದಾನೆ. ಲೋಕವನ್ನು ಮೃತ್ಯುವಿನ ಬಾಯಿಗೆ ತಳ್ಳುವುದಕ್ಕೆ ಯಮನ ಅಂಶ ಎರಡು, ಒಂದು ವಿದುರ, ಒಂದು ನೀತಿ ಹೇಳಿದ. ಇವನು ಯಮನ ಕೆಲಸವನ್ನು ಮಾಡಿ ಲೋಕವನ್ನೆಲ್ಲ ಮುಗಿಸಿದ, ಅಧರ್ಮವನ್ನು ಧರ್ಮದಂತೆ ಹೇಳುವಂತೆ ಮಾಡಿದ. ಆದ್ದರಿಂದ ಅರ್ಜುನನಿಗಾಗಿದ್ದ ಈ ಕನ್ಫ್ಯೂಷನ್ ಅದು ಯುಗದ ಕನ್ಫ್ಯೂಷನ್, ಒಬ್ಬರ ಕನ್ಫ್ಯೂಷನ್ ಅಲ್ಲ. ಇವತ್ತು ಹೇಗೆ ಸೆಕ್ಯುಲರ್ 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 ಇದು ಒಂದು ಕನ್ಫ್ಯೂಷನ್ ಬಂದಿದೆಯೋ. ದೇಶ ರಕ್ಷಣೆ ಮಾಡೋರನ್ನ ಕಮ್ಯುನಲ್ ಅಂತೀರಿ, ಜಾತಿ ಆಧಾರದ ಮೇಲೆ ರಿಸರ್ವೇಷನ್ ಮಾಡಿ ನಾವು ಜಾತ್ಯತೀತ ಅಂತ ಕರ್ಕೊಂಡವ್ರನ್ನ ಸೆಕ್ಯುಲರ್ ಅಂತ ಒಪ್ತೀರಿ. ತಮಗೆ ದಯವಿಟ್ಟು ಬುದ್ಧಿ ಇದೆಯಾ ಅಂತ ಕೇಳಬೇಕು. ಒಂದು ಇಡೀ ಸಮಾಜಕ್ಕೆ ಬುದ್ಧಿ ಭ್ರಷ್ಟವಾಗುವ ಕಾಲದಲ್ಲಿ ಸಂಭವಾಮಿ ಯುಗೆ ಯುಗೆ ಬುದ್ಧಿ ಸರಿ ಮಾಡ್ತೇನೆ ಅಂತಾನೆ ಭಗವಂತ ಅಂಥೇಳಿ ಇವತ್ತಿಗೆ ಮಂಗಳ ಮಾಡ್ತಾ ಇದ್ದೇನೆ. ಇವತ್ತು ಈ ವಿಷಯ ಮುಗಿಯಲಿಲ್ಲ, ಅರ್ಜುನನ ಆಕ್ಷೇಪಕ್ಕೆ ಉತ್ತರವನ್ನು ಪೂರ್ತಿ ನಾಳೆ ತಾವು ಕೇಳಬೇಕು ಅಂಥೇಳಿ ಇದು ಮಂಗಳಾಚರಣೆ ಮಾಡ್ತಾ ಇದ್ದೇನೆ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ ಗೋ ಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕೃಷ್ಣಾಯ ಪರಬ್ರಹ್ಮಣೇ ನಮಃ. ಹೊತ್ತಾದ್ರಿಂದ ಬೇಗ ಚುಟುಕಿ ಮಂಗಳ. ಕೃಷ್ಣಾಯ ಪರಬ್ರಹ್ಮಣೇ ನಮಃ.